All right, dear children, welcome back to the class. Today we are going to discuss one of the very important physics chapters of your 12th class, that is moving charges and magnetism. Are you guys excited for this journey, dear children? Tell me, are you guys excited for this moving charges and magnetism? Yes. Yeah. Yes, sir. Let us start this beautiful chapter, that is moving charges and magnetism. Let us get into the depth of this and let us put the heading moving charges and magnetism. Moving charges and magnetism. We'll build the concepts. It will take nearly 10 days to complete this moving charges and magnetism. 10 hours are required at least. Moving charges and magnetism. So this is the chapter. All right, dear children. So now moving charge means, you understand, no? A charge means Q is a symbol and it is moving. Moving charge produces current, no? Yes or no? Moving charge means what, dear children? Moving, a charge is moving means it produces current. Now there was a scientist called Oersted. What is that? His name was Oersted. And he did one experiment. I mean, accidentally he founded this Oersted experiment. Okay, Oersted observations. So this is like this Oersted experiment and Oersted observations. What he did one day, I mean, there was a conductor in that current was passing. Why the current was passing? Because it was connected to a battery, for example. A battery was connected to this. There was a battery with a positive terminal and a negative terminal. Positive terminal, negative terminal. And current is passing in it, okay, from A to B. From this A to B, AB is a conductor and current was passing in it. Will the current pass like this? We discussed about this, no? Battery means it will be sending the current from positive terminal and current is passed from A to B. Now, when this current was passing from A to B, let me rub this off a battery. This battery is of no use now. Okay, current was passing and there was a magnetic compass. Everybody know about magnetic compass, dear children? You know about magnetic compass, no? Magnetic compass means it will be having north pole and south pole. Just one needle will be there with the north pole and south pole. Everybody knows this or not? Yeah. Yes, sir. So you all these sailors and all, hadagne hogavarella use maadtare idu. Okay, fine. So ee rithiyage iddaga enaitandre idu ee ena magnetic compass itala ee rithiya current flow aatakshana ee rithiyage conductor olla current flow aatakshana ಇದು ಹಿಂಗ್ ಡಿಫ್ಲೆಕ್ಟ್ ಆಯ್ತದ ಸ್ಟೇಟ್ ಹಿಂಗ್ ಸ್ಟೇಟ್ ಏನ್ ನಿಂತಿತ್ತಲ್ಲ ಅದು ಈ ರೀತಿಯಾಗಿ ಡಿಫ್ಲೆಕ್ಟ್ ಆಯ್ತು ಅಂದ್ರೆ ನಾರ್ತ್ ಪೋಲ್ ಇಲ್ಲಿ ಸ್ಟೇಟ್ ಹಿಂಗ್ ನಿಂತಿತ್ತು ಈ ನಾರ್ತ್ ಪೋಲ್ ಇತ್ತಾಗ ಬತ್ತು ಆಮೇಲೆ ಸೌತ್ ಪೋಲ್ ಇತ್ತಾಗ ಬತ್ತು ಹಿಂಗ್ ಡಿಫ್ಲೆಕ್ಟ್ ಆಯ್ತದ ಈ ರೀತಿಯಾಗಿ ಹಿಂಗ ಸ್ವಲ್ಪ ತಿರುಗ್ತು ಹಿಂಗ ತಿರುಗಿದ್ಕೂ ಅವನು ಒಮ್ಮೆದೊಮ್ಮೆ ಕ್ಯೂರಿಯಸ್ ಆಗಿಬಿಡ್ತಾವ ಐ ಮೀನ್ ವಾಟ್ ಈಸ್ ಹ್ಯಾಪನಿಂಗ್ ಇದೇನು ಕರೆಂಟ್ ಪಾಸ್ ಮಾಡಿದ್ಕೂ ಇಲ್ಲಿ ಏನೋ ಬಂತ ಹೇಳಿ ಆಮೇಲೆ ಕರೆಂಟ್ ಬಂದ್ ಮಾಡಿ ನೋಡಿದ್ರು ಕರೆಂಟ್ ಬಂದ್ ನೋಡೋಣ ಮತ್ತೆ ಹೊಳೆ ಸೀದಾ ಬಂದ್ ನಿಂತಾವ ಮ್ಯಾಗ್ನೆಟಿಕ್ ಕಂಪಾಸ್ ಮೊದಲು ಸೀದಾ ಇತ್ತು ಕರೆಂಟ್ ಪಾಸ್ ಮಾಡೋಣ ಹಿಂಗ ಡಿಫ್ಲೆಕ್ಟ್ ಆಗ್ತದೋ ಇಟ್ ಗಾಟ್ ಡಿಫ್ಲೆಕ್ಟೆಡ್ ಡಿಫ್ಲೆಕ್ಟ್ ಆಗ್ತದೆ ಇಟ್ ಗಾಟ್ ಡಿಫ್ಲೆಕ್ಟೆಡ್ ಓಕೆ ಆಮೇಲೆ ಕರೆಂಟ್ ಬಂದ್ ಮಾಡಿ ನೋಡೋಣ ಮತ್ತೆ ಹೊಳೆ ಸೀದಾ ಬತ್ತು ಬಂದ ತಕ್ಷಣ ಒಮ್ಮೆ ಕ್ಯೂರಿಯಾಸಿಟಿ ಹೆಚ್ಚತ್ತೆ ಯಾಕೆ ಹಿಂಗೆ ಆಗಿರ್ಬೇಕು ಅಂತೇಳಿ ನೆಕ್ಸ್ಟ್ ಮುಂದೆ ಏನ್ ಮಾಡಿದ್ರು ಅಂದ್ರೆ ಅವರು ಈ ಕರೆಂಟ್ ಇತ್ತಲ್ಲ ಎ ಟು ಬಿ ಇತ್ತಲ್ಲ ಇದನ್ನ ಕರೆಂಟ್ ಉಲ್ಟಾ ಮಾಡಿದ್ರು ಅವರು ಉಲ್ಟಾ ಹೆಂಗ್ ಮಾಡಿದ್ರು ಅಂದ್ರೆ ಕರೆಂಟ್ ಹಿಂಗ್ ಮಾಡಿದ್ರು ಉಲ್ಟಾ ಮಾಡೋದಂದ್ರೆ ಹೆಂಗ ಕರೆಂಟ್ ನೋಡ್ರಿ ಎ ಟು ಬಿ ಕರೆಂಟ್ ಏನಾಗೈತಿ ಎ ಟು ಬಿ ಹಿಂಗ್ ಹೊಂಟಿತ್ತಲ್ಲ ಈಗ ಬಿ ಟು ಎ ಬಿ ಇಂದ ಎ ತನಕ ಕರೆಂಟ್ ಬರುವಂಗ್ ಮಾಡಿದ್ರು ಹಿಂಗ್ ಬರುವಂಗ್ ಮಾಡೋದು ಹೆಂಗ ಏನಿಲ್ಲ ಬ್ಯಾಟ್ರಿ ಉಲ್ಟಾ ಮಾಡಿಬಿಡುದು ಬ್ಯಾಟ್ರಿ ಅವಾಗ ಹೆಂಗ್ ಕರೆಕ್ಟ್ ಮಾಡಿದ್ರಲ್ಲ ಹಿಂಗ್ ಉಲ್ಟಾ ಮಾಡಿದ್ರೆ ಏನಾಗ್ತದ ಇದು ಪಾಸಿಟಿವ್ ನೆಗೆಟಿವ್ ಆಗ್ತದ ಕರೆಂಟ್ ಈ ರೀತಿಯಾಗಿ ಫ್ಲೋ ಆಗ್ತದ ಇಲ್ಲ ಸೊ ಈ ರೀತಿಯ ಕರೆಂಟ್ ಫ್ಲೋ ಆಗಂಗ್ ಮಾಡಿದ್ರು ಅವರು ಓಕೆ ಸೊ ಈ ಬ್ಯಾಟ್ರಿ ಅಂತ ಬಿಟ್ಬಿಟ್ರೆ ಓಕೆ ಸೈಂಟಿಸ್ಟ್ ಸುಮ್ ಕೂಡಂಗಿಲ್ಲ ಅವರು ಏನ್ರ ಮಾಡ್ತಿರ್ತಾರೋ ಸೊ ಈ ರೀತಿಯ ಕರೆಂಟ್ ಮಾಡಿದ್ಕೂ ಅವಾಗ ನೋಡಿದ್ರೆ ಕಂಪಾಸ್ ಅವಾಗೂ ಕಂಪಾಸ್ ಇಟ್ಟಿದ್ರಲ್ಲ ಆ ಕಂಪಾಸ್ ಏನಾತಂದ್ರೆ ಅವಾಗ ಹಿಂಗೇನ ಉಲ್ಟಾ ಈ ರೀತಿಯ ಕರೆಂಟ್ ಮಾಡೋಣ ಈ ಕಂಪಾಸ್ ಅಬ್ಸರ್ವ್ ಮಾಡಿದ್ರು ಈ ಕಂಪಾಸ್ ಹಿಂಗೇನಿತ್ತಲ್ಲ ಈ ನಾರ್ತ್ ಟು ಸೌತ್ ಪೋಲ್ ಇತ್ತಾಗ ಬತ್ತಿ ಈ ಸರಿ ಈ ಕಡೆ ಡಿಫ್ಲೆಕ್ಟ್ ಆಗ್ತದೆ ನಾರ್ತ್ ಟು ಸೌತ್ ಅಂತೇಳಿ ಹಿಂಗ್ ಓಕೆ ನೀಟ್ ಆಗಿ ಬರ್ಕೋತ್ರ ಅನ್ಸದೆ ನಿಮ್ಗೆ ನೀಡಲ್ ಬರೆಯಕ್ ಗೊತ್ತದ ಹೆಂಗ್ ಬರೀಬೇಕು ಅಂತ ಹೇಳಿ ಅದ್ರೊಳಗಡೆ ಇರ್ತದಲ್ಲ ಸೊ ಈ ರೀತಿಯಾಗಿ ಮೂಮೆಂಟ್ ಆಗ್ತದ ಈ ರೀತಿಯಾಗಿ ಹಿಂಗ್ ನಾರ್ತ್ ಟು ಸೌತ್ ಈ ಕಡೆ ನಾರ್ತ್ ಬತ್ತು ಈ ಕಡೆ ಸೌತ್ ಆತು ಅರೆ ಈ ಕಡೆ ಡಿಫ್ಲೆಕ್ಟ್ ಆಗ್ತದೆ ಆಗ ನಾ ಐ ಮೀನ್ ಗಾಟ್ ಡಿಫ್ಲೆಕ್ಟೆಡ್ ಇನ್ ಅಪೋಸಿಟ್ ಡೈರೆಕ್ಷನ್ ಅಂದ ತಕ್ಷಣ ಮತ್ತೆ ಕ್ಯೂರಿಯಾಸಿಟಿ ಹೆಚ್ಚಾತು ಇವ್ರಿಗೆ ಏನಿದು ಹಿಂಗರ ಕರೆಂಟ್ ಪಾಸ್ ಮಾಡಿದ್ರೆ ಎ ಟು ಬಿ ಪಾಸ್ ಮಾಡಿದ್ರೆ ಈ ಕಡೆ ಡಿಫ್ಲೆಕ್ಟ್ ಆಗ್ತೈತಿ ಅದ ನಾವು ಬಿ ಟು ಎ ಮಾಡಿದ್ವಿ ಅಂದ್ರೆ ಕರೆಂಟ್ ಹಿಂಗ್ ಡಿಫ್ಲೆಕ್ಟ್ ಆಗತ್ತೆ ಏನಪ್ಪ ಇದೆ ಅಂತ ಹೇಳಂದ ಬಟ್ ಇದ್ರೊಳಗೆ ಐತ್ಲ ಇದೇನ್ ಇದ್ದಂಗ ಇದು ಒಂದು ಮ್ಯಾಗ್ನೆಟ್ ಇದ್ದಂಗ ಇಲ್ಲ ಇದೆ ಮ್ಯಾಗ್ನೆಟಿಕ್ ಕಂಪಾಸ್ ಅಂದ್ರೆ ಏನಂದಂಗ ರೀ ಇದು ಒಳಗಡೆ ಒಂದು ಸಣ್ಣ ಮ್ಯಾಗ್ನೆಟ್ ಇದ್ದಂಗ ಇದೆ ಹೌದಾ ಇಲ್ಲೋ
ಈ ಮ್ಯಾಗ್ನೆಟಿಕ್ ಕಂಪಾಸ್ ಅಂದ್ರೆ ಏನಿದ್ದಂಗ ಇದು ಮ್ಯಾಗ್ನೆಟ್ ಇದ್ದಂಗ ಹೌದೋ ಇಲ್ಲೋ ಹೇಳ್ರಿ. ಓಕೆ, ಸೊ ಮ್ಯಾಗ್ನೆಟ್ ಇದ್ದಂಗ ಇದು, ಈ ಮ್ಯಾಗ್ನೆಟ್ ಡಿಫ್ಲೆಕ್ಟ್ ಆಗ್ಬೇಕಾಗಿತ್ತಂದ್ರೆ ಇಲ್ಲಿ ಒಂದ್ ಯಾವ್ದಾರ ಮ್ಯಾಗ್ನೆಟ್ ಇರ್ಬೇಕು, ಆಮೇಲೆ ಈ ಮ್ಯಾಗ್ನೆಟ್ ಅನ್ನ ಡಿಫ್ಲೆಕ್ಟ್ ಮಾಡಕ್ ಇನ್ನೊಂದು ಮ್ಯಾಗ್ನೆಟ್ ಇರಬೇಕು. ಈಗ ಏನಾದ್ರು ನಾ ಫಾರ್ ಎಕ್ಸಾಂಪಲ್ ಮ್ಯಾಗ್ನೆಟ್ ಅನ್ನ ಐರನ್ ಹತ್ರ ತಗೊಂಡ್ರೆ ಏನಾಕತ್ತೆ, ಐರನ್ ಒಂದ್ ಸ್ವಲ್ಪ ಹಿಂಗ್ ಅಟ್ರಾಕ್ಟ್ ಆಗೋದು ಏನ್ ಆಕತ್ತೆ, ಯಾಕಂದ್ರೆ ಅದು ಒಂದ್ ಮ್ಯಾಗ್ನೆಟಿಕ್ ಮೆಟೀರಿಯಲ್ ಐತೆ ಐರನ್ ಅನ್ನೋದು. ಅದನ್ನ ನಾ ಏನಾದ್ರು ಮ್ಯಾಗ್ನೆಟ್ ತಗೊಂಡ್ರೆ ಪ್ಲಾಸ್ಟಿಕ್ ಅಂತ ಹೇಳಿದ್ರೆ ಅದೇನ್ರ ಅಟ್ರಾಕ್ಟ್ ತಾಕೈತಿ, ನಾ ಪ್ಲಾಸ್ಟಿಕ್ ಆಗುದಿಲ್ಲ. ಯಾಕೆ ಆಗುದಿಲ್ಲ, ಯಾಕಂದ್ರೆ ಅದು ಮ್ಯಾಗ್ನೆಟಿಕ್ ಮೆಟೀರಿಯಲ್ ಇಲ್ಲ. ಅಂದ್ರ ಇದ್ರ ಇದನ್ನ ಏನಾದ್ರೂ ಡಿಫ್ಲೆಕ್ಟ್ ಮಾಡಾಕತ್ತೆ ಅಂದ್ರೆ ಈ ವೈರ್ನ ಒಂದು ಮ್ಯಾಗ್ನೆಟ್ ಇದ್ದಂಗೆ ಆಕ್ಟ್ ಮಾಡಾಕತ್ತಿಲ್ಲ, ಇಟ್ ಈಸ್ ಆಲ್ಸೋ ಆಕ್ಟಿಂಗ್ ಲೈಕ್ ಎ ಮ್ಯಾಗ್ನೆಟ್ ಆರ್ ನಾಟ್. ಹೌದಾ ಇಲ್ಲೋ? ಎಸ್ ಹೇಳ್ರಿ. ಅಲ್ಲ ಎಷ್ಟು ಚೀರ್ತಿರಿ? ಹಾ ಸರ್ ಹಂಗ್ಯಾಕ್ ಚೀರ್ತಿರಿ? ಚೀರ್ ಬೇಡ್ರಿ, ಯಾಕಾರ ಸಾವಕಾಶ ಮಾತಾಡ್ರಿ ಪ್ಲೀಸ್, ಬಡ್ದಿರಿ ಎಲ್ಲಾರ. ಓಕೆ, ಸೊ ಅದ್ರ ಸಲುವಾಗಿ ಸಾವಕಾಶ ಚೀರೇ ಬಿಟ್ರಿ. ಹಾ ಸರ್ ಅಥವಾ ಚೀರ ಹತ್ತಿರಿ, ಚೀರ ಬಿಡ್ರಿ, ಮೈಕ್ ಆನ್ ಮಾಡ್ಕೊಂಡು ಸಾವಕಾಶ ಮಾತಾಡ್ರಿ. ಓಕೆ, ಸೊ ಅದಕ್ಕೆ ಒಂದೇ ಸ್ಟೇಟ್ಮೆಂಟ್ ಏನ್ ಕೊಟ್ಟಿರ್ತಾರ ಇವರು, ಎ ಕರೆಂಟ್ ಕ್ಯಾರಿಯಿಂಗ್ ಕಂಡಕ್ಟರ್ ಪ್ರೊಡ್ಯೂಸಸ್ ಮ್ಯಾಗ್ನೆಟಿಕ್ ಫೀಲ್ಡ್ ಅರೌಂಡ್ ಇಟ್ ಸೆಲ್ಫ್. ಏನ್ ಹೇಳ್ರಿ, ಎ ಕರೆಂಟ್ ಸಿ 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 ಅಂದ್ರೆ ಏನ್ ಹೇಳ್ರಿ, ಫುಲ್ ಬರ್ಕೋರ್ ನೀವು. ಎ ಕರೆಂಟ್ ಕ್ಯಾರಿಯಿಂಗ್ ಕಂಡಕ್ಟರ್ ಪ್ರೊಡ್ಯೂಸಸ್ ಮ್ಯಾಗ್ನೆಟಿಕ್ ಫೀಲ್ಡ್ ಅರೌಂಡ್ ಇಟ್ ಸೆಲ್ಫ್. ಎ ಕರೆಂಟ್ ಕ್ಯಾರಿಯಿಂಗ್ ಕಂಡಕ್ಟರ್ ಪ್ರೊಡ್ಯೂಸಸ್ ಮ್ಯಾಗ್ನೆಟಿಕ್ ಫೀಲ್ಡ್ ಅರೌಂಡ್ ಇಟ್ ಸೆಲ್ಫ್. ತಿಳಿತೀರಿ ಇದು ಏನಂತ ಹೇಳಿ? ಒಂದೇ ಪಾಯಿಂಟ್ ತಿಳಿತಿ? ನಾ ಹೇಳಿದಲ್ರಿ ಇದು, ಓರೆಸ್ಟೆಡ್ ಹೇಳಿದ್ರಿ. ಎ ಕರೆಂಟ್ ಕ್ಯಾರಿಯಿಂಗ್ ಕಂಡಕ್ಟರ್ ಪ್ರೊಡ್ಯೂಸಸ್ ಮ್ಯಾಗ್ನೆಟಿಕ್ ಫೀಲ್ಡ್ ಅರೌಂಡ್ ಇಟ್ ಸೆಲ್ಫ್. ತಿಳಿತಿ ಒಂದೇ ಪಾಯಿಂಟ್? ಹೌದಾ, ಓಕೆ. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಕರೆಂಟ್ ನೋಡಿ, ಇದಂತೂ ಕರೆಂಟ್ ಕ್ಯಾರಿಂಗ್ ಕಂಡಕ್ಟರ್ ಐತೆ, ಇದ್ರ ಸುತ್ತಲೂ ಮ್ಯಾಗ್ನೆಟಿಕ್ ಫೀಲ್ಡ್ ಪ್ರೊಡ್ಯೂಸ್ ಆಗೈತೆ. ಆಮೇಲೆ ಇದು ಕರೆಂಟ್ ಕ್ಯಾರಿಂಗ್ ಕಂಡಕ್ಟರ್ ಐತೆ, ಇದ್ರ ಸುತ್ತಲೂ ಮ್ಯಾಗ್ನೆಟಿಕ್ ಫೀಲ್ಡ್ ಪ್ರೊಡ್ಯೂಸ್ ಆಗೈತೆ. ಸೊ ಪ್ರೊಡ್ಯೂಸ್ ಆಗೈತೆ ಅಂದ್ರೆ, ಸೊ ಇಲ್ಲಿ ಪ್ರೊಡ್ಯೂಸ್ ಆಗಿರುವಂತ ಮ್ಯಾಗ್ನೆಟಿಕ್ ಫೀಲ್ಡ್ ಇಲ್ಲಿ ಪ್ರೊಡ್ಯೂಸ್ ಆಗಿರುವಂತ ಮ್ಯಾಗ್ನೆಟಿಕ್ ಫೀಲ್ಡ್ ಎರಡು ಸೇಮ್ ಇರ್ತಾವ ಏನ್ ಬೇರೆ ಬೇರೆ ಇರ್ತಾವ? ಅಪೋಸಿಟ್ ಇರ್ತಾವ. ಇಲ್ಲಿ ನೋಡ್ರಿ, ಇದು ಇತ್ತಾಗ ತಿರುಗಿಸಾಕತ್ತೈತಿ, ಆಮೇಲೆ ಇದು ಇದನ್ನ ಇತ್ತಾಗ ತಿರುಗಿಸಾಕತ್ತೈತಿ. ಅಂದ್ರೆ ಇಲ್ಲಿ ಪ್ರೊಡ್ಯೂಸ್ ಆಗಿರೋ ಮ್ಯಾಗ್ನೆಟಿಕ್ ಫೀಲ್ಡ್ ಇಲ್ಲಿ ಪ್ರೊಡ್ಯೂಸ್ ಆಗಿರುವಂತ ಮ್ಯಾಗ್ನೆಟಿಕ್ ಫೀಲ್ಡ್ ಎರಡು ಅಪೋಸಿಟ್ ಇರ್ತಾವ. ಇಲ್ಲಿ ಒಂದಕ್ಕೊಂದ ಸೇಮ್ ಅಂದ್ರೆ ಕರೆಂಟ್ ಏನಾದ್ರು ನೀವು ಇಲ್ಲಿ ಐ ಕರೆಂಟ್ ಅಂದ್ರೆ 10 ಆಂಪಿಯರ್ ಕರೆಂಟ್, ಆಮೇಲೆ ಇಲ್ಲಿ 10 ಆಂಪಿಯರ್ ಕರೆಂಟ್ ಏನಾದ್ರು ಕೊಟ್ಟಿರಿ ಅಂದ್ರೆ ಸೇಮ್ ಮ್ಯಾಗ್ನೆಟಿಕ್ ಫೀಲ್ಡ್, ಐ ಮೀನ್ ಮ್ಯಾಗ್ನಿಟ್ಯೂಡ್ ಸೇಮ್ ಇರ್ತೈತೆ, ಬಟ್ ಎರಡು ಏನ್ ಇರ್ತಾವ? ಅಪೋಸಿಟ್ ಇರ್ತಾವ. ಇದೇನ್ರ ಹೀರೋ ಮ್ಯಾಗ್ನೆಟಿಕ್ ಫೀಲ್ಡ್ ಆತರ ಇದೇನ್ ಆಕೈತೆ? ವಿಲನ್ ಮ್ಯಾಗ್ನೆಟಿಕ್ ಫೀಲ್ಡ್ ಆಕೈತೆ. ಹೀರೋ ವಿಲನ್ ಇಬ್ರು ಸೇಮ್ ಸ್ಟ್ರೆಂತ್ ಇರ್ತೈತೆ, ಬಟ್ ಇವರು ಒಂಥರ ಪಾಸಿಟಿವ್ ಇದ್ರೆ ಇದು ಒಂಥರ ನೆಗೆಟಿವ್ ಇರ್ತೈತೆ. ಹೌದಾ? ಸೊ ಅದ್ರ ಸಲುವಾಗಿ ಏನಂದ್ರೆ, ಆನ್ ರಿವರ್ಸಿಂಗ್ ದ ಡಿರೆಕ್ಷನ್ ಆಫ್ ಕರೆಂಟ್, ಏನ್ ಹೇಳ್ರಿ, ಆನ್ ರಿವರ್ಸಿಂಗ್ ದ ಡೈರೆಕ್ಷನ್ ಆಫ್ ಕರೆಂಟ್, ಬರ್ಕೋತ ಹೋಗ್ರಿ, ನೋಟ್ಸ್ ಮಾಡ್ಕೋತ ಹೋಗ್ರಿ. ಆನ್ ರಿವರ್ಸಿಂಗ್ ದ ಡೈರೆಕ್ಷನ್ ಆಫ್ ಕರೆಂಟ್, ಆನ್ ರಿವರ್ಸಿಂಗ್ ದ ಡೈರೆಕ್ಷನ್ ಆಫ್ ಕರೆಂಟ್, ದಿ ಡೈರೆಕ್ಷನ್ ಆಫ್ ಮ್ಯಾಗ್ನೆಟಿಕ್ ಫೀಲ್ಡ್ ಇಸ್ ಆಲ್ಸೋ ರಿವರ್ಸ್ಡ್. ದ ಡೈರೆಕ್ಷನ್ ಆಫ್ ಮ್ಯಾಗ್ನೆಟಿಕ್ ಫೀಲ್ಡ್, ಮ್ಯಾಗ್ನೆಟಿಕ್ ಫೀಲ್ಡ್ ಅಂದ್ರೆ MF ಬರೀತಾನೆ ಏನ್ ಮೇಲಿಂದ. ಆನ್ ರಿವರ್ಸಿಂಗ್ ದ ಡೈರೆಕ್ಷನ್ ಗಿಂತ ಸಿಂಪಲ್ ಯೂಸ್ ಮಾಡ್ತಿರ್ತಾನೆ IO ಏನಂತ ಬರೆಯಂಗಿಲ್ಲ. ಆನ್ ರಿವರ್ಸಿಂಗ್ ದ ಡೈರೆಕ್ಷನ್ ಆಫ್ ಕರೆಂಟ್ ದ ಡೈರೆಕ್ಷನ್ ಆಫ್ ಮ್ಯಾಗ್ನೆಟಿಕ್ ಫೀಲ್ಡ್ ಈಸ್ ಆಲ್ಸೋ ರಿವರ್ಸ್ಡ್. ಹೌದಾ ಇಲ್ಲೋ? ಹೇಳ್ರಿ. ಹೇಳ್ಬೇಕು, ಹೇಳಿದ್ರೆ ಮುಂದೆ ಹೋಗ್ತಾನೆ, ಇಲ್ಲಾಂದ್ರೆ ಹೋಗುದಿಲ್ಲ. ಹೌದಾ ಇಲ್ಲೋ? ಅಟ್ ಲೀಸ್ಟ್ ಕೇಳಾಕತ್ತಿಲ್ಲ, ಅದಕ್ಕಾರ ಎಸ್ ಅನ್ರಿ. ಓಕೆ, ಸಿಂಬಲ್ ಆಫ್ ಮ್ಯಾಗ್ನೆಟಿಕ್ ಫೀಲ್ಡ್ ಏನ್ ಗೊತ್ತನ್ರಿ, ಎಲೆಕ್ಟ್ರಿಕ್ ಫೀಲ್ಡ್ ಸಿಂಬಲ್ ಇ ಐತಿ, ಆಮೇಲೆ ಎಲೆಕ್ಟ್ರಿಕ್ ಚಾರ್ಜ್ ಸಿಂಬಲ್ ಕ್ಯೂ ಐತಿ, ಕರೆಂಟಿಗೆ ಐ ಐತಿ, ಹಂಗ ಎಲ್ಲದಕ್ಕೂ ಒಂದ್ ಸಿಂಬಲ್ ಅದಾವಿಲ್ಲ, ವೆಲಾಸಿಟಿಗೆ ವಿ ಐತಿ. ಹಂಗ ಸಿಂಬಲ್ ಆಫ್ ಮ್ಯಾಗ್ನೆಟಿಕ್ ಫೀಲ್ಡ್ ಏನ್ ಗೊತ್ತನ್ರಿ, ಬಿ. ವಾಟ್ ಇಸ್ ದ ಸಿಂಬಲ್ ಆಫ್ ಮ್ಯಾಗ್ನೆಟಿಕ್ ಫೀಲ್ಡ್? ಬಿ. ಬಿ ಅಂತ ಬರೀತೀವ್ರಿ, ಬಿ ಅಂತ ಹೇಳಿ ಬರದ ಇದ್ರ ಮೇಲ್ಗಡೆ ಒಂದ್ ಆರೋ ಮಾರ್ಕ್ ಕೊಡ್ತೀವ್ರಿ. ಯಾಕಂದ್ರ ಮ್ಯಾಗ್ನೆಟಿಕ್ ಫೀಲ್ಡ್ ಅನ್ನುವಂತ ಸ್ಕೇಲರ್ ಕ್ವಾಂಟಿಟಿನೋ ವೆಕ್ಟರ್ ಕ್ವಾಂಟಿಟಿನೋ ರೀ? ವೆಕ್ಟರ್ ಕ್ವಾಂಟಿಟಿ. ವೆಕ್ಟರ್ ಕ್ವಾಂಟಿಟಿ. ಎದಕ್ ವೆಕ್ಟರ್ ಕ್ವಾಂಟಿಟಿ ರೀ ಇದು? ವೆಕ್ಟರ್ ಕ್ವಾಂಟಿಟಿ ಯಾಕಾಕತ್ ಹೇಳ್ರಿ, ಯಾಕಂದ್ರೆ ನೀವು ಕರೆಂಟ್ ಡೈರೆಕ್ಷನ್ ಚೇಂಜ್ ಮಾಡೋದ್ ಇದ್ರೆ ಡೈರೆಕ್ಷನ್ ಏನಾಗೈತ್ರಿ, ಚೇಂಜ್ ಆಗೈತ್ರಿ. ಅಂದ್ರೆ ಡೈರೆಕ್ಷನ್ ಇಂಪಾರ್ಟೆಂಟ್ ಆಕೈತ್ರಿ, ಅದ್ರ ಸಲುವಾಗಿ ಇದೇನಾಕೈತ್ರಿ, ವೆಕ್ಟರ್ ಕ್ವಾಂಟಿಟಿ ಆಕೈತ್ರಿ. ತಿಳಿತ್ರಿ? ಓಕೆ, ನೆಕ್ಸ್ಟ್.
ಯುನಿಟ್ ಆಫ್ ಮ್ಯಾಗ್ನೆಟಿಕ್ ಫೀಲ್ಡ್, ವಾಟ್ ಈಸ್ ಅ ಯುನಿಟ್ ಆಫ್ ಮ್ಯಾಗ್ನೆಟಿಕ್ ಫೀಲ್ಡ್? ಎಲ್ಲದಕ್ಕೂ ಒಂದ್ ಯುನಿಟ್ ಇರ್ತೈತಿ ಹೇಳ್ರಿ, ವೆಲಾಸಿಟಿ ಮೀಟರ್ ಪರ್ ಸೆಕೆಂಡ್, ಆಕ್ಸಲರೇಷನ್ ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್. ಹಂಗ ಯುನಿಟ್ ಆಫ್ ಮ್ಯಾಗ್ನೆಟಿಕ್ ಫೀಲ್ಡ್ ಏನಂದ್ರ ಟೆಸ್ಲಾ, ಟೆಸ್ಲಾ ಅಂತ ಕರೀತಾರೆ. ಇಟ್ ಈಸ್ ರೀಪ್ರೆಸೆಂಟೆಡ್ ಬೈ ಟಿ, ಕ್ಯಾಪಿಟಲ್ ಟಿ, ಆರ್ ಟೆಸ್ಲಾ ಅಂತ ಯೂಸ್ ಮಾಡ್ತಾರೆ, ಇಲ್ಲಾಂದ್ರೆ ಗಾಸ್, GAUSS, ಗಾಸ್, ಜಿ ಎಸ್ ಎಸ್ ರೀಪ್ರೆಸೆಂಟ್ ಮಾಡ್ತಾರೆ. ಹೌದ್ರಿ, ಗಾಸ್ ಇಲ್ಲ ಟೆಸ್ಲಾ, ಯಾವ್ದು ಬೇಕಾದ್ ಯೂಸ್ ಮಾಡ್ಕೋಬಹುದ್ರಿ. ಸೊ ಬೋತ್ ಆರ್ ದ ಯುನಿಟ್ಸ್ ಆಫ್ ಮ್ಯಾಗ್ನೆಟಿಕ್ ಫೀಲ್ಡ್. ಕ್ಲಿಯರ್ ರೀ, ಗೊತ್ತಾತ್ರಿ ಇದು? ಯುನಿಟ್ ಆಫ್ ಮ್ಯಾಗ್ನೆಟಿಕ್ ಫೀಲ್ಡ್ ಇಸ್ ಟೆಸ್ಲಾ ಆರ್ ಗಾಸ್. ಕ್ಲಿಯರ್? ಯೆಸ್ ಸರ್. ಓಕೆ, ನೆಕ್ಸ್ಟ್ ನೋಡ್ರಿ, ಡೈರೆಕ್ಷನ್ ಆಫ್ ಮ್ಯಾಗ್ನೆಟಿಕ್ ಫೀಲ್ಡ್. ಏನ್ ಹೇಳ್ರಿ, ಡೈರೆಕ್ಷನ್ ಆಫ್ ಮ್ಯಾಗ್ನೆಟಿಕ್ ಫೀಲ್ಡ್ ಡ್ಯೂ ಟು, ಡೈರೆಕ್ಷನ್ ಆಫ್ ಮ್ಯಾಗ್ನೆಟಿಕ್ ಫೀಲ್ಡ್ ಡ್ಯೂ ಟು ಕರೆಂಟ್ ಕ್ಯಾರಿಯಿಂಗ್ ಕಂಡಕ್ಟರ್. ಏನ್ ಹೇಳ್ರಿ ಹೆಡ್ಡಿಂಗ್ ರೀ, ಡೈರೆಕ್ಷನ್ ಆಫ್ ಮ್ಯಾಗ್ನೆಟಿಕ್ ಫೀಲ್ಡ್ ಡ್ಯೂ ಟು ಕರೆಂಟ್ ಕ್ಯಾರಿಯಿಂಗ್ ಕಂಡಕ್ಟರ್. ಬರ್ಕೋರಿ ಇದನ್ನ. ಒಂದೇ ನಿಮಿಷ ರೀ, ಡೈರೆಕ್ಷನ್ ಆಫ್ ಮ್ಯಾಗ್ನೆಟಿಕ್ ಫೀಲ್ಡ್ ಹೆಂಗ್ ತೋರಿಸ್ಬೇಕು ಅಂತ ಹೇಳಿಕೊಡ್ತೀನಿ ನಾನು ನಿಮಗೆ. ಯಾಕಂದ್ರೆ ರೈಟ್ ಹ್ಯಾಂಡ್ ತಮ್ ರೂಲ್ ಯೂಸ್ ಮಾಡ್ಬೇಕು ನಾವು ಇದಕ್ಕೆ. ಆ ರೈಟ್ ಹ್ಯಾಂಡ್ ತಮ್ ರೂಲ್ ಯೂಸ್ ಮಾಡಿದೀವಿ ಅಂದ್ರೆ ನಮಗೆ ಇದ್ರದ ಗೊತ್ತಾಗ್ತದೆ ಯಾವ ರೀತಿಯಾಗಿ ಆಗ್ತದೆ ಅಂತ. ಜಸ್ಟ್ ಗಿವ್ ಮೀ ಮಿನಿಟ್ ಸೋ ದಟ್ ಐ ಕ್ಯಾನ್ ಎಕ್ಸ್ಪ್ಲೇನ್ ಇಟ್ ಟು ಯು. ಡೈರೆಕ್ಷನ್ ಆಫ್ ಮ್ಯಾಗ್ನೆಟಿಕ್ ಫೀಲ್ಡ್ ಡ್ಯೂ ಟು ಕರೆಂಟ್ ಕ್ಯಾರಿಂಗ್ ಕಂಡಕ್ಟರ್. ಸೊ ಇದನ್ನ ಕಂಡು ಹಿಡಿಬೇಕಾಗಿದ್ರೆ ಒಂದ ರೂಲ್ ಯೂಸ್ ಮಾಡ್ತೀವಿ ನಾವು. ದಟ್ ರೂಲ್ ಇಸ್ ಕಾಲ್ಡ್ ರೈಟ್ ಹ್ಯಾಂಡ್ ತಮ್ ರೂಲ್. ಯಾವ ರೂಲ್ ಅದ್ ಕಂಡು ಹಿಡಿತೀವ್ರಿ ಅದಕ್ಕೆ? ಒಂದೇ ನಿಮಿಷ ರೀ, ಲೈಟ್ ಹೋಗಿದ್ದು, ಲೈಟ್ ಹಚ್ಚಕ್ ಹೋಗಿದ್ದು ನಾನು. ಓಕೆ, ಡೈರೆಕ್ಷನ್ ಆಫ್ ಮ್ಯಾಗ್ನೆಟಿಕ್ ಫೀಲ್ಡ್ ಟು ಕರೆಂಟ್ ಕ್ಯಾರಿಂಗ್ ಕಂಡಕ್ಟರ್ ಐತಿ ನೋಡ್ರಿ. ಇದನ್ನ ಯಾವ ರೂಲ್ ಇಂದ ಕೊಡ್ತೀವಿ ಅಂದ್ರ ರೀ, ರೈಟ್ ಹ್ಯಾಂಡ್ ತಮ್ ರೂಲ್ ಇಂದ ಕೊಡ್ತೀವ್ರಿ. ನಾ ಬರೀದ್ ಕಾಣಿಸಕತ್ತಿದ್ರೆ ಎಸ್ ಅನ್ರಿ. ಯಾವ ರೂಲ್ ಬರೀತೀವ್ರಿ ಇದನ್ನ? ರೈಟ್ ಹ್ಯಾಂಡ್ ತಮ್ ರೂಲ್. ಓಕೆ, ಈಗ ರೈಟ್ ಹ್ಯಾಂಡ್ ತಮ್ ರೂಲ್ ಅಂದ್ರ ಏನು ಅಂತ ಹೇಳಿ ನೋಡೋಣ್ರಿ. ಸ್ವಲ್ಪ ಇದನ್ನ ಸ್ವಲ್ಪ ಅರ್ಥ ಮಾಡ್ಕೋರಿ. ರೈಟ್ ಹ್ಯಾಂಡ್ ತಮ್ ರೂಲ್ ಅಂದ್ರೆ ಏನಂತ ಹೇಳಿ ಇದನ್ನ ಅರ್ಥ ಮಾಡ್ಕೊಂಡ್ರೆ ಸ್ವಲ್ಪ ಈಸಿ ಅನ್ಸತ್ ನಿಮಗೆ. ಹೆಂಗ ಮುಂದ್ ಹೋಗಿ ಮುಂದಿನ ಡಿರಿವೇಶನ್ ಎಲ್ಲ ಯೂಸ್ ಆಕೈತಿ. ಏನತ್ ನೋಡ್ರಿ, ರೈಟ್ ಹ್ಯಾಂಡ್ ತಮ್ ರೂಲ್ ಅಂದ್ರೆ ಈಗ ರೈಟ್ ಹ್ಯಾಂಡ್ ತಮ್ ರೂಲ್ ಎದಕ್ ಯೂಸ್ ಮಾಡ್ತಾರ್ರಿ? ರೈಟ್ ಹ್ಯಾಂಡ್ ತಮ್ ರೂಲ್ ಎದಕ್ ಯೂಸ್ ಮಾಡ್ತಾರೆ ಹೇಳ್ರಿ? ಇದಕ್ಕೆ ರಿಲೇಟ್ ನೋಡ್ರಿ, ಟು ಗೆಟ್ ದ ಡೈರೆಕ್ಷನ್ ಆಫ್ ಮ್ಯಾಗ್ನೆಟಿಕ್ ಫೀಲ್ಡ್ ಡ್ಯೂ ಟು ಕರೆಂಟ್ ಕ್ಯಾರಿಂಗ್ ಕಂಡಕ್ಟರ್. ಯಾವ ರೀತಿಯಾಗಿ ಆಕೈತೆ ಅಂತ ಹೇಳ್ತಂತ್ರ ನಾ ನಿಮ್ಗೆ. ಸ್ವಲ್ಪ ಸ್ಕ್ರೀನ್ ನಾಗ ಬಂದ್ರ ನಾ ಗೊತ್ತಾಗೋದ್ರಿ. ಈಗ ನೋಡ್ರಿ, ಈಗ ಏನಾದ್ರೂ ಒಂದು ಕರೆಂಟ್ ಕ್ಯಾರಿಂಗ್ ಕಂಡಕ್ಟರ್ ಐತೆ ತಿಳ್ಕೊರಿ. ಹಿಂಗ ಕರೆಂಟ್ ಕ್ಯಾರಿಂಗ್ ಕಂಡಕ್ಟರ್ ಈ ರೀತಿಯಾಗಿ ಐತೆ ಅಂದ್ರೆ ಇದ್ರ ಸುತ್ತಲೂ ಮ್ಯಾಗ್ನೆಟಿಕ್ ಫೀಲ್ಡ್ ಹೆಂಗ್ ಇರ್ತೈತೆ ಅನ್ನೋದು ಬಾರಿ ಬಾರಿ ಇಂಪಾರ್ಟೆಂಟ್ ರೀ. ನೋಡ್ರಿ ಇಲ್ಲಿ ಮುಂದಿದ್ರೆ ಬಾರಿ ಚಲೋ ಆಕೈತಿ ಇದು, ಮುಂದಿಲ್ಲಾಂದ್ರೂ ಪರವಾಗಿಲ್ಲ. ಸೊ ಈಗ ನಾನು ಏನ್ ಮಾಡ್ತೇನೆ ರೀ, ಇದನ್ನ ವಿಡಿಯೋ ಆನ್ ಮಾಡ್ತೇನೆ ರೀ. ಒಂದೇಟ್ರಿ, ನನ್ ವಿಡಿಯೋ ಕಾಣಿಸಾಕ್ತೈತ್ರಿ ನಿಮ್ ಎಲ್ಲರಿಗೆ? ಕಾಣಿಸಾಕ್ತೈತಿಲ್ರಿ? ನಾ ಕಾಣಿಸಾಕ್ತೀನಿ ಇಲ್ಲಿ ಎಲ್ಲರಿಗೆ. ಸೊ ಹೆಂಗಂದ್ರ ರೀ, ಇದೇನೈತಿ ನೋಡ್ರಿ, ಇದನ್ನೊಂದ್ ಈ ಪೆನ್ ಐತಿ ನೋಡ್ರಿ, ಇದನ್ನ ಕಂಡಕ್ಟರ್ ತನ್ಕೋರಿ. ಇದನ್ನ ಕಂಡಕ್ಟರ್ ತನ್ಕೊಂಡ್ರ ಅಂದ್ರ ಇದ್ರೊಳಗಡೆ ಕರೆಂಟ್ ಹಿಂಗ್ ಕೆಳಗಡೆಯಿಂದ ಮೇಲ್ಗಡೆ ಪಾಸ್ ಆಗತ್ತೆ ತನ್ಕೋರಿ. ಅಂದ್ರೆ ಹಿಂಗ್ ತಂಬ್ ಹಿಡಿತೀನಿ ನಾ ರೀ, ರೈಟ್ ಹ್ಯಾಂಡ್ ತಂಬ್ ರೂಲ್ ನೋಡ್ರಿ, ಹಿಂಗ್ ತಂಬ್ ಹಿಡಿತೇನ್ರಿ. ದಿಸ್ ತಂಬ್ ಇಂಡಿಕೇಟ್ಸ್, ಈ ಹೆಬ್ಬೆರಳು ಏನೈತಿ ನೋಡ್ರಿ, ದಿಸ್ ತಂಬ್ ಇಂಡಿಕೇಟ್ಸ್ ದ ಡೈರೆಕ್ಷನ್ ಆಫ್ ಕರೆಂಟ್, ದೆನ್ ಮೂಮೆಂಟ್ ಆಫ್ ಆಲ್ ಅದರ್ ಫೋರ್ ಫಿಂಗರ್ಸ್. ನೋಡ್ರಿ ಉಳಿದ ನಾಲ್ಕು ಫಿಂಗರ್ ಹೆಂಗ್ ಹೋಗ್ತಾವ್ರಿ ಇದ್ರ ಸುತ್ತಲೂ, ಈ ರೀತಿಯಾಗಿ ಹಿಂಗ್ ಮೂಮೆಂಟ್ ಅಕ್ಕವ್ರಿ. ಸೊ ಮೂಮೆಂಟ್ ಆಫ್ ಆಲ್ ದೀಸ್ ಫೋರ್ ಫಿಂಗರ್ಸ್ ರೀಪ್ರೆಸೆಂಟ್ಸ್ ದ ಡೈರೆಕ್ಷನ್ ಆಫ್ ಮ್ಯಾಗ್ನೆಟಿಕ್ ಫೀಲ್ಡ್. ನೋಡ್ರಿ ಈ ರೀತಿಯಾಗಿ ಹಿಂಗ್ ಹಿಂಗ್ ಪೆನ್ ಹಿಡ್ದಲ್ಲ, ಸೊ ಇದ್ರೊಳಗಡೆ ಕರೆಂಟ್ ಹಿಂಗ್ ಹೋಗಿತ್ತು ಅಂದ್ರೆ ಹಿಂಗ್ ಹಿಡ್ದ ನಾ ತಂಬ. ಉಳಿದ ಏನ್ ಮೂಮೆಂಟ್ ಹಿಂಗ್ ಹಾಕ ನೋಡ್ರಿ, ಇದ್ರ ಸುತ್ತಲೂ ಇದ್ರ ಸುತ್ತಲೂ ಹಿಂಗ ರೌಂಡ್ ಆಗಿ ಏನ್ ಇರ್ತದ್ರಿ, ಮ್ಯಾಗ್ನೆಟಿಕ್ ಫೀಲ್ಡ್ ಇರ್ತೈತ್ರಿ. ತಿಳಿತೀರಿ ಇದು? ಓಕೆ, ನೆಕ್ಸ್ಟ್ ಅದೇ ರೀತಿಯ ಕರೆಂಟ್ ಏನಾದ್ರೂ ಈಗ ಹಿಂಗ್ ಹೋಗೋ ಬದ್ಲಿ ಹಿಂಗ್ ಉಲ್ಟಾ ಹೋಗಿದ್ ತಿಳ್ಕೊರಿ, ಉಲ್ಟಾ ರೀ ಮೇಲ್ಗಡೆ ಅಂದ್ರೆ ನಿಬ್ ಐತ್ ನೋಡ್ರಿ, ನಿಬ್ಬಿಂದ ಹಿಂಗ್ ಹೊಂಟಿತ್ತಂದ್ರೆ ಅವಾಗ ಹೆಂಗ್ ಹಿಡಿತಂದ್ರೆ ತಂಬ್ರಿ ಹಿಂಗ್ ಹಿಡಿತಂದ್ರೆ ಅವಾಗ ಮ್ಯಾಗ್ನೆಟಿಕ್ ಫೀಲ್ಡ್ ಹೆಂಗ್ ಇರ್ತೈತ್ರಿ, ಹಿಂಗ್ ಇರ್ತೈತ್ರಿ. ನೋಡ್ರಿ ಇಲ್ಲಿ ಈ ರೀತಿಯಾಗಿ ನಾ ಏನಾದ್ರೂ ಹಿಂಗ ಕರೆಂಟ್ ಹಿಂಗ್ ಮೇಲ್ಗಡೆ ಹೋಗಿತ್ತಂದ್ರೆ ಮ್ಯಾಗ್ನೆಟಿಕ್ ಫೀಲ್ಡ್ ಈ ಪ್ಲೇಸ್ ನಾಗ ಹೆಂಗ್ ಇತ್ತು ನೋಡ್ರಿ, ಹಿಂಗ್ ಒಳಗಿತ್ತು, ಹಿಂಗ್ ಒಳಗ್ ಬರಾಕ್ತಿತ್ತು, ನನ್ನ ಕಡೆ ಬರಾಕ್ತಿತ್ತು. ಅದೇ ಏನಾದ್ರೂ ಕರೆಂಟ್ ಹಿಂಗ್ ಹೋಗಿತ್ತಂದ್ರೆ ಈದ ಪಾಯಿಂಟ್ ನಾಗ ಮ್ಯಾಗ್ನೆಟಿಕ್ ಫೀಲ್ಡ್ ಹೆಂಗ್ ಬರತ್ತ ನೋಡ್ರಿ, ಇಲ್ಲಿ ಹೊರಗೆ ಬರತ್ತಿಲ್ರಿ ಈ ರೀತಿಯ ನೋಡ್ರಿ. ಇಲ್ಲಿ ಈ ಕಡೆ ಬರತ್ತಿಲ್ಲ, ಈ ಕಡೆದಾಗ ಏನಿತ್ತಿದ್ದು ಆಂಟಿ ಕ್ಲಾಕ್ ವೈಸ್ ಇತ್ತ. ಅದ ಹಿಂಗ್ ಇದ್ದಾಗ ಹೆಂಗ್ ಐತ್ರಿ, ಕ್ಲಾಕ್ ವೈಸ್ ಐತಿಲ್ಲ ಇದ? ಹೇಳಿತಿ ಎಲ್ಲಾರ್ಗಿ? ಸೊ ದಿಸ್ ಇಸ್ ಕಾಲ್ಡ್ ರೈಟ್ ಹ್ಯಾಂಡ್ ತಮ್ ರೂಲ್. ರೈಟ್ ಹ್ಯಾಂಡ್ ತಮ್ ರೂಲ್ ಅಂದ್ರೆ ಏನ್ ಗೊತ್ತನ್ರಿ, ಇಫ್ ಡೈರೆಕ್ಷನ್ ಆಫ್ ತಂಬ್ ಇಂಡಿಕೇಟ್ಸ್ ದ ಡೈರೆಕ್ಷನ್ ಆಫ್ ಕರೆಂಟ್. ಏನ್ ಹೇಳ್ರಿ, ಇಫ್ ಡೈರೆಕ್ಷನ್ ಆಫ್ ದ ತಂಬ್ ಇಂಡಿಕೇಟ್ಸ್ ದ ಡೈರೆಕ್ಷನ್ ಆಫ್ ಕರೆಂಟ್, ದೆನ್ ಮೂಮೆಂಟ್ ಆಫ್ ಆಲ್ ಅದರ್ ಫೋರ್ ಫಿಂಗರ್ಸ್ ಇಂಡಿಕೇಟ್ಸ್ ದ ಡೈರೆಕ್ಷನ್ ಆಫ್ ಮ್ಯಾಗ್ನೆಟಿಕ್ ಫೀಲ್ಡ್. ಇಫ್ ಡೈರೆಕ್ಷನ್ ಆಫ್ ತಂಬ್ ಇಂಡಿಕೇಟ್ಸ್ ದ ಡೈರೆಕ್ಷನ್ ಆಫ್ ಕರೆಂಟ್, ದೆನ್ ಮೂಮೆಂಟ್ ಆಫ್ ಆಲ್ ಅದರ್ ಫೋರ್ ಫಿಂಗರ್ಸ್ ಇಂಡಿಕೇಟ್ಸ್ ದ ಡೈರೆಕ್ಷನ್ ಆಫ್ ಮ್ಯಾಗ್ನೆಟಿಕ್ ಫೀಲ್ಡ್. ಕ್ಲಿಯರ್? ಯೆಸ್ ಸರ್. ಹೇಳ್ರಿ. ಓಕೆ ಫೈನ್. ಸೊ ಈಗ ವಿಡಿಯೋ ಬಂದ್ ಮಾಡ್ತೇನೆ.
ಸ್ಕ್ರೀನ್ ಕಾಣಾಕತೈತೆ ಇಲ್ಲ ಹೇಳ್ರಿ ನೋಡೋಣ. ಆರ್ ಯು ಏಬಲ್ ಟು ಸೀ ದ ಸ್ಕ್ರೀನ್? ಆರ್ ಯು ಏಬಲ್ ಟು ಸೀ ದ ಸ್ಕ್ರೀನ್? ಎಸ್ ಸರ್. ಯಾ, ಸೊ ಇಲ್ಲಿ ನೋಡ್ರಿ, ಇದ್ರ ಕಾಣಿಸ್ತೈತ್ರಿ ಸ್ಕ್ರೀನ್ ಎಲ್ಲರಿಗೆ? ಕಾಣಿಸಾಕ್ತೀರಿ? ಎಸ್ ಅನ್ರಿ, ಚಾಟ್ ಮಾಡ್ರಿ, ನಾನು ಕೇಳೋದಿಲ್ರಿ. ಸೊ ಇದ್ರ ಸುತ್ತಲೂ ಏನಾದ್ರು ನಾನು ಮ್ಯಾಗ್ನೆಟಿಕ್ ಫೀಲ್ಡ್ ಹಿಂಗ್ ಬರೋದ್ನೆತಿಕೋರಿ, ಹೆಂಗ್ ಬೇಕಾದಂಗ್ ಬರೀಬೋದ್ರಿ ಇದನ್ನ. ಈ ರೀತಿಯಾಗಿ ಏನಾದ್ರು ನಾ ಹಿಂಗ್ ಡೈರೆಕ್ಷನ್ ತೋರಿಸಿನೆತಿಕೋರಿ, ಹಿಂಗ್ ಡೈರೆಕ್ಷನ್ ಏನಾದ್ರು ಇದ್ರ ಸುತ್ತಲು ನೋಡ್ರಿ. ಇಲ್ಲಿ ಈ ರೀತಿಯ ಕರೆಂಟ್ ಹೋಗ್ಯದ ಅಂದ್ರೆ ಹಿಂಗ ಏನಾದ್ರು ಇದನ್ನ ಹಿಡ್ಕೊಂಡ್ ನೋಡ್ರಿ, ಇದನ್ನ ಟ್ರೈ ಮಾಡ್ರಿ, ಹಿಂಗ್ ಕೈ ಒಳಗಡೆ ಇಲ್ಲೇ ಸ್ಕ್ರೀನ್ ಮೇಲೆ ಹಿಂಗ್ ಹಿಡಿದ್ ನೋಡಕ್ ಟ್ರೈ ಮಾಡ್ರಿ. ಕರೆಂಟ್ ಹೆಂಗ್ ಹೊಂಟದ, ಹಂಗ ಹಿಡಿದ್ರ ನನ್ನ ಮ್ಯಾಗ್ನೆಟಿಕ್ ಫೀಲ್ಡ್ ಹೆಂಗ್ ಆಕೈತ್ರಿ? ಹಿಂಗ್ ಒಳಗ್ ಹೋದಂಗ ಆಕೈತಿ ಅಲ್ರಿ ನೋಡ್ರಿ. ಈ ರೀತಿಯಾಗಿ ಹಿಂಗ್ ಹಿಂಗ್ ಒಳಗಡೆ ಹಿಂಗ್ ಹೋಗಿ ಹಿಂಗ್ ಹಿಂಗ್ ಸುತ್ತ ಸುತ್ತ ಹಾಕಿದಂಗ ಆಕೈತಿ ನೋಡ್ರಿ. ಇಲ್ಲಿ ಒಳಗಡೆ ಹೋಗಿ ಒಳಗಡೆ ಸ್ಕ್ರೀನ್ ಯಾಗ ಒಡೆದ್ ಹೋಗಾಕ್ ಬರಂಗಿಲ್ರಿ, ಅದಕ್ಕೆ ಹಿಂಗ್ ತೋರಿಸೇನ್ರಿ. ಈ ರೀತಿಯಾಗಿ ಮ್ಯಾಗ್ನೆಟಿಕ್ ಫೀಲ್ಡ್ ಇರತೈತ್ರಿ. ಅದೇನಾದ್ರೂ ಕರೆಂಟ್ ಕ್ಯಾರಿಂಗ್ ಕಂಡಕ್ಟರ್ ಹಿಂಗ್ ಉಲ್ಟಾ ಇರತೈತಿಕೋರಿ, ಕರೆಂಟ್ ಕ್ಯಾರಿಂಗ್ ಏನಾದ್ರು ಕರೆಂಟ್ ಹಿಂಗ್ ಉಲ್ಟಾ ಇತ್ತಂದ್ರ ಈಗ ಮ್ಯಾಗ್ನೆಟಿಕ್ ಫೀಲ್ಡ್ ಹೆಂಗ್ ತೋರಿಸ್ಬೇಕ್ರಿ? ಈಗ ರೌಂಡ್ ರೌಂಡ್ ತೋರಿಸ್ಬೇಕ್ರಿ, ಬಟ್ ಡೈರೆಕ್ಷನ್ ಹೆಂಗ್ ತೋರಿಸ್ಬೇಕಾಗತ್ರಿ? ಉಲ್ಟಾ ತೋರಿಸ್ಬೇಕಾಗತ್ತಿಲ್ರಿ ನಾ ಡೈರೆಕ್ಷನ್ ರೀ. ಇಲ್ಲೇನಾದ್ರು ಹಿಂಗ್ ಡೈರೆಕ್ಷನ್ ತೋರಿಸಿನ, ಇಲ್ಲ ಹೆಂಗ್ ತೋರಿಸ್ಬೇಕಾಗತ್ರಿ? ಹಿಂಗ್ ತೋರಿಸ್ಬೇಕಾಗತ್ತೆ ಇಲ್ರಿ? ಹ್ಮ್, ನಾ ಹೇಳೋ ತಿಳಿಯಾಗ್ತೈತ್ರಿ ಏನಂತ ಹೇಳಿ? ಎಸ್ ಆರ್ ನೋ? ಸೊ ಬೇಸಿಕಲಿ ರೈಟ್ ಹ್ಯಾಂಡ್ ತಮ್ ರೂಲ್ ಯಾಕೆ ಯೂಸ್ ಮಾಡ್ತೀವಿ ಅಂದ್ರೆ, ನೀವು ಟು ಗೆಟ್ ದ ಡೈರೆಕ್ಷನ್ ಆಫ್ ಮ್ಯಾಗ್ನೆಟಿಕ್ ಫೀಲ್ಡ್ ಡ್ಯೂ ಟು ಕರೆಂಟ್ ಕ್ಯಾರಿಂಗ್ ಕಂಡಕ್ಟರ್ ರೀ. ಸೊ ಅದಕ್ಕೆ ಸಲುವಾಗಿ ರೈಟ್ ಹ್ಯಾಂಡ್ ತಮ್ ರೂಲ್ ಐತಿ ನೋಡ್ರಿ. ರೈಟ್ ಹ್ಯಾಂಡ್ ತಮ್ ರೂಲ್ ಏನೈತಿ ನೋಡ್ರಿ, ಈ ರೈಟ್ ಹ್ಯಾಂಡ್ ತಮ್ ರೂಲ್ ಏನ್ ಹೇಳ್ತದೆ ಅಂದ್ರೆ ರೀ, ಇಫ್ ಡೈರೆಕ್ಷನ್ ಆಫ್ ತಮ್ ಇಂಡಿಕೇಟ್ಸ್ ದ ಡೈರೆಕ್ಷನ್ ಆಫ್ ಕರೆಂಟ್, ಇಂಡಿಕೇಟ್ಸ್ ದ ಡೈರೆಕ್ಷನ್ ಆಫ್ ಕರೆಂಟ್ ದೆನ್ ಮೂಮೆಂಟ್ ಆಫ್ ಆಲ್ ಅದರ್ ಫೋರ್ ಫಿಂಗರ್ಸ್ ಇಂಡಿಕೇಟ್ಸ್ ದ ಡೈರೆಕ್ಷನ್ ಆಫ್ ಮ್ಯಾಗ್ನೆಟಿಕ್ ಫೀಲ್ಡ್. ಗೊತ್ತಾಯ್ತ್ರಿ ಇದು? ಇಂಡಿಕೇಟ್ಸ್ ದ ಡೈರೆಕ್ಷನ್ ಆಫ್ ಮ್ಯಾಗ್ನೆಟಿಕ್ ಫೀಲ್ಡ್. ಇಸ್ ಇಟ್ ಕ್ಲಿಯರ್? ಎಸ್ ಸರ್. ಎಸ್, ಓಕೆ, ಫೈನ್. ಸೊ ಇಷ್ಟಂತ್ರ ನಿಮಗ ಒಂದ್ ರೂಲ್ ಗೊತ್ತಾತ್ರಿ. ಸೊ ಇಷ್ಟ ಐಡಿಯಾ ಇರಲ್ರಿ ನಿಮಗ. ಇದು ಮುಂದ್ ಹೋಗಿ ಇನ್ನು ಡೆವಲಪ್ ಆಗೈತೆ ಕಾನ್ಸೆಪ್ಟ್, ಮುಂದ್ ಹೋದಂಗ ಆಗ್ತದ. ಈಗ ಸದ್ಯಕ್ಕೆ ಮತ್ ಬೇರೆ ಕಾನ್ಸೆಪ್ಟ್ ಹೋಗೋಣ್ರಿ. ರೈಟ್ ಹ್ಯಾಂಡ್ ತಮ್ ರೂಲ್ ಬಗ್ಗೆ ನಿಮ್ಗೆ ಐಡಿಯಾ ಬಂತು. ನೆಕ್ಸ್ಟ್ ನಿಮ್ಗೆ ಏನಾದ್ರು ಹಿಂಗ್ ಕೇಳಿರತಿಕೋರಿ, ಏನಾದ್ರೆ ನೇಚರ್ ಆಫ್ ಮ್ಯಾಗ್ನೆಟಿಕ್ ಫೀಲ್ಡ್ ಅರೌಂಡ್ ಸ್ಟೇಟ್ ಕರೆಂಟ್ ಕ್ಯಾರಿಯಿಂಗ್ ಕಂಡಕ್ಟರ್. ಹೌದ್ರಿ, ಯಾವ ರೀತಿಯಾಗಿ ಇರ್ತೈತೆ ನೇಚರ್ ಆಫ್ ಮ್ಯಾಗ್ನೆಟಿಕ್ ಫೀಲ್ಡ್ ಅರೌಂಡ್ ಸ್ಟೇಟ್ ಕರೆಂಟ್ ಕ್ಯಾರಿಯಿಂಗ್ ಕಂಡಕ್ಟರ್ಸ್ ಅಂದ್ರ ಯಾವ ರೀತಿಯಾಗಿ ಇರ್ತದ್ರಿ ಮ್ಯಾಗ್ನೆಟಿಕ್ ಫೀಲ್ಡ್? ಸ್ಟೇಟ್ ಕರೆಂಟ್ ಕ್ಯಾರಿಯಿಂಗ್ ಸುತ್ತಲೂ ಮ್ಯಾಗ್ನೆಟಿಕ್ ಫೀಲ್ಡ್ ಹೆಂಗೈತೆ ನೋಡ್ರಿ. ಹಿಂಗೊಂದ್ ಮ್ಯಾಗ್ನೆಟಿಕ್ ಫೀಲ್ಡ್ ರೀ, ಹಿಂಗೊಂದ್ ಮ್ಯಾಗ್ನೆಟಿಕ್ ಫೀಲ್ಡ್ ರೀ, ಹಿಂಗೇನದ ನೋಡ್ರಿ. ಇವಕ್ಕೆ ಏನತ್ ಕರೀತಾರ ಅಂದ್ರ ಕಾನ್ಸೆಂಟ್ರಿಕ್ ಸರ್ಕಲ್ಸ್ ಅತ್ ಕರೀತಾರ್ರಿ ಇವಕ್ರಿ. ಏನತ್ ಕರೀತಾರ್ರಿ? ಕಾನ್ಸೆಂಟ್ರಿಕ್ ಸರ್ಕಲ್. ಕೇಳಿರೇನ್ರಿ ವರ್ಡ್ ಇದನ್ನ? ಕಾನ್ಸೆಂಟ್ರಿಕ್ ಸರ್ಕಲ್ಸ್ ಅಂದ್ರೆ ಏನ್ ಗೊತ್ತನ್ರಿ? ಸರ್ಕಲ್ಸ್ ವಿತ್ ಸೇಮ್ ಸೆಂಟರ್. ನೋಡ್ರಿ, ಇಲ್ಲೊಂದ್ ಸೆಂಟರ್ ಐತೆ ಅಂದ್ರೆ ಇದ್ರ ಸುತ್ತಲೂ ಒಂದ್ ಸರ್ಕಲ್ ತೆಗಿದ್ರಿ, ನೀವ್ ಏನ್ ಕಂಪಾಸ್ ಇಟ್ಟ, ತ್ರಿಜ್ ಇಟ್ಟ, ಮತ್ ಇಲ್ಲೇ ನೀಡಲ್ ಇಡೋದು, ಮತ್ ಇಲ್ಲೇ ಅದೇನ್ ಸೂಜಿ ಇರ್ತದ ನೋಡ್ರಿ, ಅದನ್ನ ಇಡುದು, ಮತ್ತೊಂದ್ ಸರ್ಕಲ್ ತೆಗೆದು, ಮತ್ತೊಂದ್ ಸರ್ಕಲ್ ತೆಗೆದು. ಇವಕ್ಕೇನಂತ ಕರೀತಾರೋ ಕಾನ್ಸೆಂಟ್ರಿಕ್ ಸರ್ಕಲ್ಸ್. ಸರ್ಕಲ್ಸ್ ವಿತ್ ಸೇಮ್ ಸೆಂಟರ್ ಆರ್ ಕಾಲ್ಸ್ ಕಾನ್ಸೆಂಟ್ರಿಕ್ ಸರ್ಕಲ್ಸ್. ಅದರ ಸಲುವಾಗಿ ಆಫ್ ಮ್ಯಾಗ್ನೆಟಿಕ್ ಫೀಲ್ಡ್ ಅರೌಂಡ್ ಸ್ಟೇಟ್ ಕರೆಂಟ್ ಕ್ಯಾರಿಂಗ್ ಕಂಡಕ್ಟರ್ ಅನ್ನ ನೀವು ಆನ್ಸರ್ ಏನ್ ಬರಿಬೇಕ್ರಿ ಅದಕ್ಕೆ? ಕಾನ್ಸೆಂಟ್ರಿಕ್ ಸರ್ಕಲ್ಸ್ ಅದ್ ಬರಿಬೇಕು. ಗೊತ್ತಾತು? ಎಸ್ ಸರ್. ಯಾ, ಆಲ್ ರೈಟ್. ಸೊ ನಿಮ್ಗೆ ಇದ್ರ ಬಗ್ಗೆನೂ ಐಡಿಯಾ ಬಂತ. ಈಗ ಲೆಟ್ ಮೀ ಚೆಕ್ ವೆದರ್ ಇಟ್ ಇಸ್ ಗೆಟಿಂಗ್ ರೆಕಾರ್ಡೆಡ್ ಆರ್ ನಾಟ್. ಓಕೆ, ಆಲ್ ರೈಟ್. ಸೊ ಶಾಲ್ ಐ ಗೋ ಟು ನೆಕ್ಸ್ಟ್ ಥಿಂಗ್ ನಾವ್? ಹೇಳ್ರಿ, ಇಲ್ಲಿ ತನಕ ಏನೇನ್ ನೋಡಿದೀವಿ ನಾವು? ಮ್ಯಾಗ್ನೆಟಿಕ್ ಫೀಲ್ಡ್ ಬಗ್ಗೆ ನೋಡಿದ್ವಿ. ಮ್ಯಾಗ್ನೆಟಿಕ್ ಫೀಲ್ಡ್ ಸಿಂಬಲ್ ಏನು? ವಾಟ್ ಈಸ್ ದ ಸಿಂಬಲ್ ಆಫ್ ಮ್ಯಾಗ್ನೆಟಿಕ್ ಫೀಲ್ಡ್? ಬಿ. ವಾಟ್ ಈಸ್ ದ ಯೂನಿಟ್ ಆಫ್ ಮ್ಯಾಗ್ನೆಟಿಕ್ ಫೀಲ್ಡ್? ಟೆಸ್ಲಾ ಆರ್ ಗಾಸ್. ಹೌದಾ? ಆಮೇಲೆ ಈ ರೀತಿಯಾಗಿ ಎಲ್ಲ ಮ್ಯಾಗ್ನೆಟಿಕ್ ಫೀಲ್ಡ್ ಬಗ್ಗೆ ಏನದ ಏನಿಲ್ಲ ಅದನ್ನೆಲ್ಲ ನೋಡ್ಕೋತ ಹೋದ್ವಿ. ಓಕೆ, ಫೈನ್. ಸೊ ಆಮೇಲೆ ಓವರ್ ಸ್ಟಡಿ ಎಕ್ಸ್ಪೆರಿಮೆಂಟ್ ನೋಡಿದ್ವಿ, ರೈಟ್ ಹ್ಯಾಂಡ್ ತಮ್ ರೂಲ್ ನೋಡಿದ್ವಿ. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಹೆಡ್ಡಿಂಗ್ ಏನದ? ಮೂವಿಂಗ್ ಚಾರ್ಜ್ ಅಂಡ್ ಮ್ಯಾಗ್ನೆಟಿಸಮ್ ಐತಿಲ್ಲ ನೋಡ್ರಿ. ಇದು ಕರೆಂಟ್ ಅದ ಅಂದ್ರೆ ಮೀನಿಂಗ್ ಏನ್ರಿ? ಒಂದ್ ಬಾಡಿ ಒಳಗಡೆ ಕರೆಂಟ್ ಅದ ಅಂದ್ರೆ ಚಾರ್ಜ್ ಮೂವ್ ಆದಂಗ ಹೌದಿಲ್ರಿ? ಹ್ಮ್, ಕರೆಂಟ್ ಅದಂದ್ರೆ ಮೀನಿಂಗ್ ಏನ್? ಕರೆಂಟ್ ಹೊಂಟದ ಅಂದ್ರೆ ಮೂವಿಂಗ್ ಚಾರ್ಜ್. ಚಾರ್ಜ್ ಮೂವ್ ಆದಾಗ ಕರೆಂಟ್ ಬರ್ತೈತ್ರಿ. ಸೊ ಮೂವಿಂಗ್ ಚಾರ್ಜಸ್ ಅಂಡ್ ಮ್ಯಾಗ್ನೆಟಿಸಮ್. ಈ ಮೂವಿಂಗ್ ಚಾರ್ಜಸ್ ಇಂದ ಏನ್ ಬರ್ತೈತಿ ಹೇಳ್ರಿ ನೋಡೋಣ. ಮೂವಿಂಗ್ ಚಾರ್ಜ್ ಇಂದ ಕರೆಂಟ್ ಬರ್ತೈತ್ರಿ. ಕರೆಂಟ್ ಇಂದ ಏನ್ ಬರ್ತೈತಿ ಹೇಳ್ರಿ?
ಮ್ಯಾಗ್ನೆಟಿಸಮ್ ಬರ್ತೈತ್ರಿ. ಅಂದ್ರೆ ನೋಡ್ರಿ ಹೆಡ್ಡಿಂಗ್ ಏನೈತ್ರಿ ಚಾಪ್ಟರ್ ರೀ, ಮೂವಿಂಗ್ ಚಾರ್ಜಸ್ ಅಂಡ್ ಮ್ಯಾಗ್ನೆಟಿಸಮ್, ಇದ್ದು ಕರೆಕ್ಟ್ ಆತಿಲ್ರಿ, ಒಂದಕ್ಕೊಂದು ಹೊಂದಾಣಿಕೆ ಆತಿಲ್ಲ. ಹೇಳ್ರಿ ಪಟ್ ಪಟ್ನ ಹೇಳ್ರಿ, ಪಟ್ ಪಟ್ನ ಹೇಳಿದ್ರೆ ಜಲ್ದಿ ಜಲ್ದಿ ಹೆಚ್ಚು ಹೆಚ್ಚು ಕಾನ್ಸೆಪ್ಟ್ ಕವರ್ ಅಕ್ಕೋ. ನೀವು ಎಟ್ ಲೇಟ್ ಮಾಡ್ತೀರಿ ಅಟ್ ಲೇಟ್ ಆಗತ್ತೆ, ನೀವು ಹೇಳೋ ತನಕ ಅಂತ ಮುಂದೆ ಹೋಗುದಿಲ್ಲ. ಕುಂದರ್ ನನಗೇನ್ ಮಾಡ್ಬೇಕು, ಅಲ್ಲಿ ಚಾಟ್ ಮಾಡಿದ್ರೆ ನನಗ ಕಾಣಿಸೋದಿಲ್ಲ ತಿಳಿನಿಲ್ಲ, ನಿಮಗ ಚಾಟ್ ಮಾಡಿದ್ದೇನು ಕಾಣೋದಿಲ್ಲ, ಅದಕ್ಕೆ ಚಾಟ್ ಮಾಡಿಬಿಡ್ರಿ. ಮಾತಾಡ್ರ ತಿಳಿದಿಲ್ಲ, ಮಾತಾಡಕ್ಕೆ ರೆಡಿ ಇಲ್ಲ, ಮಾತಾಡ್ತಿರಿಲ್ಲ. ಹ್ಮ್ ಎಸ್ ಸರ್, ಮಾತಾಡ್ತಿರೋ ಮಾತಾಡ್ತಿರೋ ಮಾತಾಡಂಗಿಲ್ಲ ಸರ್. ನಾ ಯಾವಾಗ ಯಾವಾಗ ಮಾತಾಡ್ತಿರ್ತಾನ ಅವಾಗ ಪಟ್ ಪಟ್ ನಾ ಮಾತಾಡಿದ್ರಿ ಹೋಗ್ಕೋನೋ, ಇಲ್ಲಾಂದ್ರೆ ನಾ ಸುಮ್ಮ ಇಟ್ಟ ಕೂತ್ ಬಿಡ್ತೇನೆ. ನನಗೇನ್ ಮಾಡೋದೈತಿ, ನೀವು ಸಿಲೆಬಸ್ ಐತಿ, ನೀವು ಬರೆಯೋದ್ರಿ ಎಕ್ಸಾಮ್, ನನಗೇನ್ ಮಾಡೋದು. ನಾ ಗಪ್ನ ಕುಂದಿರ್ತಾನು, ನಾ ಯಾವಾಗ ಯಾವಾಗ ಕೇಳ್ತಾನ ಕ್ವಶನ್ ಅವಾಗ ಎಸ್ ಸರ್, ನೋ ಸರ್, ಹೌದ್ ಸರ್, ತಿಳಿದ್ ಸರ್, ಓಕೆ ಸರ್, ಹಿಂಗ್ ಸರ್, ಅದ್ಯಾಕೆ ಹಿಂಗ್ ಆತ್ ಸರ್, ಇದ್ಯಾಕೆ ಹಿಂಗ್ ಆತ್ ಸರ್ ಅಂತ ನೀವು ಕೇಳ್ಕೊತ ಇದ್ರಿ, ನಾ ಪಟ್ ಪಟ್ನ ಹೋಗ್ಕನ. ನನಗೇನಾಯ್ತು, ಹಿಂಗ್ ಸುಮ್ಮ ಮತ್ತಾಗಿತ್ತಾಗ ಅಳ್ಗಾಡ್ಸ್ಕೊತ ಕೂತ್ ಬಿಡ್ತೇನೆ ನಾನು ಪೆನ್ ನ ಹಿಡ್ಕೊಂದ. ಈಗ ಎಲ್ಲಾರು ನಾ ಹೇಳಿದಂಗ ರೆಸ್ಪಾಂಡ್ ಮಾಡ್ತೀವ್ರಿ ಸರ್, ನೀವು ಹೇಳಿದಂಗ ಪಟ ಪಟ ಹೇಳ್ಕೊತ ಹೋಗ್ರಿ ಸರ್, ಎಲ್ಲಾ ಸಿಲೆಬಸ್ ಪಟ್ ನ ಮುಗಿಸಿ ಮಾತ್ರ ರಿವೈಸ್ ಮಾಡೋಣ ಸರ್. ಎಲ್ಲರೂ 70ಕ್ಕೆ 70 ತಗೊಳೋಣ ಸರ್. ಅಂದ್ರೆ ಎಸ್ ಅನ್ರಿ. ಹಾ, ಸೊ ಈಗ ಹೆಂಗ್ ರೆಸ್ಪಾನ್ಸ್ ಬದ್ಲ ಹಿಂಗ್ ರೆಸ್ಪಾನ್ಸ್ ಕ್ಲಾಸ್ ನಡೆದಾಗ ಬರ್ತಿತ್ತು ಅಂದ್ರೆ ನಾ ಕ್ಲಾಸ್ ಕರೆಕ್ಟ್ ಆಗಿ ಮಾಡಿ ಪಟ್ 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 ನ ಸಿಲೆಬಸ್ ಓಡಿಸ್ತಾನ. ಇನ್ ಕೇಸ್ ಏನಾದ್ರೂ ನೀವು ಗಪ್ಪನ ಗುಳ್ಳವನ ಗತೆ ಅಲ್ಲೇ ಗಪ್ಪನ ಕೂತ್ರಿ, ನಾನು ಇಲ್ಲಿ ಬಸವನ ಗತೆ ಗಪ್ಪನ ಕೂತ್ ಬಿಡ್ತಾನ. ಹೌದಾ, ನಾ ಏನು ಹೇಳಂಗಿಲ್ಲ, ಇಟ್ಟ ಎಟ್ಟಕೈತೆ ಅಟ್ ಹೇಳ್ಕೊತ ಹೋಗ್ತಾನ. ಓಕೆ, ಸೊ ಇದು ಮೂವಿಂಗ್ ಚಾರ್ಜಸ್ ಅಂಡ್ ಮ್ಯಾಗ್ನೆಟಿಸಮ್ ಇಂಟ್ರೊಡ್ಯೂಸ್ ಆಯ್ತು. ನೆಕ್ಸ್ಟ್ ನೋಡ್ರಿ ಇಲ್ಲಿ ಈ ಮ್ಯಾಗ್ನೆಟಿಕ್ ಫೀಲ್ಡ್ ಹೆಂಗ್ ರೀಪ್ರೆಸೆಂಟ್ ಮಾಡ್ತೀವಿ ಅಂದ್ರೆ, ನಮಗ ಮ್ಯಾಗ್ನೆಟ್ಸ್ ಬಗ್ಗೆ ಗೊತ್ತೈತಿ, ಇಲ್ಲಿ ಬೇರೆ ಬೇರೆ ಮ್ಯಾಗ್ನೆಟ್ಸ್ ಒಳಗ ಟೈಪ್ಸ್ ಆಫ್ ಮ್ಯಾಗ್ನೆಟ್ಸ್ ಕೇಳಿರಿ ಇಲ್ಲಿ ಎಲ್ಲರೂ. ಟೈಪ್ಸ್ ಆಫ್ ಮ್ಯಾಗ್ನೆಟ್ಸ್ ಎಲ್ಲರೂ ಕೇಳಿರ್ತೀರಿ, ಟೈಪ್ಸ್ ಆಫ್ ಮ್ಯಾಗ್ನೆಟ್ಸ್ ಯಾವ್ಯಾವ ಕೇಳಿರ್ತೀರಿ? ಬಾರ್ ಮ್ಯಾಗ್ನೆಟ್ ಅಂತ ಕೇಳಿರಿ ನಾ, ಯಾರ ಬಾರ್ ಮ್ಯಾಗ್ನೆಟ್ ಅಂತ ಹೇಳಿ 10th ಇದ್ದಾಗ ಕೇಳಿರ್ತೀರಿ ಬಾರ್ ಮ್ಯಾಗ್ನೆಟ್. ಇದ್ ಕನ್ನಡದಾಗ ಏನತ್ತಾರ ನೋಡ್ರಿ ನೀವು, ಬಾರ್ ಮ್ಯಾಗ್ನೆಟ್ ಅಂದ್ರೆ ಹೆಂಗ ಇರ್ತೈತಿ, ಚಾಕ್ಲೇಟ್ ಬಾರ್ ಗತಿ ಹಿಂಗ ಇರ್ತೈತಿ ನೋಡಾಕ. ಹೌದಿಲ್ಲ, ಒಂದ್ ಬಾರ್ ಗತಿ ಇರ್ತೈತಿ, ಇತ್ತಾಗ ನಾರ್ತ್ ಪೋಲ್ ಇರ್ತೈತಿ, ಇತ್ತಾಗ ಸೌತ್ ಪೋಲ್ ಇರ್ತೈತಿ. ಹೌದಿಲ್ಲ? ಹ್ಮ್, ನೆಕ್ಸ್ಟ್ ಆಮೇಲ ಬೇರೆ ಬೇರೆ ಇರ್ತಾವ ಸ್ಪೆರಿಕಲ್ ಮ್ಯಾಗ್ನೆಟ್ ಅಂತ ಇರ್ತೈತಿ. ಸ್ಪೆರಿಕಲ್ ಮ್ಯಾಗ್ನೆಟ್ ಅಂದ್ರೆ ಈ ಸ್ಪೀಕರ್ಸ್ ಒಳಗ ಇರ್ತಾವ ನೋಡ್ರಿ, ಸ್ಪೀಕರ್ ಗೀಕರ್ ಒಡೀರಿ ಒಂದ್ ಯಾವ್ದಾರ, ಅದ್ರೊಳಗಡೆ ಮ್ಯಾಗ್ನೆಟ್ ಸಿಗ್ತೈತಿ, ಅದ್ ನೋಡಕ್ ಹೆಂಗ ಇರ್ತೈತಿ, ಸ್ಪೆರಿಕಲ್ ಮ್ಯಾಗ್ನೆಟ್ ರೌಂಡ್ ಇರ್ತೈತ್ರಿ, ಈ ರೀತಿಯ ರೌಂಡ್ ಇರ್ತೈತ್ರಿ, ಇಲ್ಲಿ ಒಳಗಡೆ ಒಂದ್ ರೌಂಡ್ ಇರ್ತೈತ್ರಿ. ಹೌದ್ರಿ, ಇದು ಒಳಗಡೆ ನಾರ್ತ್ ಪೋಲ್ ಆದ್ರೆ ಹೊರಗಡೆ ಏನಾಕತ್ರಿ, ಸೌತ್ ಪೋಲ್ ರೀ, ಸ್ಪೆರಿಕಲ್ ಮ್ಯಾಗ್ನೆಟ್ ರೀ ನೋಡ್ರಿ. ಇಂಥದ್ದು ಸ್ಪೀಕರ್ ಒಳಗೆ ರೌಂಡ್ ಇರ್ತೈತಿ ನೋಡ್ರಿ, ನೋಡ್ರಿ ನೋಡಿಲ್ಲ ನೋಡಿರಿ. ಓಕೆ, ನೆಕ್ಸ್ಟ್ ಹಾರ್ಸ್ ಶೂ ಮ್ಯಾಗ್ನೆಟ್ ಅಂತ ಇರ್ತೈತ್ರಿ. ಹಾರ್ಸ್ ಶೂ ಮ್ಯಾಗ್ನೆಟ್, ಹಾರ್ಸ್ ಶೂ ರೀ ಅಂದ್ರ ಕುದುರೆ ಕಾಲ್ ಇರ್ತಾವ ನೋಡ್ರಿ, ಹೆಂಗ ಇರ್ತೈತ್ರಿ, ಅದು ಹಿಂಗ ಇರ್ತೈತ್ರಿ. ಹಾರ್ಸ್ ಶೂ ಮ್ಯಾಗ್ನೆಟ್ ಅಂದ್ರ ಈ ರೀತಿಯಾಗ್ರಿ, ಯಾವ ರೀತಿ ನೀವು ನೋಡಿರ್ತೀರಿ ಎಲ್ಲ, ಇದನ್ನ ಯು ಶೇಪ್ಡ್ ಮ್ಯಾಗ್ನೆಟ್ ಅಂತ ಕರೀತಾರ್ರಿ. ಅದಕ್ಕೆ ಯಾವ ರೀತಿಯಾಗ ಹಿಂಗ ಇರ್ತೈತ್ರಿ, ಆಮೇಲೆ ಹಿಂಗ ಇರ್ತೈತ್ರಿ, ಮತ್ ಹಿಂಗ ಇರ್ತೈತ್ರಿ, ಹಿಂಗ ಇರ್ತೈತಿ, ಮತ್ ಹಿಂಗ ಹಿಂಗ ಬಂದ್ ಹಿಂಗ ಇರ್ತೈತ್ರಿ. ಒಂದ್ ಕಡೆ ನಾರ್ತ್ ಪೋಲ್ ಆದ್ರೆ ಇನ್ನೊಂದ್ ಕಡೆ ಏನಾಕೈತ್ರಿ, ಸೌತ್ ಪೋಲ್ ಆಕೈತ್ರಿ. ನೋಡಿರಿ ಇಂತ ಮ್ಯಾಗ್ನೆಟ್ 10th ಇದ್ದಾಗ ಸ್ವಲ್ಪ ಏನೋ, 9th ಇದ್ದಾಗ ಯಾರ ನೀವು ಕ್ಲಾಸ್ ಅನ್ನೋ ಕ್ಲಾಸ್ ನಾಗ ಇದ್ದಾಗ 8th ಇದ್ದಾಗ ಇಂತ ತೋರಿಸಿರ್ತಾರ ನೋಡ್ರಿ, ಇಲ್ಲಿ ಹಾರ್ಸ್ ಶೂ ಮ್ಯಾಗ್ನೆಟ್ ಅಂತ ಹೇಳಿ ನೋಡ್ರಿ. ನೋಡಿಲ್ಲ ನಮಗ ಹೆಚ್ಚ ಡಿಸ್ಕಸ್ ಮಾಡೋದು ಬಾರ್ ಮ್ಯಾಗ್ನೆಟ್ ಬಗ್ಗೆ ಹೆಚ್ಚು ಡಿಸ್ಕಸ್ ಮಾಡಿತ್ತು ನಾವು, ಉಳಿದ ಮ್ಯಾಗ್ನೆಟ್ಸ್ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳಕ್ ಹೋಗುದಿಲ್ಲ. ಸೊ ಅದ್ರ ಸಲುವಾಗಿ ಬಾರ್ ಮ್ಯಾಗ್ನೆಟ್ ಬಗ್ಗೆ ಸ್ವಲ್ಪ ನೋಡಕ್ ಚಾಲು ಮಾಡೋಣ ನೋಡ್ರಿ. ಇಲ್ಲಿ ಬಾರ್ ಮ್ಯಾಗ್ನೆಟ್ ಅಂದ್ರೆ ಬಾರಿ ಸಿಂಪಲ್ ರೀ, ಹೆಂಗ ಇರ್ತದ ಅಂದ್ರೆ ಇದು ಈ ರೀತಿಯಾಗಿ ಏನ್ ನಾರ್ತ್ ಪೋಲ ಸೌತ್ ಪೋಲ ಹೆಂಗ ಇರ್ತೈತಿ ನೋಡ್ರಿ, ಇತ್ತಾಗ ಒಂದ್ ನಾರ್ತ್ ಪೋಲ, ಇತ್ತಾಗ ಒಂದ್ ಸೌತ್ ಪೋಲ್ ಇರ್ತೈತ್ರಿ. ಇದ್ರ ಸುತ್ತಲೂ ಮ್ಯಾಗ್ನೆಟಿಕ್ ಫೀಲ್ಡ್ ಅನ್ನುವಂಥದ್ ಒಂದು ಏನ್ ಬರ್ತೈತ್ರಿ, ಡೆಫಿನೇಷನ್ ಬರ್ತೈತ್ರಿ. ಇಲ್ಲಿ ಮ್ಯಾಗ್ನೆಟಿಕ್ ಫೀಲ್ಡ್ ಅಂದ್ರೆ ಏನಪ್ಪಾ, ಮ್ಯಾಗ್ನೆಟಿಕ್ ಫೀಲ್ಡ್ ಅಂದ್ರೆ ಏನ್ರಿ, ಎಲೆಕ್ಟ್ರಿಕ್ ಫೀಲ್ಡ್ ನೆನಪೈತೇನ್ರಿ? ಎಲೆಕ್ಟ್ರಿಕ್ ಫೀಲ್ಡ್ ಅಂದ್ರೆ ಏನಂತಿದ್ದೇವ್ರಿ, ದ ಸ್ಪೇಸ್ ಅರೌಂಡ್ ಎ ಚಾರ್ಜ್ ವೇರ್ ಎಲೆಕ್ಟ್ರಿಕ್ ಫೋರ್ಸ್ ಕ್ಯಾನ್ ಬಿ ಎಕ್ಸ್ಪೀರಿಯನ್ಸ್ಡ್, ಅಂಡ್ ದಟ್ ಎಲೆಕ್ಟ್ರಿಕ್ ಫೋರ್ಸ್ ಎಕ್ಸ್ಪೀರಿಯನ್ಸ್ಡ್ ಪರ್ ಯುನಿಟ್ ಚಾರ್ಜ್ ಅಂತ ಬರಿತೀವಿ ನೆನಪೈತೇನೆ. ಎಲೆಕ್ಟ್ರಿಕ್ ಫೀಲ್ಡ್ ಇಸ್ ಈಕ್ವಲ್ ಟು ಎಫ್ ಡಿವೈಡೆಡ್ ಬೈ ಕ್ಯೂ ಅಂತ ಹೇಳಿ ರೀತಿಯಾಗಿ ಬರಿತಿದ್ವಿ. ಇಲ್ಲೇನು ಸದ್ಯಕ್ಕೆ ಫಾರ್ಮುಲಾ ಬರೀದೇನು ಬೇಕಾಗಿಲ್ಲ. ಮ್ಯಾಗ್ನೆಟಿಕ್ ಫೀಲ್ಡ್ ಅಂದ್ರೆ ಏನ್ ಹೇಳ್ರಿ, ದ ಸ್ಪೇಸ್ ಅರೌಂಡ್ ದ ಮ್ಯಾಗ್ನೆಟ್. ಈ ಮ್ಯಾಗ್ನೆಟ್ ಸುತ್ತಲೂ ಸ್ಪೇಸ್ ರೀ, ಈ ಸ್ಪೇಸ್ ನಾಗ ಎಲ್ಲಿ ಮ್ಯಾಗ್ನೆಟಿಕ್ ಫೋರ್ಸ್ ಎಕ್ಸ್ಪೀರಿಯನ್ಸ್ ಆಕೈತಿ ನೋಡ್ರಿ, ಅದಕ್ಕ ಏನಂತ ಕರೀತಾರ್ರಿ, ಮ್ಯಾಗ್ನೆಟಿಕ್ ಫೀಲ್ಡ್ ಅಂತ ಕರೀತಾರೆ. ಸೊ ಮ್ಯಾಗ್ನೆಟಿಕ್ ಫೀಲ್ಡ್ ಅಂದ್ರೆ ಏನ್ ಹೇಳ್ರಿ ನೋಡೋಣ, ಸ್ಪೇಸ್ ಅರೌಂಡ್ ಮ್ಯಾಗ್ನೆಟ್, ಸ್ಪೇಸ್ ಅರೌಂಡ್ ಮ್ಯಾಗ್ನೆಟ್ ವೇರ್ ವೇರ್ ಮ್ಯಾಗ್ನೆಟಿಕ್ ಫೋರ್ಸ್ ಕ್ಯಾನ್ ಬಿ ಎಕ್ಸ್ಪೀರಿಯನ್ಸ್ಡ್, ವೇರ್ ಮ್ಯಾಗ್ನೆಟಿಕ್ ಫೋರ್ಸ್ ಕ್ಯಾನ್ ಬಿ ಎಕ್ಸ್ಪೀರಿಯನ್ಸ್ಡ್ ಈಸ್ ಕಾಲ್ಡ್ ಮ್ಯಾಗ್ನೆಟಿಕ್ ಫೀಲ್ಡ್. ಹೌದಾ ಇಲ್ರಿ? ಹೌದಾ ಇಲ್ರಿ? ಹಾ ಸರ್. ಹಾ, ದ ಸ್ಪೇಸ್ ಅರೌಂಡ್ ಎ ಮ್ಯಾಗ್ನೆಟ್ ವೇರ್ ಮ್ಯಾಗ್ನೆಟಿಕ್ ಫೋರ್ಸ್ ಕ್ಯಾನ್ ಬಿ ಎಕ್ಸ್ಪೀರಿಯನ್ಸ್ಡ್ ಈಸ್ ಮ್ಯಾಗ್ನೆಟಿಕ್ ಫೀಲ್ಡ್. ಅದು ಎಟ್ ಫೋರ್ಸ್ ಎಕ್ಸ್ಪೀರಿಯನ್ಸ್ ಆಕೈತಿ, ಎಟ್ ಆಗೋದಿಲ್ಲ, ಅದೆಲ್ಲ ಮುಂದಿನ ಕತಿ. ಸದ್ಯಕ್ಕೆ ಮ್ಯಾಗ್ನೆಟಿಕ್ ಫೀಲ್ಡ್ ಅಂದ್ರೆ ಏನಂತ ಹೇಳಿ ಗೊತ್ತಾತ್ರಿ.
ನೆಕ್ಸ್ಟ್ ರೀ ಇದಾಗನ ಏನ್ ಬರ್ತೈತಿ ಮ್ಯಾಗ್ನೆಟಿಕ್ ಫೀಲ್ಡ್ ಆಗನ ಇದೀಗ ನಿಮ್ಗೆ ಗೊತ್ತಾಗಿರಕಿಲ್ಲ ಯಾರು ಹಿಂದಿನ ಕ್ಲಾಸ್ ಅಟೆಂಡ್ ಮಾಡಿದ ಅವ್ರಿಗೆ ಇ ಇಸ್ ಈಕ್ವಲ್ ಟು ಎಫ್ ಬೈ ಕ್ಯೂ ಏನೋ ಬರ್ದಾರಲ್ಲ ಸರ್ ಅಂತ ಅನಿಸಿರ್ಬೋದ ಬಟ್ ಯಾರು ಹಿಂದಿನ ಕ್ಲಾಸ್ ಅಟೆಂಡ್ ಮಾಡಿದ್ರೆ ಅವ್ರಿಗೆಲ್ಲ ಗೊತ್ತಾಗಿರ್ತೈತಿ ಅದ ಈಗ ಹೆಂಗ್ ಮ್ಯಾಗ್ನೆಟಿಕ್ ಎಲೆಕ್ಟ್ರಿಕ್ ಫೀಲ್ಡ್ ಇತ್ತು ಹಂಗ ಮ್ಯಾಗ್ನೆಟಿಕ್ ಫೀಲ್ಡ್ ಬಂತು ಹೆಂಗ್ ಎಲೆಕ್ಟ್ರಿಕ್ ಫೀಲ್ಡ್ ಲೈನ್ ಇತ್ತಲ್ಲ ಹಂಗ ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ ಬರ್ತೈತಿ ಬರಂಗಿಲ್ರಿ ಬರ್ತೈತೆ ಬರಂಗಿಲ್ರಿ ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ ರೀ ಸೊ ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ ಅಂದ್ರೆ ಏನ್ರಿ ಮ್ಯಾಗ್ನೆಟಿಕ್ ಫೀಲ್ಡ್ ಅಂದ್ರೆ ಸೇಮ್ ರೀ ಅದೇ ರೀತಿ ಎಲೆಕ್ಟ್ರಿಕ್ ಫೀಲ್ಡ್ ಲೈನ್ ಟೈಪ್ ರೀ ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ ಅಂದ್ರೆ ವಿಜುವಲ್ ರೀಪ್ರೆಸೆಂಟೇಷನ್ ಕಣ್ಣಿಗೆ ಕಾಣುವಂತದ್ ರೀ ವಿಜುವಲ್ ರೀಪ್ರೆಸೆಂಟೇಷನ್ ಆಫ್ ಮ್ಯಾಗ್ನೆಟಿಕ್ ಫೀಲ್ಡ್ ಇನ್ ದ ಫಾರ್ಮ್ ಆಫ್ ಲೈನ್ಸ್ ಇನ್ ದ ಫಾರ್ಮ್ ಆಫ್ ಲೈನ್ಸ್ ಈಸ್ ಕಾಲ್ಡ್ ಹೇಳ್ರಿ ಈಸ್ ಕಾಲ್ಡ್ ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ಸ್ ಯಾಕಂದ್ರೆ ಮ್ಯಾಗ್ನೆಟಿಕ್ ಫೀಲ್ಡ್ ಅನ್ನುವಂಥದ್ ಕಣ್ಣಿಗೆ ಕಾಣಂಗಿಲ್ರಿ ಒಂದು ಮ್ಯಾಗ್ನೆಟ್ ತಂದಿವ ತಿಕೋರಿ ಇದ್ರೊಳಗೆ ಏನ್ ಫೀಲ್ಡ್ ಅನ್ನುವಂಥದ್ ಐತಿ ನೋಡ್ರಿ ಇದು ಫೀಲ್ಡ್ ಅನ್ನುವಂಥದ್ ಏನ್ರಿ ಇದ ಇನ್ವಿಸಿಬಲ್ ರೀ ಯಾರಿಗೆ ಕಣ್ಣಿಗೆ ಕಾಣುವುದಿಲ್ಲ ಇದು ಆದ್ರೂ ಅದ್ರ ಎಫೆಕ್ಟ್ ಮಾತ್ರ ಗೊತ್ತಾಕೈತ್ರಿ ಹೌದಲ್ರಿ ಮ್ಯಾಗ್ನೆಟಿಕ್ ಫೀಲ್ಡ್ ಈಸ್ ಇನ್ವಿಸಿಬಲ್ ಬಟ್ ಇಟ್ಸ್ ಎಫೆಕ್ಟ್ ಈಸ್ ಸೀನ್ ರೈಟ್ ಮ್ಯಾಗ್ನೆಟಿಕ್ ಫೀಲ್ಡ್ ಇನ್ವಿಸಿಬಲ್ ಬಟ್ ಇಟ್ಸ್ ಎಫೆಕ್ಟ್ ಈಸ್ ಸೀನ್ ಕರೆಕ್ಟ್ ಅದ್ರ ಎಫೆಕ್ಟ್ ಗೊತ್ತಾಕೈತಿ ಅಲ್ಲ ಒಂದ್ ಏನ್ರ ಐರನ್ ಹಿಡಿದ್ರೆ ಏನಕ್ಕ ಜಗ್ಗಿದಂಗ ಆಗುದು ಒತ್ತಿದಂಗ ಆಗುದು ಆಕೈತಿ ಆಗಂಗಿಲ್ಲೋ ಸೊ ಅದಕ್ಕೆ ಫೀಲ್ಡ್ ಅಂದ್ರೆ ಏನ್ ಗೊತ್ತಂದ್ರೆ ಇನ್ವಿಸಿಬಲ್ ರೀ ಈಗ ಅರ್ತ್ ಮತ್ತ ಸನ್ ನಡು ಫೋರ್ಸ್ ಐತಿ ಬಟ್ ಆ ಫೋರ್ಸ್ ಏನ್ರ ಕಾಣಿಸೈತೆ ನಿಮ್ ಕಣ್ಣಿಗೆ ಕಾಣೋದಿಲ್ಲ ಅದಕ್ಕೆ ಏನಂತ ಕರೀತಾರ ಗ್ರಾವಿಟೇಷನಲ್ ಫೀಲ್ಡ್ ಅಂತ ಕರೀತಾರ ಕರೆಕ್ಟ್ ಆರ್ ಯು ಗೆಟಿಂಗ್ ಮೈ ಪಾಯಿಂಟ್ ಆ ರೀತಿಯಾಗಿ ಫೀಲ್ಡ್ ಅಂದ್ರೆ ಇನ್ವಿಸಿಬಲ್ ರೀ ಗೊತ್ತಾತು ಬಟ್ ಇಟ್ಸ್ ಎಫೆಕ್ಟ್ ಇಸ್ ಸೀನ್ ಓಕೆ ಇಲ್ಲಿ ಏನಾದ್ರು ನೀವು ಐರನ್ ಪೀಸ್ ತಂದ್ರೆ ತಿಕೋರಿ ಐರನ್ ಪೀಸ್ ತರ ಇದೇನ ಹತ್ತತ್ರಿ ಕಪ್ಪನ ಹಿಂಗ್ ಬಾ ಕರೀತೈತಿಲ್ರಿ ಇದು ಐರನ್ ಐರನ್ ಏನಾದ್ರು ನೀವು ಎಫ್ ಏನಾರ ತಗೊಂಬಂದ್ರ ಅಂದ್ರ ರೆಡಿ ನಡಿ ಬಾ ಇಲ್ಲಿ ಯಾಕಂದ್ರೆ ನನ್ ಜಾಗ ಐತಿ ನನ್ ಏರಿಯಾ ಐತಿ ಇದು ನನ್ ಫೀಲ್ಡ್ ದ ಸ್ಪೇಸ್ ಅರೌಂಡ್ ದ ಮ್ಯಾಗ್ನೆಟ್ ವೇರ್ ಮ್ಯಾಗ್ನೆಟಿಕ್ ಫೋರ್ಸ್ ಇಲ್ಲಿ ಬರುವಂತದ ಫೋರ್ಸ್ ಐತಿ ನೋಡ್ರಿ ಇದು ಎಂತ ಫೋರ್ಸ್ ರೀ ಇದು ಮ್ಯಾಗ್ನೆಟಿಕ್ ಫೋರ್ಸ್ ಐತ್ರಿ ಇದು ಹೌದ್ರಿ ಯಾವ್ದು ಮೆಕ್ಯಾನಿಕಲ್ ಫೋರ್ಸ್ ಎಲೆಕ್ಟ್ರಿಕ್ ಫೋರ್ಸ್ ಅಥವಲ್ಲ ಅದ್ರ ಸುತ್ತಲೂ ಇರುವಂತ ಜಾಗಕ್ಕೆ ಮ್ಯಾಗ್ನೆಟಿಕ್ ಫೀಲ್ಡ್ ಅತಾರೋ ಮತ್ತ ಆ ಮ್ಯಾಗ್ನೆಟಿಕ್ ಫೀಲ್ಡ್ ಇನ್ವಿಸಿಬಲ್ ಐತೆ ಅಂತ ತೋರಿಸೋದು ಹೆಂಗ್ ಮತ್ತ ಗಪ್ಪನ ಮನೆಗೆ ಹೋಗಿ ಬಿಡೋದಕ್ಕೈತಿ ಅದ್ರ ಸಲುವಾಗಿ ಅದನ್ನ ತೋರಿಸ್ಬೇಕು ಅಂತ ಹೇಳಿ ಏನ್ ಕಾನ್ಸೆಪ್ಟ್ ತಗೊಂಡ್ಬಿಡ್ತೀವಿ ನಾವ್ರಿ ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ಸ್ ಅನ್ನುವಂಥದ್ದು ಒಂದು ಕಾನ್ಸೆಪ್ಟ್ ತರ್ತೀವ್ರಿ ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ಸ್ ಅಂದ್ರೆ ವಿಜುವಲ್ ರೀಪ್ರೆಸೆಂಟೇಷನ್ ಆಫ್ ಮ್ಯಾಗ್ನೆಟಿಕ್ ಫೀಲ್ಡ್ ಇನ್ ದ ಫಾರ್ಮ್ ಆಫ್ ಲೈನ್ಸ್ ಈಸ್ ಕಾಲ್ಡ್ ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ಸ್ ಅಂದ್ರೆ ನಮ್ಗೆ ಏನಾಕೈತ್ರಿ ಅರ್ಥ ಮಾಡ್ಕೊಳಕ್ ಈಸಿ ಆಯ್ತು ಎಲ್ಲರಿಗೆ ತಿಳಿದಿತ್ತಂದ್ರೆ ಎಸ್ ಅನ್ರಿ ಪಟ್ನ ಈಗ ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ಸ್ ಹೆಂಗ್ ಕಾಣಿಸ್ತಾವ ನೋಡ್ರಿ ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ಸ್ ಇರ್ತಾವ ನೋಡ್ರಿ ಈ ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ಸ್ ಗೆ ಸ್ವಲ್ಪ ಪ್ರಾಪರ್ಟೀಸ್ ಇರ್ತಾವ್ರಿ ಇದು ಬಾರಿ ಫೇಮಸ್ ಕ್ವಶನ್ ರೀ ಹೆಂಗ್ ಎಲೆಕ್ಟ್ರಿಕ್ ಫೀಲ್ಡ್ ಲೈನ್ಸ್ ಅದ ಪ್ರಾಪರ್ಟೀಸ್ ಇದು ನೋಡ್ರಿ ಹಂಗ್ ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ಸ್ ಅದು ಪ್ರಾಪರ್ಟೀಸ್ ಇರ್ತಾವ್ರಿ ಇದನ್ನ ಎರಡ್ ಮಾರ್ಕಿಗೆ ಮೂರ್ ಮಾರ್ಕಿಗೆ ಕೇಳ್ತಾರ ನಿಮಗ ವಾಟ್ ಆರ್ ದ ಪ್ರಾಪರ್ಟೀಸ್ ಆಫ್ ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ಸ್ ಅಂತ ಹೇಳಿ ಅದಕ್ಕ ನೀವ್ ಏನ್ ಬರಿಬೇಕಂದ್ರಿ ಒಂದೇದ್ರಿ ಬಾರಿ ಸಿಂಪಲ್ ರೀ ನೋಡ್ರಿ ಇಲ್ಲಿ ಒಂದೇ ಪ್ರಾಪರ್ಟಿ ಹೆಂಗ ಅದ ಅಂದ್ರೆ ಇಲ್ಲಿ ನಾರ್ತ್ ಪೋಲ್ ಅದ ಆಮೇಲೆ ಇಲ್ಲಿ ಸೌತ್ ಪೋಲ್ ಅದ ಅಂದ್ರ ಈ ರೀತಿಯಾಗಿ ನೀವೇನಾದ್ರು ಇಲ್ಲಿ ಮ್ಯಾಗ್ನೆಟ್ ಇಟ್ಟಿರಿ ಅಂದ್ರೆ ಹಿಂಗ ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ ಎಷ್ಟು ಮಜಾ ಇರ್ತಾವ ಅಂದ್ರೆ ರೀ ಇದನ್ನ ನೆನ್ಪಿಟ್ಕೋರಿ ನಾರ್ತ್ ಪೋಲ್ ಇಂದ ಹಿಂಗ್ ಚಾಲೂ ಹಾಕಾವ್ರಿ ಚಾಲೂ ಆಗಿ ಸೌತ್ ಪೋಲ್ ಈಗ ಮುಗಿಯಂಗಿಲ್ರಿ ಇವ್ರಿ ಸೌತ್ ಪೋಲ್ ಒಳಗಡೆ ಎಂಟರ್ ಆಗಿ ಮತ್ತೆ ನಾರ್ತ್ ಪೋಲಿಗೆ ಹೋಗ್ತಾವ್ರಿ ಈ ರೀತಿಯಾಗ್ರಿ ಅದ ಪಾಸಿಟಿವ್ ಚಾರ್ಜ್ ನೆಗೆಟಿವ್ ಚಾರ್ಜ್ ಐತಂದ್ರೆ ಏನಕ್ಕಿತ್ತು ಹೇಳ್ರಿ ಇಲ್ಲಿ ಪಾಸಿಟಿವ್ ಚಾರ್ಜ್ ಇಲ್ಲೇ ಚಾಲೂ ಹಾಕಿದ್ದು ನೆಗೆಟಿವ್ ಚಾರ್ಜಿಗೆ ಮುಗಿತಿದ್ದು ಇಲ್ಲ ಈ ರೀತಿಯಾಗಿ ಎಲೆಕ್ಟ್ರಿಕ್ ಫೀಲ್ಡ್ ಲೈನ್ ಮುಗಿತಿದ್ದು ಬಟ್ ಈ ರೀತಿಯಾಗಿ ಇಲ್ಲಿ ಆಗುದಿಲ್ರಿ ಇಲ್ಲಿ ಏನ್ರ ಚಾಲೂ ಆತತಿಕೋರಿ ಅದೇನಕತ್ರಿ ಸೌತ್ ಪೋಲ್ ಈಗ ಮುಗಿದಿಲ್ರಿ ಅಲ್ಲಿ ಒಳಗೆ ಎಂಟರ್ ಆಗಿ ಮತ್ ಹಿಂಗ್ ಹೋಗಿ ಮತ್ ಹಿಂಗ್ ಓಡಾಡ್ತೈತ್ರಿ ಇದ ತಿಳಿತ್ರಿ ಇದು ಎಲೆಕ್ಟ್ರಿಕ್ ಫೀಲ್ಡ್ ಲೈನಿಗೆ ಮ್ಯಾಗ್ನೆಟಿಕ್ ಫೀಲ್ಡ್ ಲೈನಿಗೆ ಮೇನ್ ಡಿಫ್ರೆನ್ಸ್ ಎಲೆಕ್ಟ್ರಿಕ್ ಫೀಲ್ಡ್ ಲೈನ್ ಸ್ಟಾರ್ಟ್ ಫ್ರಮ್ ಪಾಸಿಟಿವ್ ಚಾರ್ಜ್ ಅಂಡ್ ಎಂಡ್ ಅಟ್ ನೆಗೆಟಿವ್ ಚಾರ್ಜ್ ಬಟ್ ಮ್ಯಾಗ್ನೆಟಿಕ್ ಫೀಲ್ಡ್ ಸ್ಟಾರ್ಟ್ ಫ್ರಮ್ ಪಾಸಿಟಿವ್ ಚಾರ್ಜ್ ಔಟ್ ಸೈಡ್ ಬಟ್ ದೇ ಎಂಟರ್ ಇನ್ ಟು ಸೌತ್ ಪೋಲ್ ಕರೆಕ್ಟ್ ಅಂದ್ರೆ ಎಂಡ್ ಆಗುದಿಲ್ಲ ಎಲ್ಲಿಂದ ಚಾಲೂ ಹಾಕ ನೋಡ್ರಿ ಇಲ್ಲಿಂದ ಚಾಲೂ ಹಾಕಾವ್ ಅಂದ್ರು ಕರೆಕ್ಟ್ ಇಲ್ಲಿಂದ ಚಾಲೂ ಹಾಕಾವ್ ಅಂದ್ರು ಕರೆಕ್ಟ್ ಅಂದ್ರೆ ಇವ್ ಏನಕ್ಕಾವ್ರಿ ಈ ರೀತಿಯಾಗಿ ಹಿಂಗ್ ಮೂಮೆಂಟ್ ಈ ರೀತಿಯಾಗಿ ಹಿಂಗ್ ಒಳಗಡೆ ಬರೀತಾರ ತಿಳಿ ಆಗ್ತೈತ್ರಿ ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ ಎಲೆಕ್ಟ್ರಿಕ್ ಫೀಲ್ಡ್ ಲೈನ್ ಡಿಫ್ರೆನ್ಸ್ ಎಲ್ಲರಿಗೆ ಇದನ್ನಂತ್ರ ಒಳಗ್ ಎಲೆಕ್ಟ್ರಿಕ್ ಫೀಲ್ಡ್ ಲೈನ್ ನಾವ್ ಡಿಸ್ಕಸ್ ಮಾಡಿವ್ರಿ ಸೊ ಈ ರೀತಿಯಾಗಿ ಇಲ್ಲಿ ಏನೈತಿ ನೋಡ್ರಿ ಈ ರೀತಿಯಾಗಿ ಹಿಂಗ ಮ್ಯಾಗ್ನೆಟಿಕ್ ನಾರ್ತ್ ಪೋಲ್ ಇಂದ ಹಿಂಗ ಬರ್ತೈತ್ರಿ ಬಂದ ಹಿಂಗ್ ಒಳಗೆ ಎಂಟರ್ ಆಗಿ ಹೊಳೆ ಅಲ್ಲೇ ಬರ್ತೈತ್ರಿ ಅರೆ ಹಿಂಗ್ ಚಾಲೂ ಆಗಿ ಹಿಂಗ್ ಬಂದ ಮತ್ ಒಳಗೆ ಎಂಟರ್ ಆಕೈತ್ರಿ ಅರೆ ಎಲ್ಲಿಂದ ಚಾಲೂ ಆಕೈತಿ ಎಲ್ಲಿಂದ ಎಂಡ್ ಆಕೈತಿ ಅನ್ನೋದು ಗೊತ್ತಿಲ್ರಿ ಸುಮಂಗ ನಾರ್ತ್ ಪೋಲ್ ಹಿಂಗ್ ಹೊರಗ್ ತೋರಿಸ್ತೀವ್ರಿ ಸೌತ್ ಪೋಲ್ ಒಳಗಡೆ ಎಂಟರ್ ಆಗ್ತೈತಿ ಹಿಂಗ್ ತೋರಿಸ್ತೀವ್ರಿ ಇದಕ್ಕ ಇದನ್ನು ಕೇಳ್ತಾರ ಎರಡ್ ಮಾರ್ಕಿಗೆ ರೀ ಏನ್ ಕೇಳ್ತಾರ ಅಂದ್ರ ಡ್ರಾ ದ ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ಸ್ ಫೋರ್ ಬಾರ್ ಮ್ಯಾಗ್ನೆಟ್ ಅಂತ ಕೇಳಿದಾಗ ನೀವು ಈ ರೀತಿಯಾಗಿ ತಗೊಂಬಂದ್ ಹಿಂಗ್ ಒಳಗ್ ಹೊರಗಡೆ ಎಷ್ಟು ತೋರಿಸ್ರಿ ಒಳಗೂ ಅಟ್ ತೋರಿಸ್ಬೇಕು ಈ ರೀತಿಯಾಗಿ ಹಿಂಗ್ ತೋರಿಸಿ ಅಲ್ಲಿ ಹಿಂಗೊಂದ್ ತೋರಿಸಿ ಹಿಂಗ್ ನಾರ್ತ್ ಪೋಲ್ ಇಂದ ಹೊರಗ ಸೌತ್ ಪೋಲ್ ಇಂದ ಒಳಗ ಹಿಂಗ್ ತೋರಿಸಿರ ಅಂದ್ರೆ ಎರಡ್ ಮಾರ್ಕ್ ಕೊಡ್ತಾರಿ ಸೊ ಅದಕ್ಕ ಒಂದೇ ಪ್ರಾಪರ್ಟಿ ಏನಂದ್ರ ರೀ ಮ್ಯಾಗ್ನೆಟಿಕ್ ಫೀಲ್ಡ್ ಅನ್ನದ್ರಿ ಮ್ಯಾಗ್ನೆಟಿಕ್ ಫೀಲ್ಡ್ ಅನ್ನದ್ ಏನ್ ಪ್ರಾಪರ್ಟಿ ಅಂದ್ರ ರೀ ದೇ ಫಾರ್ಮ್ ಕ್ಲೋಸ್ಡ್ ಲೂಪ್ಸ್ ದೇ ಫಾರ್ಮ್ ವಾಟ್
ಕ್ಲೋಸ್ಡ್ ಲೂಪ್ಸ್ ಏನ್ ಫಾರ್ಮ್ ಮಾಡ್ತಾರೆ ಅವು? ಕ್ಲೋಸ್ಡ್ ಲೂಪ್ಸ್ ಫಾರ್ಮ್ ಮಾಡ್ತಾರೆ. ಕ್ಲೋಸ್ ಲೂಪ್ಸ್ ಅಂದ್ರೆ ಅರ್ಥ ಮಾಡ್ಕೋರಿ, ಕ್ಲೋಸ್ ಲೂಪ್ ಅಂದ್ರೆ ಏನ್ ಗೊತ್ತಂದ್ರೆ, ಲೂಪ್ ಅಂದ್ರೆ ಈ ರೀತಿಯಾಗಿ ಎಲ್ಲಿಂದ ಚಾಲು ಆಗಿತ್ತು ಹೊಳ್ಳಿ ಅಲ್ಲಿಗೆ ಏನಾದ್ರೂ ಬತ್ ಅನ್ನೋದಕ್ಕೆ ಲೂಪ್ ಅಂತ ಕರೀತಾರೆ ನೋಡ್ರಿ, ಅಲ್ಲೇ ಬಂದೈತ್ರಿ. ದೇ ಫಾರ್ಮ್ ಕ್ಲೋಸ್ ಲೂಪ್ಸ್. ಅದ ಎಲೆಕ್ಟ್ರಿಕ್ ಫೀಲ್ಡ್ ಲೈನ್ ಇದ್ರೆ ಅದು ಕ್ಲೋಸ್ ಲೂಪ್ ಮಾಡ್ತಿರ್ಲಿಲ್ಲರಿ, ಅದೇನಾಗಿತ್ತು ಚಾಲುವಾಗಿ ಇಲ್ಲಿಗೆ ಮುಗಿದು ಬಿಡ್ತಿತ್ತು, ಅಲ್ಲಿಂದ ಚಾಲು ಆಗಿತ್ತು ಇಲ್ಲಿ ಎಂಡ್ ಆಯ್ತು ಅಂತ ಹೇಳಿ, ಅದು ಕ್ಲೋಸ್ ಲೂಪ್ ಮಾಡ್ತಿರ್ಲಿಲ್ಲ. ಬಟ್ ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ಸ್ ಫಾರ್ಮ್ ಕ್ಲೋಸ್ಡ್ ಲೂಪ್ಸ್. ತಿಳಿತೀವಿ ಒಂದೇ ಪಾಯಿಂಟ್? ಮತ್ತ ಔಟ್ಸೈಡ್ ಔಟ್ಸೈಡ್ ಆಫ್ ಮ್ಯಾಗ್ನೆಟ್ ಅವ್ ಹೆಂಗ ಅದಾವ್ರಿ? ಔಟ್ಸೈಡ್ ಹೆಂಗ ಅದಾವ ಅಂದ್ರ ಅವು ನಾರ್ತ್ ಪೋಲ್ ಟು ಸೌತ್ ಪೋಲ್ ಅದಾವ್ರಿ. ಔಟ್ಸೈಡ್ ರೀ, ನಾರ್ತ್ ಪೋಲ್ ಟು ಸೌತ್ ಪೋಲ್. ನೀವೇನಾದ್ರ ಔಟ್ಸೈಡ್ ಆಫ್ ಮ್ಯಾಗ್ನೆಟ್ ಚೆಕ್ ಮಾಡಿದ್ರಿ ಅಂದ್ರ ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ಸ್ ಹೆಂಗ ಇರ್ತಾವ್ರಿ? ನಾರ್ತ್ ಪೋಲ್ ಟು ಸೌತ್ ಪೋಲ್. ಅದೇ ಏನಾದ್ರೂ ನೀವು ಇನ್ಸೈಡ್ ಚೆಕ್ ಮಾಡಿದ್ರಿ ಅಂದ್ರ ಇನ್ಸೈಡ್ ಹೆಂಗ ಇರ್ತಾವ ಹೇಳ್ರಿ ನೋಡು ನಾವು, ಸೌತ್ ಪೋಲ್ ಟು ನಾರ್ತ್ ಪೋಲ್ ಇರ್ತಾವ. ಹೌದಾ ಇಲ್ರಿ? ಓಕೆ, ಸೊ ಇನ್ಸೈಡ್ ದೇರ್ ಫ್ರಮ್ ಸೌತ್ ಪೋಲ್ ಟು ನಾರ್ತ್ ಪೋಲ್. ಕ್ಲಿಯರ್? ಒಂದೇ ಪ್ರಾಪರ್ಟಿ ಕ್ಲಿಯರ್ ಆಯ್ತು? ಇದು ಒಂದೇ ಪ್ರಾಪರ್ಟಿನ ಇದು ಇಲ್ಲಿ ಬರ್ದದ್ದು, ಅದ್ರೊಳಗೆ ಬ್ಯಾರೇದ್ ಅನ್ಕೊಂಡಿರಿ ಮತ್ತೆ ಯಾರ, ಅದ ಒಂದೇದನ ಅದನ್ನ ಒಂದ್ ಸ್ವಲ್ಪ ಎಕ್ಸ್ಟೆಂಡ್ ಮಾಡಿ ಬರ್ದನ ಇಲ್ಲಿ ಗೊತ್ತಾಗ್ಲತ್ತೆ. ಗೊತ್ತಾತು? ನೆಕ್ಸ್ಟ್ ಎರಡನೇದಕ್ ಹೋಗ್ಲಿ, ಇನ್ನ ಎರಡನೇದಕ್ ಪ್ರಾಪರ್ಟಿ ಹೋಗ್ಲಿ. ಓಕೆ ಓಕೆ, ಎರಡನೇ ಪ್ರಾಪರ್ಟಿ ಹೋಗ್ತ ನೋಡ್ರಿ. ಇಲ್ಲಿ ಎರಡನೇ ಪ್ರಾಪರ್ಟಿ ಏನಂದ್ರಿ, ನಾ ಏನಾದ್ರ ಒಂದ್ ಕಡೆ ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ಸ್ ಹಿಂಗ್ ಬರೀತಾನೆ. ಎಲೆಕ್ಟ್ರಿಕ್ ಫೀಲ್ಡ್ ಲೈನ್ಸ್ ಯಾರಿಗೆ ಗೊತ್ತಾಗೈತೆ ಅವ್ರಿಗೆ ಭಾರಿ ಮಜಾ ಬರ್ತಿರ್ತದೆ. ಒಂದ್ಸರಿ ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ಸ್ ಹಿಂಗ್ ಬರೀತಾನು, ಇನ್ನೊಂದ್ಸರಿ ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ಸ್ ಹಿಂಗ್ ಬರೀತಾನೆ. ಇಲ್ಲಿ ಮ್ಯಾಗ್ನೆಟಿಕ್ ಫೀಲ್ಡ್ B1 ಐತಂತನು, ಇಲ್ಲಿ ಮ್ಯಾಗ್ನೆಟಿಕ್ ಫೀಲ್ಡ್ B2 ಐತಂತನು. ಸೊ B1 ಮ್ಯಾಗ್ನೆಟಿಕ್ ಫೀಲ್ಡ್ ದೊಡ್ಡದು, ಏನ್ B2 ಮ್ಯಾಗ್ನೆಟಿಕ್ ಫೀಲ್ಡ್ ದೊಡ್ಡದು? B1 ದೊಡ್ಡದ ಹೌದಿಲ್ಲ, ಯಾಕಂದ್ರೆ ಅಲ್ಲಿ ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ಸ್ ಏನ್ ಅದಾವ? ಹೆಚ್ಚಿಗೆ ಅದಾವ ಇಲ್ಲಿ ನೋಡಿ. ಇಟ್ ಏರಿಯಾದಾಗ ಇಲ್ಲಿ 1, 2, 3, 4, 5 ಅದಾವ, ಇಲ್ಲಿ ಬರೀ 3 ಅದಾವ. ಅಂದ್ರೆ B1 ಈಸ್ ಮೋರ್ ದನ್ B2. ಅಂದ್ರೆ ಮೀನಿಂಗ್ ಏನಂದ್ರೆ ರೀ, ಎರಡನೇ ಪ್ರಾಪರ್ಟಿ ಏನ್ ಹೇಳ್ತೈತೆ ಅಂದ್ರೆ ಕಾನ್ಸಂಟ್ರೇಷನ್ ಆಫ್ ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ಸ್. ಜಸ್ಟ್ ಫೀಲ್ಡ್ ಲೈನ್ಸ್ ಅನ್ನ ಹತ್ತಿ ಬಿಡ್ತೀನಿ ಮೇಲಿಂದ. ಕಾನ್ಸಂಟ್ರೇಷನ್ ಆಫ್ ಫೀಲ್ಡ್ ಲೈನ್ಸ್ ಗಿವ್ಸ್ ಸ್ಟ್ರೆಂತ್ ಆಫ್ ಮ್ಯಾಗ್ನೆಟಿಕ್ ಫೀಲ್ಡ್ ಇನ್ ಕೇಸ್ ಏನಾದ್ರೂ ಹೆಚ್ ಮ್ಯಾಗ್ನೆಟಿಕ್ ಫೀಲ್ಡ್ ಏನಂದ್ರೆ ಮ್ಯಾಗ್ನೆಟಿಕ್ ಫೀಲ್ಡ್ ಅಲ್ಲಿ ಏನೈತ್ರಿ, ಸ್ಟ್ರಾಂಗ್ ಐತಿ, ಕಡಿಮೆ ಇದ್ರೆ ಕಡಿಮೆ ಇದ್ದಂಗ್ರಿ. ತಿಳಿತ್ರಿ ಇದು ಎರಡನೇ ಪ್ರಾಪರ್ಟಿ? ತಿಳಿತಿಲ್ಲ, ಬರೀ ಸಿಂಪಲ್ ಆಗಿದೆ, ಇದ್ರೊಳಗಡೆ ಏನಿಲ್ಲ ಅಂತಪರಿ, ಏನ್ ದೊಡ್ಡ ಲಾಜಿಕ್ ಇಲ್ಲ. ಎರಡು ಮಾರ್ಕಿ ಕೇಳ್ತಾರೋ ಸುಮ್ ಬರೀದು ಮಾರ್ಕ್ಸ್ ತಗೊಳ್ಳೋದು. ಓಕೆ, ನೆಕ್ಸ್ಟ್ ಮೂರನೇ ಪ್ರಾಪರ್ಟಿ ನೋಡ್ರಿ. ಇಲ್ಲ ಮೂರನೇ ಪ್ರಾಪರ್ಟಿ ಏನಂದ್ರ ರೀ, ಒಂದ್ ಕಡೆ ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ಸ್ ಹಿಂಗ್ ಬರೀತಾರೆ ನೋಡ್ರಿ. ಇಲ್ಲಿ ಒಂದಕ್ಕೊಂದ್ ಪ್ಯಾರಲಲ್ ಅದಾವು, ಮತ್ತೆ ಈಕ್ವಲ್ ಈಕ್ವಲ್ ಡಿಸ್ಟೆನ್ಸ್ ಅದಾವ. ಎರಡೆರಡು ಲೈನ್ ಬಿಟ್ಟು ಬರ್ದನ್ ಎರಡು ಎಲ್ಲ ಎರಡೆರಡು ಲೈನ್ ಬಿಟ್ಟು ಬರ್ದನು, ಒಂದ್ ಕಡೆ ಹಿಂಗ್ ಬರ್ದನು, ಆಮೇಲೆ ಇನ್ನೊಂದ್ ಕಡೆ ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ ಹಿಂಗ್ ಬರ್ದನು. ಹಿಂಗ್ ಬರ್ದನ್ ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ ನೋಡ್ರಿ. ಇಲ್ಲೇ ಏನ ರೆಡ್ ಕಲರ್ ಒಳಗಡೆ ಬಾಕ್ಸ್ ಹಾಕ್ತಾನೋ, ಇದೊಂದ ಮಾಡ್ಯೂಲ್ ಬೇರೆ, ಹೌದಾ? ಅಲ್ಲಿ ಕೆಳಗಡೆ ಇರೋದೊಂದು ಮಾಡ್ಯೂಲ್ ಬೇರೆ. ಇದು ಏನ್ ರೀಪ್ರೆಸೆಂಟ್ ಮಾಡ್ತೈತಿ ಗೊತ್ತಂದ್ರೆ, ದಿಸ್ ರೀಪ್ರೆಸೆಂಟ್ಸ್ ಯೂನಿಫಾರ್ಮ್ ಮ್ಯಾಗ್ನೆಟಿಕ್ ಫೀಲ್ಡ್ ಅಂತ ಕರೀತಾರೆ. ಇದಕ್ಕ ಏನಂತ ಕರೀತಾರೆ? ಇದಕ್ಕ ಯೂನಿಫಾರ್ಮ್ ಮ್ಯಾಗ್ನೆಟಿಕ್ ಫೀಲ್ಡ್ ಅಂತ ಕರೀತಾರೆ. ಯಾಕಂದ್ರೆ ದೀಸ್ ಆರ್ ಈಕ್ವಲಿ ಸ್ಪೇಸ್ ನೋಡ್ರಿ. ಇದ್ರ ನಡುವೆ ಇರುವಂತ ಡಿಸ್ಟೆನ್ಸ್ ಇಲ್ಲಿ 2 meter ಇತ್ತಂದ್ರೆ ಇಲ್ಲಿ 2 meter, ಇಲ್ಲಿ 2 meter. ಸುಮ್ ಎಕ್ಸಾಂಪಲ್ ಕೂಡ ಅತನ್ನ ಅಂದ್ರೆ ಎರಡನೇ ಮೂರನೇ ಪ್ರಾಪರ್ಟಿ ಏನಂದ್ರೆ ರೀ, ಈಕ್ವಲಿ ಸ್ಪೇಸ್ಡ್ ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ಸ್ ಈಕ್ವಲಿ ಸ್ಪೇಸ್ಡ್ ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ಸ್ ರೀಪ್ರೆಸೆಂಟ್ ಯೂನಿಫಾರ್ಮ್ ಮ್ಯಾಗ್ನೆಟಿಕ್ ಫೀಲ್ಡ್. ಏನನ್ನ ರೀಪ್ರೆಸೆಂಟ್ ಮಾಡ್ತಿದ್ರೆ ಅದು ಯೂನಿಫಾರ್ಮ್ ಮ್ಯಾಗ್ನೆಟಿಕ್ ಫೀಲ್ಡ್ ರೀ ನೋಡ್ರಿ. ಇಲ್ಲಿ ಮ್ಯಾಗ್ನೆಟಿಕ್ ಫೀಲ್ಡ್ ಚೆಕ್ ಮಾಡ್ರಿ, ಇಲ್ಲಿ ಮ್ಯಾಗ್ನೆಟಿಕ್ ಫೀಲ್ಡ್ ಚೆಕ್ ಮಾಡ್ರಿ, ಎಲ್ಲಿ ಬೇಕಾದಲ್ಲಿ ಮ್ಯಾಗ್ನೆಟಿಕ್ ಫೀಲ್ಡ್ ಚೆಕ್ ಮಾಡ್ರಿ, ಎಲ್ಲ ಕಡೆ ಸೇಮ್ ಇರ್ತೈತ್ರಿ. ಅದೇ ಏನಾದ್ರೂ ನೀವು ಈ ಕೇಸ್ನಾಗ ಇಲ್ಲಿ ಮ್ಯಾಗ್ನೆಟಿಕ್ ಫೀಲ್ಡ್ ಚೆಕ್ ಮಾಡಿದ್ರೆ, ಇಲ್ಲಿ ಮ್ಯಾಗ್ನೆಟಿಕ್ ಫೀಲ್ಡ್ ಚೆಕ್ ಮಾಡಿದ್ರೆ ಅಂದ್ರೆ ಈ B2 ಮ್ಯಾಗ್ನೆಟಿಕ್ ಫೀಲ್ಡ್ ಹೆಚ್ಚಿರತೈತೆ. ಯಾಕಂದ್ರೆ ಈ ಪಾಯಿಂಟ್ ನೋಡ್ರಿ, ಎಲ್ಲಾ ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ಸ್ ಏನಾಗ್ಯಾರ ಕೂಡ್ಕೊಂಡವ್ರ ಅಂದ್ರೆ ಇಲ್ಲಿ ಏನೈತ್ರಿ, ಕಾನ್ಸಂಟ್ರೇಷನ್ ಹೆಚ್ಚೈತಿ. ಅದ್ರ ಸಲುವಾಗಿ ಇಲ್ಲಿ B2 ಅನ್ನುವಂಥದ್ದು ಏನ್ ಇರ್ತೈತ್ರಿ, B1 ಕಿಂತ ಹೆಚ್ಚಿರ್ತೈತಿಲ್ಲ. ಸೊ ಇದಕ್ಕಿಂತ ಮ್ಯಾಗ್ನೆಟಿಕ್ ಫೀಲ್ಡ್ ಏನಂತ ಕರೀತಾರ ಅಂದ್ರ ನಾನ್ ಯೂನಿಫಾರ್ಮ್ ಮ್ಯಾಗ್ನೆಟಿಕ್ ಫೀಲ್ಡ್ ಅಂತ ಕರೀತಾರೆ. ಯಾಕಂದ್ರೆ ಇಲ್ಲೊಂದು ಮ್ಯಾಗ್ನೆಟಿಕ್ ಫೀಲ್ಡ್ ಬೇರೆ ಐತಿ, ಯಾಕಂದ್ರೆ ಅಷ್ಟು ದೂರ ಅದಾವು, ಆಮೇಲೆ ಇಲ್ಲಿ ಹೋದಾಗ ಅಷ್ಟು ಕೂಡ್ಕೊಂಡಾವು. ಅಂದ್ರೆ ಇಲ್ಲಿ ಮ್ಯಾಗ್ನೆಟಿಕ್ ಫೀಲ್ಡ್ ಹೆಚ್ಚ ಐತಿ, ಇಲ್ಲಿ ಕಡಿಮೆ ಐತಿ. ಅಂದ್ರೆ ಇದು ನಾನ್ ಯೂನಿಫಾರ್ಮ್ ರೀ, ಒಂದ ತರ ಇಲ್ರಿ ನಾನ್ ಯೂನಿಫಾರ್ಮ್ ಮ್ಯಾಗ್ನೆಟಿಕ್ ಫೀಲ್ಡ್. ಬಟ್ ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲಾ ಈಕ್ವಲಿ ಸ್ಪೇಸ್ ಅದಾವ, ಅಂದ್ರೆ ಇಲ್ಲಿ ಏನಕತ್ರ ಯೂನಿಫಾರ್ಮ್ ಮ್ಯಾಗ್ನೆಟಿಕ್ ಫೀಲ್ಡ್. ತಿಳಿತ್ರಿ ಇದನ್ನ ಹೇಳಿದ್ದು? ಹೇಳಿದ್ದ ಅರ್ಥ ಆಗತ್ರಿ ಎಲ್ಲ? ಓಕೆ, ಗೊತ್ತಾಗಿರತ್ತೆ ಅನ್ಕೋತಾನ್ರಿ. ನಮ್ ಸಿಲೆಬಸ್ ಒಳಗಡೆ ನಾವು ಸ್ಟಡಿ ಮಾಡೋದು ಯಾವ್ದ್ರಿ, ಯೂನಿಫಾರ್ಮ್ ಏನ್ ನಾನ್ ಯೂನಿಫಾರ್ಮ್ ಹೆಚ್ಚಿಗೆ ಸ್ಟಡಿ ಮಾಡೋದು? ಹ
ಏನ್ ಸ್ಟಡಿ ಮಾಡ್ತೀವ್ರಿ ನಾವ್ರಿ ಯೂನಿಫಾರ್ಮ್ 99% ಇದನ್ನ ಸ್ಟಡಿ ಮಾಡ್ತೀವ್ರಿ ನಮ್ ಸಿಇಟಿ ಆತು ನೀಟ್ ಆತು ಆಮೇಲೆ ಐ ಐ ಟಿ ಜೆಇ ಮೇನ್ಸ್ ಆತು ಇದು ಎಲ್ಲಕ್ಕೂ ನಾವು ಸ್ಟಡಿ ಮಾಡಿದ್ ಯೂನಿಫಾರ್ಮ್ ಮ್ಯಾಗ್ನೆಟಿಕ್ ಫೀಲ್ಡ್ ಒಂದ್ ವೇಳೆ ಏನ್ರ ಐ ಐ ಟಿ ಜೆಇ ಅಡ್ವಾನ್ಸ್ ಹೋದ್ರೆ ಅಂದ್ರೆ ಅಲ್ಲಿ ನಾನ್ ಯೂನಿಫಾರ್ಮ್ ಮ್ಯಾಗ್ನೆಟಿಕ್ ಫೀಲ್ಡ್ ಬಗ್ಗೆ ಸ್ವಲ್ಪ ಕ್ವಶನ್ಸ್ ಬರ್ತಾವ ಅಡ್ವಾನ್ಸ್ ಲೆವೆಲ್ ನಾಗ ಅಲ್ಲಿ ತನಕ ಮಾತ್ರ ನಾವ್ ಇಲ್ಲಿ ಇಲ್ಲಿ ಅಂತ ಯೂನಿಫಾರ್ಮ್ ಮ್ಯಾಗ್ನೆಟಿಕ್ ಫೀಲ್ಡ್ ಬಗ್ಗೆ ಮಾತಾಡ್ತಿರ್ತೀವಿ ತಿಳಿತಿ ಓಕೆ ನೆಕ್ಸ್ಟ್ ನಾಲ್ಕನೇ ಪಾಯಿಂಟ್ ಹೋಗ್ಲಿಗ ನಾಲ್ಕನೇ ಪ್ರಾಪರ್ಟಿ ನೋಡ್ರಿ ಇಲ್ಲಿ ನಾಲ್ಕನೇ ಪ್ರಾಪರ್ಟಿ ಏನಾಗ್ತದ ಅಂತ ಹೇಳಿ ಇನ್ ಕೇಸ್ ಏನಾದ್ರು ಇದು ಇಂಪಾರ್ಟೆಂಟ್ ಬಾಳ ಇಂಪಾರ್ಟೆಂಟ್ ಇದು ನೋಡ್ಕೋರಿ ಇಲ್ಲಿ ಈ ರೀತಿಯಾಗಿ ಏನಾದ್ರು ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ ಹಿಂಗ ಹಿಂಗ ಹೋಗೈತೈತಿ ಈ ರೀತಿಯ ಮ್ಯಾಗ್ನೆಟಿಕ್ ಫೀಲ್ಡ್ ಹೋಗೈತೆ ಅಂದ್ರೆ ನೋಡ್ರಿ ಮ್ಯಾಗ್ನೆಟಿಕ್ ಫೀಲ್ಡ್ ಡೈರೆಕ್ಷನ್ ಹೆಂಗೈತ್ರಿ ನೋಡ್ರಿ ಇಲ್ಲೆಲ್ಲ ಡೈರೆಕ್ಷನ್ ಹಿಂಗ್ ಹಿಂಗ್ ಚೇಂಜ್ ಆಗ್ಕೋತ ಬಂದ್ರಿ ಎಲ್ಲಾ ಪಾಯಿಂಟ್ ಹ್ಯಾಂಗ್ ಡೈರೆಕ್ಷನ್ ರೀ ನನಗೆ ಏನಾದ್ರು ಪ್ರತಿ ಯಾವ್ದಾರ ಒಂದು ಪಾಯಿಂಟ್ ಹ್ಯಾಂಗ್ ಡೈರೆಕ್ಷನ್ ಬೇಕತ್ತಿಕ್ರಿ ಇದು ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ ರೀ ಯಾವ ಬೇಕಾದ ಪಾಯಿಂಟ್ ಇಲ್ರಿ ಅದ ಯಾವ ಬೇಕಾದ ಪಾಯಿಂಟ್ ನಾಗು ನನಗೆ ಏನಾದ್ರು ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ ಡೈರೆಕ್ಷನ್ ಬೇಕಾಗಿತ್ತಂದ್ರೆ ಆ ಪಾಯಿಂಟ್ ಒಳಗೆ ಏನ್ ಮಾಡುದ್ರಿ ಆ ಪಾಯಿಂಟ್ ಚೂಸ್ ಮಾಡುದ್ರಿ ನಾ ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ಬೇಕಾಗೈತ್ರಿ ಈ ಪಾಯಿಂಟ್ ಚೂಸ್ ಮಾಡಿ ಇಲ್ಲಿ ಏನ್ ಹಾಕ್ಬೇಕಂದ್ರೆ ರೀ ಒಂದ್ ಟ್ಯಾಂಜೆಂಟ್ ಹಾಕಿಬಿಡುದ್ರಿ ಟ್ಯಾಂಜೆಂಟ್ ಗೊತ್ತೈತ್ರಿ ನಿಮ್ಗೆ ಟ್ಯಾಂಜೆಂಟ್ ಅಂದ್ರೆ ಹೆಂಗ ಹೇಳಿ ಸ್ಪರ್ಶಕ ಕರೀತಾರೆ ಇದಕ್ಕೆ ಟ್ಯಾಂಜೆಂಟ್ ಈ ರೀತಿಯಾಗಿ ಒಂದ್ ಟ್ಯಾಂಜೆಂಟ್ ಹಾಕಿದ್ನೆ ತಿಕೋರಿ ದಿಸ್ ರೀಪ್ರೆಸೆಂಟ್ಸ್ ದ ಮ್ಯಾಗ್ನೆಟಿಕ್ ಫೀಲ್ಡ್ ಈ ರೀತಿಯಾಗಿ ನಾ ಏನಾದ್ರು ಹಾಕಿದ್ನಂದ್ರೆ ಇದು ಮ್ಯಾಗ್ನೆಟಿಕ್ ಫೀಲ್ಡ್ ಕೊಡ್ತೈತ್ರಿ ಆಮೇಲೆ ಈ ಪಾಯಿಂಟ್ ನನಗೆ ಅಂದ್ರೆ ಮ್ಯಾಗ್ನೆಟಿಕ್ ಫೀಲ್ಡ್ ಬೇಕಾಗಿತ್ತು ಇಲ್ಲೊಂದು ಟ್ಯಾಂಜೆಂಟ್ ಹಾಕಿದ್ರೆ ಮ್ಯಾಗ್ನೆಟಿಕ್ ಫೀಲ್ಡ್ ಸಿಗ್ತೈತ್ರಿ ಅಲ್ಲಿ ಇಲ್ಲಿ ಏನಾದ್ರು ಬೇಕಾಗಿತ್ತಂದ್ರೆ ಇಲ್ಲೊಂದ್ ಏನಾದ್ರು ಹಿಂಗ್ ಟ್ಯಾಂಜೆಂಟ್ ಹಾಕಿದ್ರೆ ಇದು ಡೈರೆಕ್ಷನ್ ಆಫ್ ಮ್ಯಾಗ್ನೆಟಿಕ್ ಫೀಲ್ಡ್ ಕೊಡ್ತೈತ್ರಿ ಅರೆ ಈ ಕಡೆ ಮ್ಯಾಗ್ನೆಟಿಕ್ ಫೀಲ್ಡ್ ಇಲ್ಲೇ ಹಿಂಗ್ ಐತ್ರಿ ಮ್ಯಾಗ್ನೆಟಿಕ್ ಫೀಲ್ಡ್ ಇದಕ್ಕೆ ಪಾಯಿಂಟ್ ಎ ಅಂತ ಕರೀತಂದ್ರೆ ಇದಕ್ಕೆ ಬಿ ಎ ಅಂತ ಕರೀತೀನಿ ಬಿ ಎ ಅಂದ್ರೆ ಮ್ಯಾಗ್ನೆಟಿಕ್ ಫೀಲ್ಡ್ ಅಟ್ ಪಾಯಿಂಟ್ ಎ ಅಂದಂಗ್ರಿ ನೆಕ್ಸ್ಟ್ ಇದಕ್ಕೆ ಪಾಯಿಂಟ್ ಬಿ ಅಂದ್ರೆ ಇದೇನಾಕೈತ್ರಿ ಬಿ ಬಿ ಆಕೈತ್ರಿ ಬಿ ಬಿ ಅಂದ್ರೆ ಏನ್ರಿ ಮ್ಯಾಗ್ನೆಟಿಕ್ ಫೀಲ್ಡ್ ಅಟ್ ಪಾಯಿಂಟ್ ಬಿ ಇದಕ್ಕೆ ಸಿ ಅಂತ ಕರೀದ್ರೆ ಇದೇನಾಕೈತ್ರಿ ಬಿ ಸಿ ಆಕೈತ್ರಿ ದಿಸ್ ಇಸ್ ದ ಮ್ಯಾಗ್ನೆಟಿಕ್ ಫೀಲ್ಡ್ ಅಟ್ ಪಾಯಿಂಟ್ ಸಿ ರೀ ಅಂದ್ರೆ ನಾ ಹೇಳಾಕೈತಿದ ಪಾಯಿಂಟ್ ಏನಂದ್ರ ರೀ ಬೈ ಡ್ರಾಯಿಂಗ್ ಎ ಟ್ಯಾಂಜೆಂಟ್ ಟು ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ ಬೈ ಡ್ರಾಯಿಂಗ್ ಎ ಟ್ಯಾಂಜೆಂಟ್ ಟು ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ ಅಟ್ ಎನಿ ಪಾಯಿಂಟ್ ವಿ ಕ್ಯಾನ್ ನೋ ದ ಡಿರೆಕ್ಷನ್ ಆಫ್ ಮ್ಯಾಗ್ನೆಟಿಕ್ ಫೀಲ್ಡ್ ಅಟ್ ದಟ್ ಪಾಯಿಂಟ್ ಆ ಪಾಯಿಂಟ್ ಒಳಗೆ ಏನಾದ್ರೂ ನಮಗೆ ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ ಅಥವಾ ಮ್ಯಾಗ್ನೆಟಿಕ್ ಫೀಲ್ಡ್ ಡೈರೆಕ್ಷನ್ ಬೇಕಾಗಿತ್ತು ಅಲ್ಲಿ ಏನ್ ಎಳೆದ್ ಬಿಡುದ್ರಿ ಒಂದ್ ಟ್ಯಾಂಜೆಂಟ್ ಎಳೆದ್ ಬಿಡುದ್ರಿ ಅಲ್ಲಿ ಟ್ಯಾಂಜೆಂಟ್ ಎಳೆದ್ ಬಿಟ್ಟಿವಿ ಅಂದ್ರೆ ನಮ್ಗೆ ಏನ್ ಸಿಗ್ತೈತ್ರಿ ಡೈರೆಕ್ಷನ್ ಆಫ್ ಮ್ಯಾಗ್ನೆಟಿಕ್ ಫೀಲ್ಡ್ ಸಿಗ್ತೈತ್ರಿ ಕ್ಲಿಯರ್ ಆತ್ರಿ ಇದು ಓಕೆ ಬೈ ಡ್ರಾಯಿಂಗ್ ಎ ಟ್ಯಾಂಜೆಂಟ್ ಟು ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ ಅಟ್ ಎನಿ ಪಾಯಿಂಟ್ ವಿ ಕ್ಯಾನ್ ನೋ ದ ಡೈರೆಕ್ಷನ್ ಆಫ್ ಮ್ಯಾಗ್ನೆಟಿಕ್ ಫೀಲ್ಡ್ ಅಟ್ ದಟ್ ಕ್ಲಿಯರ್ ಓಕೆ ನೆಕ್ಸ್ಟ್ ಫಿಫ್ತ್ ಪಾಯಿಂಟ್ ನೋಡ್ರಿ ಫಿಫ್ತ್ ಪಾಯಿಂಟ್ ಏನಂದ್ರೆ ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ಸ್ ನೆವರ್ ಇಂಟರ್ಸೆಕ್ಟ್ ಈಚ್ ಅದರ್ ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ಸ್ ನೆವರ್ ಇಂಟರ್ಸೆಕ್ಟ್ ಈಚ್ ಅದರ್ ಹೌದ್ರಿ ಒಂದಕ್ಕೊಂದು ಹತ್ತಿರಕ್ ಸಾಧ್ಯತೆ ಹೊರತು ಆ ಒಂದರಿಂದ ಒಂದ ದೂರ ಇರಕ್ ಸಾಧ್ಯ ಇಲ್ರಿ ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ಸ್ ನೆವರ್ ಇಂಟರ್ಸೆಕ್ಟ್ ವಿತ್ ಈಚ್ ಅದರ್ ಅಗ್ದಿ ಹತ್ತೆ ಕೂಡಿ ಹಿಂಗಿರ್ಬೋದ್ರಿ ಹಿಂಗ್ ಬೇಕಾದ್ರೆ ಇದ್ರೆ ಇರ್ವಲ್ಲಕರಿ ಬಟ್ ಒಂದನ್ ಒಂದ್ ಕ್ರಾಸ್ ಮಾಡಿ ಹೋಗಕ್ ಸಾಧ್ಯ ಇಲ್ಲ ಹಿಂಗ್ ಹೋಗಾಕ್ ಬರುವುದಿಲ್ಲ ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ ಇತ್ತಾಗೊಂದು ಹಿಂಗ್ ಹೋಗಾಕ್ ಬರುವುದಿಲ್ಲ ಯಾಕಂತ ಹೇಳ್ತೀನಿ ನಾನು ನಿಮಗ ಹೌದಾ ಸೊ ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ಸ್ ಕ್ಯಾನ್ ನೆವರ್ ಕ್ರಾಸ್ ಈಚ್ ಅದರ್ ಇದನ್ನ ಒನ್ ಮಾರ್ಕ್ ಕ್ವಶನ್ ಕೇಳ್ತಾರ್ರಿ ಏನ್ ಕೇಳ್ತಾರ ಹೇಳ್ರಿ ನೋಡೋನು ವೈ ಡೂ ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ಸ್ ನೆವರ್ ಇಂಟರ್ಸೆಕ್ಟ್ ಈಚ್ ಅದರ್ ಅಂತ ಕೇಳ್ತಾರ್ರಿ ರೀಸನ್ ವೈ ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ಸ್ ನೆವರ್ ಇಂಟರ್ಸೆಕ್ಟ್ ಈಚ್ ಅದರ್ ಅಂತ ಕೇಳಿದಾಗ ನೀವೇನ್ ಬರೀಬೇಕಂದ್ರೆ ರೀಸನ್ ರೀ ಎಲೆಕ್ಟ್ರಿಕ್ ಫೀಲ್ಡ್ ಲೈನ್ ಏನ್ ಬರ್ತೀರಿ ಅದ ಸೇಮ್ ರೀ ಇಲ್ಲಿ ನೋಡ್ರಿ ಹಿಂಗೊಂದ್ ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ ತನ್ಕೋರಿ ಆಮೇಲೆ ಹಿಂಗೊಂದ್ ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ ಇವ್ ಇಂಟರ್ಸೆಕ್ಟ್ ಆಗ್ಯಾವ ತನ್ಕೋರಿ ಇಲ್ಲೇನ್ ಹೇಳೋದ್ ಚಾಲು ಆಗೈತಿ ಒಂದ್ ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ ಇಲ್ಲಿ ತನಕ ಬಂದೈತಿ ಆಮೇಲೆ ಇನ್ನೊಂದ್ ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ ಇಲ್ಲಿಂದ ಚಾಲು ಆಗೈತಿ ಇಲ್ಲಿ ತನಕ ಬಂದೈತಿ ಒಂದ್ ವೇಳೆ ಇಂಟರ್ಸೆಕ್ಟ್ ಆದ್ ಅಂದ್ರ ಇಂಟರ್ಸೆಕ್ಟ್ ಆದ್ ಅಂದ್ರೆ ನೋಡ್ರಿ ಇಲ್ಲಿ ಪಾಯಿಂಟ್ ಆಫ್ ಇಂಟರ್ಸೆಕ್ಷನ್ ಏನೈತಿ ನೋಡ್ರಿ ಇಲ್ಲಿ ಇಂಟರ್ಸೆಕ್ಟ್ ಆದಲ್ರಿ ನಮ್ಗೆ ಏನ್ ಗೊತ್ತೈತ್ರಿ ನಾಲ್ಕನೇ ಪ್ರಾಪರ್ಟಿ ರೀ ನಾಲ್ಕನೇ ಪ್ರಾಪರ್ಟಿ ನೋಡಿದಿವ್ರಿ ನಾವ್ ಏನ್ ನೋಡಿದೀವಿ ಬೈ ಡ್ರಾಯಿಂಗ್ ಎ ಟ್ಯಾಂಜೆಂಟ್ ಟ್ಯಾಂಜೆಂಟ್ ತೆಗೆದ್ರಿಂದ ನಮಗೆ ಏನ್ ಗೊತ್ತಾಕೈತ್ರಿ ಡೈರೆಕ್ಷನ್ ಆಫ್ ಮ್ಯಾಗ್ನೆಟಿಕ್ ಫೀಲ್ಡ್ ಅಟ್ ದಟ್ ಪಾಯಿಂಟ್ ಗೊತ್ತಾಕೈತೆ ಇಲ್ಲ ಹಂಗ ಈ ಪಾಯಿಂಟ್ ನಾಗ ನೀವು ಟ್ಯಾಂಜೆಂಟ್ ಹೆಂಗ್ ತೆಗಿಬೇಕಾಗೈತ್ರಿ ಈ ಫೀಲ್ಡ್ ಲೈನ್ ಪ್ರಕಾರ ನೋಡಿದ್ರೆ ಟ್ಯಾಂಜೆಂಟ್ ಹಿಂಗ್ ತೆಗಿಬೇಕು ಈ ಫೀಲ್ಡ್ ಲೈನ್ ಪ್ರಕಾರ ನೋಡ್ರೆ ಟ್ಯಾಂಜೆಂಟ್ ಹಿಂಗ್ ತೆಗಿಬೇಕು ಅಂದ್ರ ಈ ಪಾಯಿಂಟ್ ನಾಗ ಒಂದ ಪಾಯಿಂಟ್ ನಾಗ ಒಂದ್ ಏನತೈತಿ ಮ್ಯಾಗ್ನೆಟಿಕ್ ಫೀಲ್ಡ್ ಇತ್ತಾಗೈತೈತಿ ಇನ್ನೊಂದು ಮ್ಯಾಗ್ನೆಟಿಕ್ ಫೀಲ್ಡ್ ಇತ್ತಾಗೈತೈತಿ ಮತ್ ಯಾವ್ದು ಕರೆಕ್ಟ್ ಇದ್ರೊಳಗಡೆ ಮ್ಯಾಗ್ನೆಟಿಕ್ ಫೀಲ್ಡ್ ಇತ್ತಾಗೈತೋ ಏನ್ ಇತ್ತಾಗೈತೋ ಎರಡೂ ಕಡೆ ಇರಕ್ ಸಾಧ್ಯತೆನ ಹೇಳ್ರಿ ನೋಡುನು ಒಂದು ಇದ್ರ ಹಿಂಗರ ಇರ್ಬೇಕು ಇಲ್ಲಾರ ಹಿಂಗರ ಇರ್ಬೇಕು ಅದನ್ನ ಬಿಟ್ಟು ನಾ ಹಿಂಗೂ ಇರ್ತನು ಹಿಂಗೂ ಇರ್ತನ ಸಾಧ್ಯತೆನ ಹೇಳ್ರಿ ನೋಡುನು
ಆಗೋದಿಲ್ರಿ. ನಾ ಏನ ನಾನು ಹೋದ್ರ ನಾ ಹಿಂದ ಮುಂದ ಹೋಗ್ಬೋದ್ ಕರೆ, ಬಟ್ ಒಂದ ಸರ್ತಿಗ್ ನಾ ಹಿಂದ ಮುಂದ ಹೋಗಕ್ ಬರ್ತೈತಿ. ನಾ ಮುಂದರ ಹೋಗ್ಬೇಕು ಇಲ್ಲಾರ ಹಿಂದರ ಹೋಗ್ಬೇಕ, ಹಿಂದ್ ಹೋಗುದು ಮುಂದ್ ಹೋಗುದು ಮಾಡ್ಬೋದ, ಬಟ್ ಒಂದ್ ಸರ್ತಿಗ್ ಹಿಂದರ ಹೋಗ್ಬೇಕು ಅದ್ರ ಮುಂದರ ಹೋಗ್ಬೇಕು ತಿಳಿಯಾಗ್ತದ ಹೇಳುದು. ಅದ್ರ ಸಲುವಾಗ ಏನ್ ರೀಸನ್ ಏನ್ ಬರಿಬೇಕಂದ್ರ ಇಫ್ ದೇ ಇಂಟರ್ಸೆಕ್ಟ್, ಏನ್ ಹೇಳ್ರಿ ಇಫ್ ದೇ ಇಂಟರ್ಸೆಕ್ಟ್. ಯಾವ ಕಲರ್ ಚಲೋ ಆಗತ್ರಿ, ಬ್ಲಾಕ್ ಏನ್ ರೆಡ್, ಬ್ಲಾಕ್ ಇಲ್ಲ ರೆಡ್ ರೀ ಹೇಳ್ರಿ. ಇಫ್ ದೇ ಇಂಟರ್ಸೆಕ್ಟ್, ಯಾ ಬ್ಲಾಕ್, ಓಕೆ. ಇಫ್ ದೇ ಇಂಟರ್ಸೆಕ್ಟ್ ಅಟ್ ದ ಪಾಯಿಂಟ್ ಆಫ್ ಇಂಟರ್ಸೆಕ್ಷನ್, ಅಟ್ ದ ಪಾಯಿಂಟ್ ಆಫ್ ಇಂಟರ್ಸೆಕ್ಷನ್ ಮ್ಯಾಗ್ನೆಟಿಕ್ ಫೀಲ್ಡ್ ವಿಲ್ ಹ್ಯಾವ್ ಟೂ ಡಿರೆಕ್ಷನ್ಸ್, ಮ್ಯಾಗ್ನೆಟಿಕ್ ಫೀಲ್ಡ್ ವಿಲ್ ಹ್ಯಾವ್ ಟೂ ಡಿರೆಕ್ಷನ್ಸ್ ವಿಚ್ ಈಸ್ ನಾಟ್ ಪಾಸಿಬಲ್, ವಿಚ್ ಈಸ್ ನಾಟ್ ಪಾಸಿಬಲ್, which is not possible, therefore they do not intersect with each other, correct? ಗೊತ್ತಾತ್ರಿ ರೀಸನ್ ಯಾವ ರೀತಿ ಬರೀಬೇಕಂತ? ಒನ್ ಮಾರ್ಕ್ ಕೇಳ್ತಾರೆ ಇದನ್ ವೈ ಮ್ಯಾಗ್ನೆಟಿಕ್ ಫೀಲ್ಡ್ ಅಂಡ್ ಡು ನಾಟ್ ಇಂಟರ್ಸೆಕ್ಟ್ ವಿತ್ ಈಚ್ ಅದರ್ ಕೇಳಿದಾಗ ನೀವು ನೀವೇನೇನ್ಬೇಕು, ಇಫ್ ದೇ ಇಂಟರ್ಸೆಕ್ಟ್ ಅಟ್ ದ ಪಾಯಿಂಟ್ ಆಫ್ ಇಂಟರ್ಸೆಕ್ಷನ್ ಮ್ಯಾಗ್ನೆಟಿಕ್ ಫೀಲ್ಡ್ ವಿಲ್ ಹ್ಯಾವ್ ಟೂ ಡಿರೆಕ್ಷನ್ಸ್ ವಿಚ್ ಈಸ್ ನಾಟ್ ಪಾಸಿಬಲ್ ದೇರ್ ಫೋರ್ ದೇ ಡು ನಾಟ್ ಇಂಟರ್ಸೆಕ್ಟ್ ವಿತ್ ಈಚ್ ಅದರ್ ಅಂತ ಅನ್ಬೇಕು. ತಿಳಿತೀಯಾ? ಮುಂದಕ್ಕೆ ಹೋಗುಣ್ರಿ. ಸಾಕನ ಇಷ್ಟ ಐದು ಪ್ರಾಪರ್ಟಿ ಇನ್ನ ಬೇಕು ಹೇಳ್ರಿ. ಎಲ್ಲ ನೆನ್ಪಿಟ್ಕೋತೀರಿ ಇಲ್ಲಿ ಒಂದು ಮತ್ತೆ ಏನ್ ಮರ್ಕೋತ ಹೋಗ್ತೀರಿ, ಹಂಗ ಮರಿಬಾರ್ದು. ನೆನ್ಪಿಟ್ಕೋಬೇಕೆಲ್ಲ ಎಲ್ಲಿಂದ ಸ್ಟಾರ್ಟ್ ಆಗಿದೆ ಏನೇನ್ ಸ್ಟಾರ್ಟ್ ಆಗಿದೆ ಅಂತೇಳಿ. ಓಕೆ ನೆನ್ಪಿಟ್ಕೋರಿ, ನೆನ್ಪಿಡ್ತಿರಿಲ್ಲ? ಓಕೆ ಫೈನ್. ಸೊ ಮುಂದ್ ನೋಡ್ರಿ ಇಲ್ಲಿ ಮುಂದ ಏನೇನ್ ಆಕೈತಿ ಅಂತ ಹೇಳಿ, ಮುಂದಿನ ಸ್ಟೋರಿ ನೋಡ್ಕೋತ ಹೋಗೋಣ ಏನೇನ್ ಆಕೈತಿ ಏನೇನಿಲ್ಲ ಅಂತ ಹೇಳಿ. ಓಕೆ ಮುಂದಿನ ಸ್ಟೋರಿ ಬಾರಿ ಇಂಟ್ರೆಸ್ಟಿಂಗ್. ಇದಂತೂ ಮ್ಯಾಗ್ನೆಟಿಸಮ್ ಅಂಡ್ ಮ್ಯಾಟರ್ನೇ ಬರ್ತೈತಿ, ಬಟ್ ಇಲ್ಲೇ ಹೇಳ್ಬಿಟ್ಟೆ ನಿಮ್ಗೆ. ಇನ್ನೂ ಸಾಕಷ್ಟು ಪ್ರಾಪರ್ಟಿ ಬರೀಬಹುದು ನಾವು, ಬಟ್ ಸಾಕು ಇಷ್ಟು ಸಾಕು ನಿಮಗೆ, ಗೊತ್ತು ಮಾಡ್ಕೋರಿ ಇಷ್ಟ. ನೆಕ್ಸ್ಟ್ ನೋಡ್ರಿ ಇಲ್ಲಿ ನೆಕ್ಸ್ಟ್ ಏನಂದ್ರ ಫೋರ್ಸ್ ಎಲ್ಲರ ಹೆಡ್ಡಿಂಗ್ ಹಾಕ್ರಿ, ಬಾರಿ ಬಾರಿ ಇಂಪಾರ್ಟೆಂಟ್ ಟಾಪಿಕ್ ಇದು. ಇದರಿಂದ ಒಂದ್ 25% ಚಾಪ್ಟರ್ ಮುಗಿತೈತಿ, 25 ಹೆಚ್ಚ ಮುಗಿತೈತಿ. ಇನ್ನು ಫೋರ್ಸ್ ಆನ್ ಎ ಮೂವಿಂಗ್ ಚಾರ್ಜ್ ಇನ್ ಮ್ಯಾಗ್ನೆಟಿಕ್ ಫೀಲ್ಡ್, ಈಗ ಒಂದ್ ಸ್ವಲ್ಪ ಫೀಲ್ ಬರ್ತದೆ ಚಾಪ್ಟರ್. ಫೋರ್ಸ್ ಆನ್ ಎ ಮೂವಿಂಗ್ ಚಾರ್ಜ್ ಇನ್ ಮ್ಯಾಗ್ನೆಟಿಕ್ ಫೀಲ್ಡ್, ಫೋರ್ಸ್ ಆನ್ ಎ ಮೂವಿಂಗ್ ಚಾರ್ಜ್ ಇನ್ ಮ್ಯಾಗ್ನೆಟಿಕ್ ಫೀಲ್ಡ್ ಅಂದ್ರೆ ಏನ್ ಕಂಡಿಬೇಕ್ರಿ? ನಾನು ಫೋರ್ಸ್ ಕಂಡಿಡಿಬೇಕ್ರಿ ಆನ್ ಎ ಯಾವ್ದ್ರ ಮೇಲ್ರಿ, ಮೂವಿಂಗ್ ಚಾರ್ಜ್ ಮೇಲ್ರಿ. ಎಲ್ಲಿರಿ ಅದು? ಮ್ಯಾಗ್ನೆಟಿಕ್ ಫೀಲ್ಡ್ ತಾಗ್ರಿ. ಅಂದ್ರೆ ಮ್ಯಾಗ್ನೆಟಿಕ್ ಫೀಲ್ಡ್ ಒಳಗಡೆ ಒಂದ್ ಚಾರ್ಜ್ ಮೂವ್ ಆಗಾಕತೈತಿ, ಅದ್ರ ಮ್ಯಾಲ ಏನ್ ಕಂಡಿಡಿಬೇಕು ನಾನು? ಫೋರ್ಸ್ ಕಂಡಿಡಿಬೇಕು. ಇದನ್ನ ಇಂಗ್ಲಿಷ್ ನಾಗ ಹೆಂಗ ಅತ್ತಾರಿ? ಉಲ್ಟಾ ಅತ್ತಾರಿ. ನಾವ್ ಕನ್ನಡದಾಗ ಇದ್ರೆ ಹೆಂಗ ಹತ್ತಿದೇವ್ರಿ? ಕಾಂತೀಯ ಕ್ಷೇತ್ರದಲ್ಲಿ ಒಂದು ಏನದು ಏನತ್ತಾರಿ, ಚಾರ್ಜಿಗೆ ಏನತ್ತಾರಿ ಕನ್ನಡದಾಗ? ವಿದ್ಯುತ್ ವಾಹಕ ಅನ್ರಿ, ಅಯಸ್ಕಾಂತ ರೀ. ಅಯಸ್ಕಾಂತ ಅಲ್ಲ, ಚಾರ್ಜ್. ಚಾರ್ಜಿಗೆ ಏನತ್ತಾರ? ಚಾರ್ಜಿಂಗ್, ಚಾರ್ಜ್. ಪರಮಾಣು ಅತ್ತಾರ, ಪರಮಾಣು ವೇಷ ಆವೇಶ ಅದಾರನ್ರಿ, ಏನಂತಾರ? ಆವೇಶಗಳ ಒಂದು ಚಲನೆಯನ್ನು ವಿದ್ಯುತ್ ಎನ್ನುತ್ತಾರ ಏನೋ ಐತ್ರಿ ಕನ್ನಡ ಮೀಡಿಯಂ. ಒಂದ್ಸರಿ ಓದಾತೀನಿ ಅವಾಗ ನೆನಪೈತದೆ. ಓಕೆ ಇರ್ಲಿ, ಫೈನ್. ಸೊ ಇಂಗ್ಲಿಷ್ ನ ಆಕ್ಚುಲಿ ಈಸಿ. ಸೊ ಫೋರ್ಸ್ ಆನ್ ಎ ಮೂವಿಂಗ್ ಚಾರ್ಜ್ ಇನ್ ಮ್ಯಾಗ್ನೆಟಿಕ್ ಫೀಲ್ಡ್, ನಾವು ಫೋರ್ಸ್ ಕಂಡಿಡಿಬೇಕು ಯಾವ್ದ್ರ ಮೇಲೆ? ಮೂವಿಂಗ್ ಚಾರ್ಜ್ ಮೇಲೆ ಇನ್ ಮ್ಯಾಗ್ನೆಟಿಕ್ ಫೀಲ್ಡ್. ಮ್ಯಾಗ್ನೆಟಿಕ್ ಫೀಲ್ಡ್ ನಾವು ಯೂನಿಫಾರ್ಮ್ ಮ್ಯಾಗ್ನೆಟಿಕ್ ಫೀಲ್ಡ್ ಮಾತಾಡ್ತೀವಲ್ರಿ, ಅದ್ರ ಮ್ಯಾಗ್ನೆಟಿಕ್ ಫೀಲ್ಡ್ ನ ಹಿಂಗ್ ಬರೀಬೋದ ನೋಡ್ರಿ. ಇದು ಮ್ಯಾಗ್ನೆಟಿಕ್ ಫೀಲ್ಡ್ ಹೌದಿಲ್ರಿ? ಇದು ಮ್ಯಾಗ್ನೆಟಿಕ್ ಫೀಲ್ಡ್ ಹೌದಿಲ್ಲ. ಈ ಮ್ಯಾಗ್ನೆಟಿಕ್ ಫೀಲ್ಡ್ ದಾಗ್ರಿ ಒಂದ್ ಚಾರ್ಜ್ ಏನ್ ಮಾಡತ್ರಿ? ಮೂವ್ ಆಗಾಕತ್ತೈತ್ರಿ. ಇದ್ರೊಳಗಡೆ ಏನ್ ಮಾಡತ್ರಿ? ಒಂದ್ ಚಾರ್ಜ್ ಐತ್ರಿ, ರೆಡ್ ಕಲರ್ ಚಾರ್ಜ್ ಐತ್ರಿ. ಚಾರ್ಜ್ ಯಾವ ಕಲರ್ ಇರತ್ತ ನಮ್ಗೂ ಗೊತ್ತಿಲ್ರಿ. ಒಂದ್ ಚಾರ್ಜ್ ಐತ್ರಿ, ಈ ಚಾರ್ಜ್ ಏನ್ ಮಾಡತ್ರಿ? ಮೂವ್ ಆಗಾಕತ್ತೈತ್ರಿ ಹಿಂಗ್ರಿ, ಇದ್ರ ಒಳಗಡೆ ರೀ ಮೂವ್ ಆಗಾಕ್ತಾರಿ. ಇದಕ್ಕೊಂದು ವೆಲಾಸಿಟಿ ಇರ್ಬೇಕು ನೋಡ್ರಿ, ಆ ವೆಲಾಸಿಟಿ ವಿ ರೀ. ಅದ್ ಹೆಂಗ್ ಮೂವ್ ಆಗ್ತದೆ ಅಂದ್ರ ಈ ಮ್ಯಾಗ್ನೆಟಿಕ್ ಫೀಲ್ಡ್ ಏನ್ ನೋಡ್ರಿ, ಈ ಮ್ಯಾಗ್ನೆಟಿಕ್ ಫೀಲ್ಡ್ ಕೂಡ ಆಂಗಲ್ ತೀಟಾ ಮಾಡ್ಕೋತ ಮೂವ್ ಆಗಾಕ್ತೈತ್ರಿ ಹಿಂಗ್ರಿ. ತಿಳಿತ್ರಿ ಇಲ್ಲಿ ತನಕ ಎಕ್ಸ್ಪ್ಲೈನ್ ಮಾಡಿದ್ದು? ಅಂದ್ರ ಮ್ಯಾಗ್ನೆಟಿಕ್ ಫೀಲ್ಡ್ ಒಳಗಡೆ ಒಂದ್ ಚಾರ್ಜ್ ಕ್ಯೂವ ವಿ ವೆಲಾಸಿಟಿಲಿ ತೀಟಾ ಆಂಗಲ್ ಮಾಡ್ಕೋತ ಮ್ಯಾಗ್ನೆಟಿಕ್ ಫೀಲ್ಡ್ ಕೂಡ ಮೂವ್ ಆಗತ್ತೆ. ಅಂದ್ರೆ ವೆಲಾಸಿಟಿ ಮತ್ತ ಮ್ಯಾಗ್ನೆಟಿಕ್ ಫೀಲ್ಡ್ ನಡು ಇರುವಂತ ಆಂಗಲ್ ಎಷ್ಟೈತ್ರಿ? ಇದು ತೀಟಾ ಐತ್ರಿ. ಸೊ ಇಷ್ಟ ಹಿಂಗ್ ಮೂವ್ ಆಗ್ತೈತ್ರಿ. ಸೊ ಮೂವ್ ಆಗಾಕತ್ತೈತಿ ಅಂದ್ರೆ ಇದ್ರ ಮ್ಯಾಲ ಎಷ್ಟು ಫೋರ್ಸ್ ಆಕೈತಿ? ಫೋರ್ಸ್ ಅಂತೂ ಆಗತೈತಿ, ಎಕ್ಸ್ಪೆರಿಮೆಂಟ್ ಅಲ್ಲಿ ನೋಡಿದ್ರಿ. ಇದು ಇದ್ರ ಮ್ಯಾಲ ಫೋರ್ಸ್ ಆಕೈತಿ, ಎಷ್ಟು ಫೋರ್ಸ್ ಆಕೈತಿ ಅದ್ ಕಂಡು ಹಿಡಿಬೇಕ್ರಿ. ತಿಳಿತ್ರಿ ಟಾರ್ಗೆಟ್?
ಓಕೆ. ಸೊ ಎಕ್ಸ್ಪೆರಿಮೆಂಟಲ್ಲಿ ಏನ್ ಫೌಂಡ್ ಔಟ್ ಮಾಡಿದ್ ಯಾವ್ದೋ ಪ್ರೂಫ್ ಇಲ್ಲ ರೀ, ಎಕ್ಸ್ಪೆರಿಮೆಂಟಲ್ಲಿ ನೋಡಿದ್ರಿ ಇದು. ಆದ್ರೆ ಎಕ್ಸ್ಪೆರಿಮೆಂಟಲ್ಲಿ ನೋಡಿದ್ ಏನಂದ್ರಿ, ಒಂದನೇದ್ ಪಾಯಿಂಟ್ ಏನಂದ್ರಿ, ಫೋರ್ಸ್ ಎಕ್ಸ್ಪೀರಿಯನ್ಸ್ ಆನ್ ದ ಚಾರ್ಜ್ ಇಸ್ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು ಚಾರ್ಜ್. ಫೋರ್ಸ್ ಇದ್ರ ಮ್ಯಾಲ ಎಷ್ಟು ಚಾರ್ಜ್ ಬರ, ಇದನ್ನೇನಾದ್ರು ನೀವು ಚಾರ್ಜ್ ಏನಾದ್ರು ಹೆಚ್ಚು ಮಾಡ್ಕೋತ ಹೋದ್ರೆ ತಿಕ್ಕೋರಿ, ಇದ್ರ ಮ್ಯಾಲ ಬರುವಂತ ಫೋರ್ಸ್ ನು ಏನಾಕೈತ್ರಿ, ಹೆಚ್ಚು ಹಾಕೋತ ಹೋಗೈತಿ. ಅಂದ್ರೆ 10 ಕೂಲಂ ಚಾರ್ಜ್ ತಗೊಂಡು ಹೋದ್ರ ಅಂದ್ರೆ 10 ನ್ಯೂಟನ್ ಫೋರ್ಸ್ ಆಕೈತಿ, 20 ಕೂಲಂ ಚಾರ್ಜ್ ಹೋದ್ರೆ 20 ನ್ಯೂಟನ್ ಆಕೈತಿ. ಅಂದ್ರೆ ಎಕ್ಸ್ಪೆರಿಮೆಂಟ್ ಅಲ್ಲಿ ನೋಡಿದ್ದು ಅದಕ್ಕೆ ದಿಸ್ ಫೋರ್ಸ್ ಎಕ್ಸ್ಪೀರಿಯನ್ಸ್ ಇಸ್ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು ಚಾರ್ಜ್ ಅಂತ ಅಂದ್ರಿ ಅವ್ರು. ಒಂದೇ ಪಾಯಿಂಟ್ ರೀ, ಒಂದೇ ಪಾಯಿಂಟ್ ಏನ್ ಹೇಳ್ರಿ, ಇಸ್ ಫೋರ್ಸ್ ಎಕ್ಸ್ಪೀರಿಯನ್ಸ್ ಇಸ್ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು ಚಾರ್ಜ್. ನೆಕ್ಸ್ಟ್ ಎರಡನೇ ಪಾಯಿಂಟ್ ಏನಂದ್ರಿ, ದಿಸ್ ಫೋರ್ಸ್ ಎಕ್ಸ್ಪೀರಿಯನ್ಸ್ ಇಸ್ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು ವೆಲಾಸಿಟಿ. ನೀವೇನ್ರ ಸಾವಕಾಶ ಹೋದ್ರೆ ಅಂದ್ರೆ ಸ್ವಲ್ಪ ಫೋರ್ಸ್ ಆಕೈತಿ ಜೋರ್ಲೆ, 10 ಮೀಟರ್ ಪರ್ ಸೆಕೆಂಡ್ ಹೋದ್ರೆ 10 ನ್ಯೂಟನ್ ಆಕೈತಿ. ಎಕ್ಸಾಂಪಲ್ ಕೂಡ ಆತನ, 20 ಮೀಟರ್ ಪರ್ ಸೆಕೆಂಡ್ ಹೋದ್ರೆ ಅಂದ್ರೆ 20 ನ್ಯೂಟನ್ ಆಕೈತಿ. ನೀವು ಹೆಂಗ ವೆಲಾಸಿಟಿ ಹೆಚ್ಚು ಮಾಡ್ತೀರಿ, ಹಂಗ ಫೋರ್ಸ್ ಏನಾಕೈತಿ ಹೆಚ್ಚಾಕೈತಿ. ಅಂದ್ರೆ ಹೆಂಗ ವೆಲಾಸಿಟಿ ಹೆಚ್ಚಾಕೈತಿ, ಹಂಗ ಫೋರ್ಸ್ ಹೆಚ್ಚಾಕೈತಿ. ಅಂದ್ರೆ ಫೋರ್ಸ್ ಎಕ್ಸ್ಪೀರಿಯನ್ಸ್ ಇಸ್ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು ವೆಲಾಸಿಟಿ. ನೆಕ್ಸ್ಟ್ ಮೂರನೇದ್ ಏನ್ ಹೇಳಿದ್ರೆ ಗೊತ್ತನ್ರಿ ಅವ್ರಿ, ದಿಸ್ ಫೋರ್ಸ್ ಎಕ್ಸ್ಪೀರಿಯನ್ಸ್ ಇಸ್ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು ಮ್ಯಾಗ್ನೆಟಿಕ್ ಫೀಲ್ಡ್. ಅಂದ್ರೆ ಇಲ್ಲಿ ಇರುವಂತ ಮ್ಯಾಗ್ನೆಟಿಕ್ ಫೀಲ್ಡ್ ಏನಾರ ಸ್ಟ್ರಾಂಗ್ ಇರ್ತತಿಕೋರಿ, ಅದೇನ್ ಮಾಡ್ತೈತ್ರಿ, ಇದ್ರ ಮ್ಯಾಲೆ ಹೆಚ್ಚು ಫೋರ್ಸ್ ಆಕೈತ್ರಿ. ಅಂದ್ರೆ ಬೇಸಿಕಲಿ ಏನ್ರಿ, ನೀವು ಚಾರ್ಜ್ ಹೆಚ್ಚು ಮಾಡಿದ್ರು ಇದ್ರ ಮ್ಯಾಲೆ ಹೆಚ್ಚು ಫೋರ್ಸ್ ಆಕೈತಿ, ವೆಲಾಸಿಟಿ ಹೆಚ್ಚು ಮಾಡಿದ್ರು ಫೋರ್ಸ್ ಹೆಚ್ಚಾಕೈತಿ, ಮ್ಯಾಗ್ನೆಟಿಕ್ ಫೀಲ್ಡ್ ಹೆಚ್ಚು ಮಾಡಿದ್ರು ಫೋರ್ಸ್ ಹೆಚ್ಚಾಕೈತಿ ಅಂತ ಅಂದ್ರಿ ಅವ್ರು. ತಿಳಿತ್ರಿ ಎಲ್ಲಾರ್ಗಿ? ತಿಳಿತ್ರಿ ಎಲ್ಲರಿಗೆ? ನೆಕ್ಸ್ಟ್ ಓಕೆ, ನೆಕ್ಸ್ಟ್ ನೋಡ್ರಿ, ನಾಲ್ಕನೇದ ಅಬ್ಸರ್ವೇಷನ್ ಬಾರಿ ಬಾರಿ ಇಂಪಾರ್ಟೆಂಟ್ ಅಬ್ಸರ್ವೇಷನ್ ರೀ. ನಾಲ್ಕನೇ ಅಬ್ಸರ್ವೇಷನ್ ಏನಂತಂದ್ರೆ ರೀ, ಅವ್ರು ಯಾವಾಗ ಹಿಂಗ ಮ್ಯಾಗ್ನೆಟಿಕ್ ಫೀಲ್ಡ್ ಇತ್ತು ನೋಡ್ರಿ, ಈ ರೀತಿಯಾಗಿ ಹಿಂಗ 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 ಮ್ಯಾಗ್ನೆಟಿಕ್ ಫೀಲ್ಡ್ ಇತ್ತು, ಹಿಂಗ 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 ಮ್ಯಾಗ್ನೆಟಿಕ್ ಫೀಲ್ಡ್ ಇದ್ದಾಗ ಅದ್ರ ಒಳಗಡೆ ಏನಾದ್ರು ಚಾರ್ಜ್ ತಗೊಂಡ್ ಹೋಗಿ ಅವ್ರ ಏನಾದ್ರು ಹಿಂಗ ಅದ್ರ ಗೂಡನ ಹಿಂಗ ವೆಲಾಸಿಟಿ ವೀಲ್ ಹಿಂಗ ಮೂವ್ಮೆಂಟ್ ಮಾಡಿದ್ರೆ ತಿಕೋರಿ, ಅವಾಗ ಅವ್ರು ಏನು ಅಬ್ಸರ್ವ್ ಮಾಡಿದ್ರಿ, ಇದ್ರ ಮೇಲೆ ಯಾವ್ದೋ ಫೋರ್ಸ್ ಬರಲಿಲ್ಲರಿ, ಫೋರ್ಸ್ ಇಸ್ ಈಕ್ವಲ್ ಟು ಏನಾತ್ರಿ 0 ಆತ. ಅಂದ್ರೆ ಇದೇನಾತು, ಸುಮ್ಮನೆ ಹ್ಯಾಂಗ್ ಹೊಂಟಿತ್ ಹಂಗ ಹೋಗಿ ಬಿಡ್ತದ ಈ ವೆಲಾಸಿಟಿ ಲೆವಿ ಅದ್ರ ಕೂಡ. ಅಂದ್ರೆ 0 ಫೋರ್ಸ್, ಏನು ಫೋರ್ಸ್ ಆಗ್ಲಿಲ್ಲ. ಮತ್ ಎರಡನೇ ಟೈಪ್ ಇನ್ನೊಂದ್ಸರಿ ಮಾಡಿ ನೋಡಿದ್ರಿ, ಅವಾಗ ಮಾಡಿ ನೋಡಿದಾಗ ಏನಾತ್ರಿ, ಅದೇನಾದ್ರು ಈಗ ಫಾರ್ ಎಕ್ಸಾಂಪಲ್ ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ ಏನಾದ್ರು ಹಿಂಗ್ ಇತ್ತಂದ್ರ, ಆ ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ ಹಿಂಗ್ ಇದ್ದಾಗ ಇವ್ರೇನಾದ್ರು ಈ ಚಾರ್ಜ್ ತಗೊಂಡ್ ಏನಾದ್ರು ಹಿಂಗ್ ಮೂವ್ ಮಾಡಾತಿದ್ರ ತಿಕ್ಕೋರಿ, ಈ ರೀತಿಯಾಗಿ ಹಿಂಗ್ ಏನಾದ್ರು ಮೂವ್ ಮಾಡಾತಿದ್ರ, ಒಂದ್ ಆಂಗಲ್ ತೀಟಾ ಮಾಡ್ಕೊಂಡ್ ಹಿಂಗ್ ಏನಾರ ಮೂವ್ ಮಾಡಾಕ್ತಿದ್ರ ಅಂದ್ರೆ, ಅವಾಗ ಫೋರ್ಸ್ ನೋಡಿದ್ರಿ ಆ ಫೋರ್ಸ್ 0 ಇರಲ್ರಿ, ಸ್ವಲ್ಪ ಏನಾಗಿತ್ತು, ಸ್ವಲ್ಪ ಜಾಸ್ತಿ ಆಗಿತ್ತು. ಆಮೇಲೆ ಹಂಗ ಮಾಡ್ಕೋತ ಮಾಡ್ಕೋತ ಇವ್ರ ಏನ್ ಮಾಡಿದ್ರಿ, ಆ ಮ್ಯಾಗ್ನೆಟಿಕ್ ಫೀಲ್ಡ್ ಇತ್ತು ನೋಡ್ರಿ, ಹಿಂಗೇನ್ ಮ್ಯಾಗ್ನೆಟಿಕ್ ಫೀಲ್ಡ್ ಇತ್ತಲ್ಲ, ಆ ಮ್ಯಾಗ್ನೆಟಿಕ್ ಫೀಲ್ಡ್ ಗೆ ಹಿಂಗೇನ್ ಮ್ಯಾಗ್ನೆಟಿಕ್ ಫೀಲ್ಡ್ ಬಿ ಇತ್ತಾಗಿತ್ತಲ್ಲ, ಇದಕ್ಕೆ ಪರ್ಪೆಂಡಿಕ್ಯುಲರ್ ಆಗಿ ಹಿಂಗ್ ಚಾರ್ಜ್ ಮೂವ್ ಮಾಡಿದ್ರಿ ಅವ್ರು. ಚಾರ್ಜ್ ತಗೊಂಡ್ರೆ ಚಾರ್ಜ್ ಒಂದು ಹಿಂಗ್ ಹೊಂಟ್ರಿಪ್ಪ, ಹಿಂಗ್ ವೆಲಾಸಿಟಿ ಹಿಂಗ್ 90 ಡಿಗ್ರಿ ಒಳಗೆ ಹೊಂಟ್ರಿ ಹಿಂಗ ಮ್ಯಾಗ್ನೆಟಿಕ್ ಫೀಲ್ಡ್ ಕೂಡ ಹೋದಾಗ, ಅವಾಗ ಫೋರ್ಸ್ ನೋಡಿದ್ರಿ ಅವ್ರು ಸಿಕ್ಕಾಪಟ್ಟೆ ಜಾಸ್ತಿ ಆಗೈತ್ರಿ. ಆಮೇಲೆ ಅದಕ್ಕಿಂತ ಹೆಚ್ಚು ಫೋರ್ಸ್ ಒಟ್ಟೆ ಇರಲ್ಲ, ಅಂದ್ರೆ ಇದೇ ಟೈತ್ರಿ, ಇದು ಮ್ಯಾಕ್ಸಿಮಮ್ ಫೋರ್ಸ್ ಆಕ್ಟ್ ಆಗ್ತಿತ್ತು ಅದ್ರ ಮೇಲೆ ಚಾರ್ಜ್ ಮಾಡ್ರಿ. ಅಂದ್ರೆ ಇದ್ರ ಮೀನಿಂಗ್ ಏನಂದ್ರಿ, ಇದು ನೋಡ್ರಿ ಇಲ್ಲೇ ವಿ ಮತ್ತ ಬಿ ನಡು, ಬಿ ನು ಹಿಂಗ ಐತಿ, ವಿ ನು ಹಿಂಗ ಐತಿ, ಇವ್ ಎರಡು ನೋಡು ಹಿಂಗ ಇದ್ರ ಆಂಗಲ್ ಎಷ್ಟು ಇರ್ತೈತ್ರಿ, 0 ಡಿಗ್ರಿ ಇರ್ತೈತ್ರಿ. ಸೊ 0 ಡಿಗ್ರಿ ಇದ್ದಾಗ ಅಬ್ಸರ್ವ್ ಮಾಡಿದಾಗ ಫೋರ್ಸ್ ಎಷ್ಟು ಬರ್ತ್ರಿ, ಇಲ್ಲಿ 0 ಫೋರ್ಸ್ ಬಂದೈತ್ರಿ. ಅದೇ ಏನಾದ್ರು ನೀವು ಸ್ವಲ್ಪ ಏನಾದ್ರು ಆಂಗಲ್ ಹೆಚ್ಚು ಮಾಡೋಣ, ಫೋರ್ಸ್ ಏನಾಗೈತ್ರಿ, ಸ್ವಲ್ಪ ಜಾಸ್ತಿ ಆಗೈತ್ರಿ. ಅದ ಆಂಗಲ್ ಏನಾದ್ರು ನೀವು 90 ಡಿಗ್ರಿ ಮಾಡಿದಾಗ ಫೋರ್ಸ್ ನೋಡಿದ್ವಿ, ಸಿಕ್ಕಾಬಿಡಿ ಜಾಸ್ತಿ ಆಗೈತಿ, ಅದ ಮ್ಯಾಕ್ಸಿಮಮ್ ಫೋರ್ಸ್ ಐತೆ ಅಂದ್ರೆ, ಇದು ಯಾವ ಫಂಕ್ಷನ್ ರೀ, ಇದು ಸೈನ್ ಫಂಕ್ಷನ್ ಅನಿಸೈತೆ ಅಂದ್ರೆ ನಿಮಗೆ. ಸೈನ್ ವ್ಯಾಲ್ಯೂ ನೋಡ್ರಿ, 0, 30, 45 ಹಿಂಗ ಮಾಡ್ಕೋತ 90 ತನಕ ಹೋದ್ರೆ ಅಂದ್ರೆ 0 sin 0 0 ಇರ್ತೈತಿ, sin 30 1/2 ಇರ್ತೈತಿ, ಆಮೇಲೆ sin 90 ಅನ್ನೋದು ಏನಾಕೈತ್ರಿ, 1 ಆಕೈತಿ. ಸೈನ್ ಹೆಂಗ ಹೆಚ್ಚು ಮಾಡ್ಕೋತ ಹೋಗ್ತೀರಿ ಹಂಗ ಅದ್ರ ವ್ಯಾಲ್ಯೂನು ಹೆಚ್ಚಾಕೈತಿ ಇಲ್ರಿ. ಅಂದ್ರ ಇಲ್ಲಿ ಆಕ್ಟ್ ಆಗುವಂತ ಫೋರ್ಸ್ ಐತ್ ನೋಡ್ರಿ, ದಿಸ್ ಫೋರ್ಸ್ ವಾಟ್ ಎವರ್ ಫೋರ್ಸ್ ಇಸ್ ದೇರ್, ದಿಸ್ ಫೋರ್ಸ್ ಇಸ್ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು ಸೈನ್ ಥೀಟಾ. ವಾಟ್ ಈಸ್ ದಿಸ್ ಥೀಟಾ? ಥೀಟಾ ಇಸ್ ದ ಆಂಗಲ್ ಬಿಟ್ವೀನ್ ವಿ ಅಂಡ್ ಬಿ. ಇಲ್ಲಿ ಇರುವಂತ ಥೀಟಾ ಐತ್ ನೋಡ್ರಿ, ಇಲ್ಲಿ ಸಣ್ಣ ಬರೀತೀನಿ, ಇದೆಲ್ಲ ಇರ್ಲಿ, ಇದೆಲ್ಲ ಗೊತ್ತಾಗಿದ್ನಿ, ಇದನ್ನೆಲ್ಲ ಬರ್ದದಕ್ಕೆ ನಿಮ್ಗೆ ಗೊತ್ತಾಗೈತಿ. ಸೊ ವಾಟ್ ಈಸ್ ದ ಮೀನಿಂಗ್ ಆಫ್ ಥೀಟಾ? ಇಲ್ಲಿ ಲಾಸ್ಟಿಗೆ ಬರೀತೀನಿ, ಈ ಥೀಟಾ ಅಂದ್ರೆ ಏನ್ ಹೇಳ್ರಿ, ಇದು ದಿಸ್ ಇಸ್ ದ ಆಂಗಲ್ ಬಿಟ್ವೀನ್ ವಿ ಅಂಡ್ ಬಿ. ತಿಳಿತ್ರಿ ಇದು? ಅಬ್ಸರ್ವ್ ಮಾಡ್ರಿ ನೋಡ್ರಿ, ಇಲ್ಲಿ ಬಿ ಐತ್ರಿ, ಆಮೇಲೆ ಇಲ್ಲಿ ವಿ ಐತ್ರಿ, ಎರಡು ನೋಡೋ ಆಂಗಲ್ ಇರೋದು 90. ಆಮೇಲೆ ಇಲ್ಲಿ ನೋಡ್ರಿ, ಇಲ್ಲಿ ಬಿ ಐತ್ರಿ ಈ ಕಡೆ ರೀ, ಆಮೇಲೆ ಈ ಕಡೆ ವಿ ಐತ್ರಿ, ಆಂಗಲ್ ಇರುವಂತ ಥೀಟಾ ರೀ. ಇಲ್ಲಿ ಬಿ ಐತ್ರಿ, ಇಲ್ಲಿ ವಿ ಐತ್ರಿ, ಆಂಗಲ್ ಇರುವಂತ 0 ರೀ. ನೋಡ್ರಿ ಸೈನ್ 0 ಆಗಿದಕ್ಕೆ ಇದು 0, ನೆಕ್ಸ್ಟ್ ಸೈನ್ 90 ಆಗಿದಕ್ಕೆ ಮ್ಯಾಕ್ಸಿಮಮ್ ಫೋರ್ಸ್ 1 ಬರ್ತೈತ್ರಿ, ಅದ್ರ ಸಲುವಾಗಿ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು ಸೈನ್ ಥೀಟಾ. ತಿಳಿತ್ರಿ ಇದು? ಸೊ ಅದಕ್ಕೆ ಓಕೆ, ಸೊ ಎಲ್ಲರಿಗೆ ತಿಳಿದೈತ್ ಅನ್ಕೋತ ನಾನು. ಸೊ ಈ 1, 2, 3, 4 ಒಟ್ಟು ಕಂಬೈನ್ ಮಾಡಿದ್ರೆ ತಿಕ್ಕೋರಿ, ಇದು 1ನೇದು 2ನೇದು ಆಮೇಲೆ 3ನೇದು ಮತ್ತ 4ನೇದು ಅಷ್ಟು ಏನಾದ್ರು ನೀವು ಕಂಬೈನ್ ಮಾಡಿದ್ರಂದ್ರೆ, ಎಲ್ಲ ಕಂಬೈನ್ ಮಾಡಿಬಿಡ್ರಿ, ಏನಾಕತ್ರಿ, ಎಫ್ ಇಸ್ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು
ಕ್ಯೂ ವಿ ಬಿ ಸೈನ್ ಥೀಟಾ ಅಂತ ಆಗ್ತದ್ರಿ. ಆಮೇಲೆ ಪ್ರಪೋರ್ಷನಾಲಿಟಿ ಸೈನ್ ಥೀಟಾ ಕೆಲವೊಂದು ಕಾನ್ಸ್ಟೆಂಟ್ ಕೆ ಅಂತ ಹಿಡಿತೀವಿ ನಾವ್ರಿ, ಕೆ ಕ್ಯೂ ವಿ ಬಿ ಸೈನ್ ಥೀಟಾ ಅಂತ ಆಕೈತ್ರಿ. ಬಟ್ ಪ್ರಾಬ್ಲಮ್ ಏನಂದ್ರಿ, ಇಲ್ಲಿ ಎಸ್ ಐ ಸಿಸ್ಟಮ್ ಒಳಗ್ರಿ, ಎಸ್ ಐ ಸಿಸ್ಟಮ್ ಒಳಗ ಈ ಕೆ ಈಕ್ವಲ್ ಟು ಒನ್ ಆಕೈತ್ರಿ. ಎಸ್ ಐ ಸಿಸ್ಟಮ್ ಒಳಗ್ ಕೆ ಈಕ್ವಲ್ ಟು ಒನ್ ಅನ್ನುವಂಥದ್ ಕಾನ್ಸೆಪ್ಟ್ ಆಲ್ರೆಡಿ ನಾ ನಿಮ್ಗೆ ಎದ್ರೊಳಗ್ರಿ ಇದನ್ನ ಚಾಪ್ಟರ್ ಹೇಳುವತ್ನಾಗ ಯಾವ್ದು ಎಲೆಕ್ಟ್ರಿಕ್ ಚಾರ್ಜಸ್ ಅಂಡ್ ಫೀಲ್ಡ್ಸ್ ಹೇಳುವತ್ತ ಯಾಕೆ ಒನ್ ಆಕೈತಿ ಅದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡೀನಿ. ಅದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡ್ಕೋತ ಕುಂದ್ರೋದ್ ಬೇಡ. ಮತ್ತೆ ಡೆಪ್ತ್ ಹೋಗ್ತಿವಿ ಬಾಳ, ಅದು ಎದಕ್ ಡೆಪ್ತ್ ಅಂದ್ರೆ ಏನು ಬೇಸಿಕ್ ಐತದು, ಅದು ಎದಕ್ ಆಕೈತ ಅನ್ನೋದು ಮತ್ ನೋಡಾಕತ್ರಿ ಮುಂದೆ ಯಾವಾಗಾರ ಮತ್ತೆ ಟೈಮ್ ಸಿಕ್ಕಾಗ. ಅದಕ್ಕೆ ಎಫ್ ಇಸ್ ಈಕ್ವಲ್ ಟು ಫಾರ್ಮುಲಾ ಏನಾಕೈತ್ರಿ, ಕ್ಯೂ ವಿ ಬಿ ಸೈನ್ ಥೀಟಾ ಆಕೈತಿ ಆಗಂಗಿಲ್ಲ. ಹೇಳ್ರಿ ನೆಕ್ಸ್ಟ್. ಇದನ್ನ ನಾನು ಮುಂದ ಹಿಂಗ್ ಬರೀಬಹುದ ನೋಡ್ರಿ, ಇದನ್ನ ವೆಕ್ಟರ್ ಫಾರ್ಮ್ ನಾಗ ಬರೀಬೇಕಂದ್ರ ಎಫ್ ಈಸ್ ಈಕ್ವಲ್ ಟು ಕ್ಯೂ ಅಂತ ಹೇಳಿ ಬರದ ವಿ ಬಿ ಸೈನ್ ಥೀಟಾ ಐತಿ ನೋಡ್ರಿ. ವಿ ಬಿ ಸೈನ್ ಥೀಟಾ ವಿ ಕ್ರಾಸ್ ಬಿ ಅಂತ ಹೇಳಿ ಬರೀಬಹುದನ್ರಿ ನಾನು. ವಿ ಬಿ ಸೈನ್ ಥೀಟಾ ವಿ ಕ್ರಾಸ್ ಬಿ ಅಂತ ಬರೀಬಹುದನ್ರಿ, ಯಾಕಂದ್ರೆ ವಿ ಅಂದ್ರೂ ವೆಕ್ಟರ್ ರೀ, ಬಿ ಅಂದ್ರೂ ವೆಕ್ಟರ್ ರೀ. ಸೊ ವೆಕ್ಟರ್ ಕ್ರಾಸ್ ವೆಕ್ಟರ್ ಅಂದ್ರೆ ಏನಾಕತ್ರಿ, ವೆಕ್ಟರ್ ಇಂಟು ಸೈನ್ ಥೀಟಾ ಆಕೈತಿ ಆಗಂಗಿಲ್ಲ. ಮ್ಯಾಗ್ನಿಟ್ಯೂಡ್ ಆಫ್ ವೆಕ್ಟರ್ ಇಂಟು ಮ್ಯಾಗ್ನಿಟ್ಯೂಡ್ ಆಫ್ ಅನದರ್ ವೆಕ್ಟರ್ ಇಂಟು ಸೈನ್ ಥೀಟಾ ಆಕೈತಿ ಆಗಂಗಿಲ್ಲ. ಓದ್ರಿ ಲೆವೆಂತ್ ಇದ್ದಾಗ ತಿಳಿತಿ ಎಲ್ಲರಿಗೆ ಕಾನ್ಸೆಪ್ಟ್ ಏನೇ ಹೇಳಿದೆ ಅಂತ ಹೇಳಿ ತಿಳಿತಿ. ಕಾನ್ಸೆಪ್ಟ್ ಅರ್ಥ ಆಯ್ತು ಟೋಟಲ್ ಆಗಿ? ಎಸ್ ಸರ್. ಯಾ, ಐ ಹೋಪ್ ಎವ್ರಿಬಡಿ ಅಂಡರ್ಸ್ಟುಡ್ ದಿಸ್. ಯಾ ಎಸ್ ಎಸ್ ಸರ್. ನೆಕ್ಸ್ಟ್ ನೆಕ್ಸ್ಟ್ ನೋಡ್ರಿ, ಒಂದ್ ಕ್ವಶನ್ ಕೇಳ್ತಾರೆ ನಿಮಗ್ರಿ. ಏನ್ ಕೇಳ್ತಾರ ಅಂದ್ರ, ವಾಟ್ ಈಸ್ ದ ಫೋರ್ಸ್ ಎಕ್ಸ್ಪೀರಿಯನ್ಸ್ ಬೈ ಅನ್ಚಾರ್ಜ್ಡ್ ಬಾಡಿ? ವಾಟ್ ಈಸ್ ದ ಫೋರ್ಸ್ ಎಕ್ಸ್ಪೀರಿಯನ್ಸ್ ಬೈ ಅನ್ಚಾರ್ಜ್ಡ್ ಬಾಡಿ ಇನ್ ಮ್ಯಾಗ್ನೆಟಿಕ್ ಫೀಲ್ಡ್? ಅನ್ಚಾರ್ಜ್ಡ್ ಮೂವಿಂಗ್ ಬಾಡಿ ಅಂತ ಅನ್ಕೋರಿ. ಅನ್ಚಾರ್ಜ್ಡ್ ಮೂವಿಂಗ್ ಬಾಡಿ ಇನ್ ಮ್ಯಾಗ್ನೆಟಿಕ್ ಫೀಲ್ಡ್ ಅಂದ್ರ ಮೂವಿಂಗ್ ಬಾಡಿ ಐತ್ರಿ, ಮ್ಯಾಗ್ನೆಟಿಕ್ ಫೀಲ್ಡ್ ನಾಗ ಮೂವ್ ಆಗತ್ತೈತ್ರಿ, ಬಟ್ ಅನ್ಚಾರ್ಜ್ ಐತ್ರಿ. ಅನ್ಚಾರ್ಜ್ ಬಾಡಿ ಅಂದ್ರೆ ಕ್ಯೂ ಈಸ್ ಈಕ್ವಲ್ ಟು ಏನಾಕೈತ್ರಿ, ಜೀರೋ ಆಕೈತ್ರಿ. ಸೊ ಅನ್ಚಾರ್ಜ್ ಅಂದ್ರೆ ಚಾರ್ಜ್ ಇಲ್ಲ ಇಲ್ರಿ, ಚಾರ್ಜ್ ಜೀರೋ ಐತಂದ್ರ ಫೋರ್ಸ್ ಈಸ್ ಈಕ್ವಲ್ ಟು ಏನಾಕೈತ್ರಿ, ಜೀರೋ ಆಕೈತೆ ಇಲ್ರಿ. ಒನ್ ಮಾರ್ಕ್ ಕೇಳ್ತಾರೆ ಅಂತವೆಲ್ಲ ಕ್ವಶನ್. ಹೌದಾ ಇಲ್ಲ? ಸೊ ಅದು ಫೋರ್ಸ್ ಇಸ್ ಈಕ್ವಲ್ ಟು ಫಾರ್ಮುಲಾ ಏನೈತ್ ನಿಮಗ, ಫೋರ್ಸ್ ಇಸ್ ಈಕ್ವಲ್ ಟು ಫಾರ್ಮುಲಾ ಕ್ಯೂ ವಿ ಬಿ ಸೈನ್ ಥೀಟಾ ಐತಿ. ಒಪ್ಕೊಳ್ತನ್ನ ಕ್ಯೂ ವಿ ಬಿ ಸೈನ್ ಥೀಟಾ, ವೆಲಾಸಿಟಿನೂ ಐತಿ, ಮ್ಯಾಗ್ನೆಟಿಕ್ ಫೀಲ್ಡ್ ಐತಿ, ಥೀಟಾ ಆಂಗಲ್ ಐತಿ, ಎಲ್ಲ ಐತಿ. ಬಟ್ ಈ ಕ್ಯೂ ನ ಜೀರೋ ಇದ್ದಾಗ ಫೋರ್ಸ್ ಇಸ್ ಈಕ್ವಲ್ ಟು ಏನಕ್ಕೆ, ಜೀರೋ ಆಕೈತಿ ಆಗಂಗಿಲ್ಲ. ಹೇಳ್ರಿ. ನೆಕ್ಸ್ಟ್ ಇದೇ ರೀತಿಯ ಮುಂದ್ ಕ್ವಶನ್ ಕೇಳ್ತಾರ್ರಿ. ಮುಂದ್ ಏನ್ ಕ್ವಶನ್ ಕೇಳ್ತಾರ ಅಂದ್ರಿ, ವಾಟ್ ಈಸ್ ದ ಫೋರ್ಸ್ ಎಕ್ಸ್ಪೀರಿಯನ್ಸ್ ಬೈ, ವಾಟ್ ಈಸ್ ದ ಫೋರ್ಸ್ ಎಕ್ಸ್ಪೀರಿಯನ್ಸ್ ಬೈ ಚಾರ್ಜ್ಡ್ ಬಾಡಿ ಅಟ್ ರೆಸ್ಟ್ ಇನ್ ಮ್ಯಾಗ್ನೆಟಿಕ್ ಫೀಲ್ಡ್ ಅತ್ತಾರ್ರಿ. ಅಟ್ ರೆಸ್ಟ್ ಇನ್ ಮ್ಯಾಗ್ನೆಟಿಕ್ ಫೀಲ್ಡ್ ಅತ್ತಾರ್ರಿ. ಅಟ್ ರೆಸ್ಟ್ ಅಂದ್ರೆ ಮೀನಿಂಗ್ ಏನ್ರಿ, ವೆಲಾಸಿಟಿ ಈಕ್ವಲ್ ಟು ಏನ್ರಿ, ಜೀರೋ. ವೆಲಾಸಿಟಿ ಈಕ್ವಲ್ ಟು ಜೀರೋ ಅಂದ್ರ ಎಫ್ ಇಸ್ ಈಕ್ವಲ್ ಟು ಫಾರ್ಮುಲಾ ಏನ್ರಿ, ಕ್ಯೂ ವಿ ಬಿ ಸೈನ್ ಥೀಟಾ, ಹೌದಿಲ್ರಿ. ಸೊ ಇಲ್ಲಿ ಚಾರ್ಜ್ ಐತ್ರಿ, ಎಕ್ಸ್ಪೀರಿಯನ್ಸ್ ಬೈ ಚಾರ್ಜ್ಡ್ ಬಾಡಿ, ಚಾರ್ಜ್ ಬಾಡಿ ಅಂದ್ರೆ ಚಾರ್ಜ್ ಐತಿ. ಬಟ್ ವೆಲಾಸಿಟಿ ಜೀರೋ ಆಗೈತೆ ಅಂದ್ರೆ ಫೋರ್ಸ್ ಮ್ಯಾಗ್ನೆಟಿಕ್ ಫೀಲ್ಡ್ ಐತಿ, ಥೀಟಾ ಐತೆ, ಎಲ್ಲ ಐತಿ. ವೆಲಾಸಿಟಿ ಜೀರೋ ಐತೆ ಅಂದ್ರೆ ಏನ್ರಿ, ಫೋರ್ಸ್ ಏನಕ್ಕೆ ಜೀರೋ ಆಕೈತಿಲ್ಲ. ಎಸ್ ಮಜಾ ಐತ್ ನೋಡ್ರಿ ಇದು. ಆದ್ರೆ ನೀವು ಬರೀ ಚಾರ್ಜ್ಡ್ ಬಾಡಿ ತಗೊಂಡ್ ಹೋಗಿ ನೀವ್ ಏನಾದ್ರೂ ಮ್ಯಾಗ್ನೆಟಿಕ್ ಫೀಲ್ಡ್ ನಾಗ ಇಟ್ರೆ ನಡೆಯಂಗಿಲ್ರಿ. ಚಾರ್ಜ್ಡ್ ಬಾಡಿ ತಗೊಂಡ್ ಹೋಗಿ ಏನ್ ಮಾಡ್ಬೇಕ್ರಿ, ಮೂವ್ಮೆಂಟ್ ಮಾಡ್ಬೇಕ್ರಿ. ಚಾರ್ಜ್ಡ್ ಬಾಡಿ ತಗೊಂಡ್ ಹೋಗಿ ಮೂವ್ಮೆಂಟ್ ಮಾಡಿದ್ರಂದ್ರ ಚಾರ್ಜ್ ಮೂವ್ ಆದಂಗ ಆಕೈತಿ. ಚಾರ್ಜ್ ಮೂವ್ ಆಗೈತಿ ಅಂದ್ರೆ ಅಲ್ಲೊಂದ್ ಮ್ಯಾಗ್ನೆಟಿಕ್ ಫೀಲ್ಡ್ ಬರ್ತೈತಿ. ಈ ಮ್ಯಾಗ್ನೆಟಿಕ್ ಫೀಲ್ಡ್ ಆ ಮ್ಯಾಗ್ನೆಟಿಕ್ ಫೀಲ್ಡ್ ಎರಡು ಒಂದಕ್ಕೊಂದ್ ಏನ್ ಹಿಡಿತಾವ್ರಿ, ಕುಸ್ತಿ ಹಿಡಿತಾವ್ರಿ. ಕುಸ್ತಿ ಹಿಡಿದು ಒಂದ್ರ ಮೇಲೆ ಒಂದ್ ಫೋರ್ಸ್ ಹಾಕ್ತಾವ್ರಿ. ಅಂದ್ರೆ ಚಾರ್ಜ್ ತಗೊಂಡ್ ಹೋಗಿ ಸುಮ್ ಗಪ್ನ ಇಟ್ರು ನಡೆಯಂಗಿಲ್ಲ ಅಲ್ಲೇ. ಚಾರ್ಜ್ ತಗೊಂಡ್ ಹೋಗಿ ಅದನ್ನ ಏನ್ ಮಾಡ್ಬೇಕು, ಮೂವ್ಮೆಂಟ್ ಮಾಡ್ಬೇಕು ಅಲ್ಲಿ. ಗೊತ್ತಾಗ್ತದ ಏನ್ ಹೇಳತ್ತನ ಅಂತ ಹೇಳಿ? ಐ ಹೋಪ್ ಯು ಆರ್ ಗೆಟಿಂಗ್ ಇಟ್ ವಾಟ್ ಐ ಆಮ್ ಸೇಯಿಂಗ್. ಓಕೆ, ತಿಳಿತಿಲ್ಲ ನಾವು ಒದ್ರೆ ಹಿಡಿದ್ ಇಟ್ಟೋ ತನಕ ಏನೇನು ಒದ್ರೆ ಹಿಡಿದ್ನಿ ಅಂತ ಹೇಳಿ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡ್ರಿ. ಇಲ್ಲೇ ನೆಕ್ಸ್ಟ್ ಕ್ವಶನ್ ಏನಂದ್ರ ರೀ, ಫೋರ್ಸ್ ಎಕ್ಸ್ಪೀರಿಯನ್ಸ್ ಬೈ ಚಾರ್ಜ್ಡ್ ಮೂವಿಂಗ್ ಬಾಡಿ. ಚಾರ್ಜ್ಡ್ ಮೂವಿಂಗ್ ಬಾಡಿ ಇನ್ ಆಬ್ಸೆನ್ಸ್ ಆಫ್ ಮ್ಯಾಗ್ನೆಟಿಕ್ ಫೀಲ್ಡ್ ಅಲ್ಲಿ ಮ್ಯಾಗ್ನೆಟಿಕ್ ಫೀಲ್ಡ್ನ ಇಲ್ಲ ಅಂದ್ರೆ ಏನು ಅರ್ಥ? ಬಿ ಈಕ್ವಲ್ ಟು ಜೀರೋ. ಫೋರ್ಸ್ ಈಸ್ ಈಕ್ವಲ್ ಟು ಫಾರ್ಮುಲಾ ಏನೋ ಕಂಡು ಹಿಡಿದೀವಿ ನಾವು, ಏನಂತ ಹೇಳಿ ಕ್ಯೂ ವಿ ಬಿ ಸೈನ್ ಥೀಟಾ ಅಂತ ಹೇಳಿ.
ಮ್ಯಾಗ್ನೆಟಿಕ್ ಫೀಲ್ಡ್ ಅನ್ನ ಜೀರೋ ಐತೆ, ಫೋರ್ಸ್ ಏನ್ ಆಕೈತಿ, ಜೀರೋ ಆಕೈತಿಲ್ಲ. ಸೊ ಒಂದ್ ಚಾರ್ಜ್ ಬಾಡಿ ತಗೊಂಡು ಹಂಗ ಮೂವ್ ಮಾಡಿದ್ರೆ ಫೋರ್ಸ್ ಅಂತೂ ಆಗುದೇ ಇಲ್ಲ. ಆಬ್ಸೆನ್ಸ್ ಆಫ್ ಮ್ಯಾಗ್ನೆಟಿಕ್ ಫೀಲ್ಡ್ ಇದನ್ನು ಕೇಳಿದಾರ ಕೇಳಿದ ಬರೀರಿ, ಗೊತ್ತಾತ್ರಿ, ಸ್ಟೂಪಿಡ್ ಕ್ವಶನ್ ಇದು, ಬಟ್ ಬರ್ಯಾಕ್ ಬರಬೇಕು. ಗೊತ್ತಾತು? ಓಕೆ ಫೈನ್. ನೆಕ್ಸ್ಟ್ ಕ್ವಶನ್ ನೋಡ್ರಿ, ನೆಕ್ಸ್ಟ್ ಕ್ವಶನ್ ಮುಂದೂ ಕೇಳ್ತಾರ್ರಿ. ಏನ್ ಕೇಳ್ತಾರಂದ್ರ, ವಾಟ್ ಈಸ್ ದ ಫೋರ್ಸ್ ಎಕ್ಸ್ಪೀರಿಯನ್ಸ್, ವಾಟ್ ಈಸ್ ದ ಫೋರ್ಸ್ ಎಕ್ಸ್ಪೀರಿಯನ್ಸ್ ಬೈ ಎ ಮೂವಿಂಗ್ ಚಾರ್ಜ್ಡ್ ಬಾಡಿ ಅಲಾಂಗ್ ದ ಮ್ಯಾಗ್ನೆಟಿಕ್ ಫೀಲ್ಡ್. ವರ್ಡಿಂಗ್ ನೋಡ್ಕೋರಿ ಏನದ ಅಂತ ಹೇಳಿ. ವಾಟ್ ಈಸ್ ದ ಫೋರ್ಸ್ ಎಕ್ಸ್ಪೀರಿಯನ್ಸ್ ಬೈ ಎ ಮೂವಿಂಗ್ ಚಾರ್ಜ್ ಬಾಡಿ ಅಂದ್ರೆ ಚಾರ್ಜ್ ಮೂವ್ ಆಗತೈತಿ, ಚಾರ್ಜ್ ಐತಿ ಮೂವ್ ಆಗ್ತೈತಿ, ಬಟ್ ಇಟ್ ಈಸ್ ಅಲಾಂಗ್ ದ ಮ್ಯಾಗ್ನೆಟಿಕ್ ಫೀಲ್ಡ್, ಮ್ಯಾಗ್ನೆಟಿಕ್ ಫೀಲ್ಡ್ ಕೂಡ ಮೂವ್ ಆಗ್ತೈತ್ರಿ, ಅವಾಗ ಎಷ್ಟು ಫೋರ್ಸ್ ಆಕೈತಿ ಹೇಳ್ರಿ? ಹೌದಿಲ್ರಿ, ಹೇಳಿನಿಲ್ರಿ ನಾ ನಿಮ್ಗೆ. ಅಂದ್ರೆ ಇಲ್ಲಿ ನೋಡ್ರಿ, ಮ್ಯಾಗ್ನೆಟಿಕ್ ಫೀಲ್ಡ್ ಹೆಂಗೈತ್ರಿ, ಹಿಂಗ್ ಮ್ಯಾಗ್ನೆಟಿಕ್ ಫೀಲ್ಡ್ ಐತ್ರಿ, ಆ ಮ್ಯಾಗ್ನೆಟಿಕ್ ಫೀಲ್ಡ್ ಕೂಡ ಇದು ಚಾರ್ಜ್. ನಾನು ಬನ್ನಿ ನಿನ್ ಕೂಡನ ಬರ್ತೀನಿ, ನಾ ಬಂದ್ರ ನಿನ್ ಕೂಡನ ಬರ್ತೀನಿ, ಎಲ್ಲಿ ಹೋಗಂಗಿಲ್ಲ ಅಂತ ಹೇಳಿ ಹೊಂಟೈತ್ರಿ. ಇದ ಹೋಗೋದ್ ನಾವಾಗ ಥೀಟಾ ಈಸ್ ಈಕ್ವಲ್ ಟು ಏನ್ ಆಕೈತ್ರಿ, 0 degree ಆಕೈತಿ, ಹೋಗಂಗಿಲ್ಲ. ಫೋರ್ಸ್ ಚಾರ್ಜ್ನು ಐತೆ, ವೆಲಾಸಿಟಿನು ಐತೆ, ಮ್ಯಾಗ್ನೆಟಿಕ್ ಫೀಲ್ಡ್ನು ಐತೆ, ಬಟ್ ಇದ ಸೈನ್ 0 ಐತಿ. ಅದರ ಸಲ ಮ್ಯಾಗ್ನೆಟಿಕ್ ಫೀಲ್ಡ್ ಸಾರಿ ಮ್ಯಾಗ್ನೆಟಿಕ್ ಫೋರ್ಸ್ ಎಷ್ಟ್ ಆಕೈತ್ರಿ, 0 ಆಕೈತ್ರಿ. ತಿಳಿತ್ರಿ? ನೆಕ್ಸ್ಟ್ ಮುಂದ್ ಮತ್ತೇನ್ ಕ್ವಶನ್ ಕೇಳ್ಬೋದ್ರಿ ಇವ್ರಿ? ಓಕೆ, ಏನಂತಂದ್ರಿ, ಹಿಂಗ್ ಕ್ವಶನ್ ಕೇಳ್ತಾರ್ರಿ, ವೆನ್ ಡಸ್ ಎ ಮೂವಿಂಗ್ ಚಾರ್ಜ್ ಎಕ್ಸ್ಪೀರಿಯನ್ಸ್ ಮ್ಯಾಕ್ಸಿಮಮ್ ಫೋರ್ಸ್ ಇನ್ ಮ್ಯಾಗ್ನೆಟಿಕ್ ಫೀಲ್ಡ್ ಅಂದ್ರಿ, ವೆನ್ ಡಸ್ ಎ ಮೂವಿಂಗ್ ಚಾರ್ಜ್ ಎಕ್ಸ್ಪೀರಿಯನ್ಸ್ ಮ್ಯಾಕ್ಸಿಮಮ್ ಫೋರ್ಸ್ ಇನ್ ಮ್ಯಾಗ್ನೆಟಿಕ್ ಫೀಲ್ಡ್. 90 degree ಒಳಗೆ ಮೂವ್ ಆದ್ರೆ ಆಕೈತಿ ಇಲ್ರಿ, ಅಂದ್ರೆ ಮ್ಯಾಗ್ನೆಟಿಕ್ ಫೀಲ್ಡ್ ಹಿಂಗ್ ಐತಿ, ಮ್ಯಾಗ್ನೆಟಿಕ್ ಫೀಲ್ಡ್ ಈ ರೀತಿಯಾಗಿ ಐತಿ. ಸೊ ಮ್ಯಾಗ್ನೆಟಿಕ್ ಫೀಲ್ಡ್ ಒಳಗಡೆ ಚಾರ್ಜ್ ಹೆಂಗ್ ಮೂವ್ ಆಗ್ಬೇಕ್ರಿ, ಈ ಚಾರ್ಜ್ ಅನ್ನುವಂಥದ್ ಏನೈತಿ ನೋಡ್ರಿ, ಈ ಚಾರ್ಜ್ ಅನ್ನುವಂಥದ್ದು ಹಿಂಗ್ ಮೂವ್ ಆಗ್ತಿತ್ತಿ ಕೋರಿ, ಎಷ್ಟ್ ಇರತೈತ್ರಿ ಆಂಗಲ್? 90 degree ಇರತ್ರಿ. ಸೈನ್ 90 ಅಂದ್ರೆ ಮ್ಯಾಕ್ಸಿಮಮ್ 1 ಬರ್ತೈತಿಲ್ರಿ, ಅವಾಗ ಏನ್ ಆಕೈತ್ರಿ, ಮ್ಯಾಕ್ಸಿಮಮ್ ಫೋರ್ಸ್ ಎಕ್ಸ್ಪೀರಿಯನ್ಸ್ ಆಕೈತೆ ಇಲ್ಲ ಅದು? ಸೊ ಎಫ್ ಇಸ್ ಈಕ್ವಲ್ ಟು ಏನ್ ಆಕೈತ್ರಿ, ಫಾರ್ಮುಲಾರಿ QVB ಸೈನ್ 90 ಆಕೈತಿ. ಸೈನ್ 90 ಅಂದ್ರ ಮ್ಯಾಕ್ಸಿಮಮ್ ವ್ಯಾಲ್ಯೂ ರೀ, 1. ಅದ್ರ ಸಲುವಾಗಿ ಎಫ್ ಇಸ್ ಈಕ್ವಲ್ ಟು ಎಷ್ಟ್ ಆಕೈತ್ರಿ, ಆ ಮ್ಯಾಕ್ಸಿಮಮ್ ಫೋರ್ಸ್ ಎಷ್ಟ್ ಇರ್ತೈತ್ರಿ, ಅದು QVB ಇರ್ತೈತ್ರಿ. ಈ QVB ಅನ್ನುವಂತದ ಏನಿದ್ದಂಗ್ರಿ, ಇದ ಮ್ಯಾಕ್ಸಿಮಮ್ ಫೋರ್ಸ್ ರೀ. ಅದ್ರ ಸಲುವಾಗಿ ಆನ್ಸರ್ ಏನ್ ಬರಿಬೇಕ್ರಿ, ನೀವು ಹಿಂಗ್ ಬರಿಬೇಕ್ರಿ, ಏನ್ ಬರಿಬೇಕಂದ್ರ, ವೆನ್ ಚಾರ್ಜ್ ಮೂವ್ಸ್ ಪರ್ಪೆಂಡಿಕ್ಯುಲರ್ ಟು ಮ್ಯಾಗ್ನೆಟಿಕ್ ಫೀಲ್ಡ್ ಇಟ್ ಎಕ್ಸ್ಪೀರಿಯನ್ಸ್ ಮ್ಯಾಕ್ಸಿಮಮ್ ಫೋರ್ಸ್. ಕ್ಲಿಯರ್? ಎಸ್ ಸರ್. ಯಾ, ಮಜಾ ಬತ್ರಿ ಏನಿಲ್ರಿ, ತಿಳಿತೆಲ್ಲ ಕಾನ್ಸೆಪ್ಟ್ಸ್? ಎಸ್ ಸರ್. ಯಾ, ಸೊ ವೆರಿ ಸಿಂಪಲ್, 100% ರೀ ಫಿಕ್ಸ್ ಕ್ವಶನ್ ರೀ, 100% ಒಂದ್ ಮಾರ್ಕಿಂದ ಮಾತ್ರ ಕ್ವಶನ್ ಕೇಳತಾರೋ, ಕೇಳಲಿಕ್ಕೆ ಬೇಕವರು, ಹೌದಾ, ಕೇಳಲಿಕ್ಕೆ ಬೇಕು, ಏನೋ ಆಪ್ಷನ್ ಇಲ್ಲ ಅವ್ರಿಗೆ. ಓಕೆ, ಇದ್ರ ಮೇಲೆ ಮಾತ್ರ ಕೇಳೇ ಕೇಳ್ತಾರ, 100% ಪ್ರತಿ ವರ್ಷ ಬರತದ. ಸೊ ಬಂದದಕ್ಕ ನೀವು ಬರ್ಯಾಕ ಬರಬೇಕು, ಹೌದಾ. ಏನ್ ನಡೆದದ ಗೊತ್ತಾಗ್ತದ ಅನ್ರಿ, ಇಲ್ಲ ಏನ್ ಮಾಡಾಕತ್ತೀವಿ ಅಂತ ಹೇಳಿ, ಏನ್ ಮಾಡಾಕತ್ರಿ? ಹೇಳ್ರಿ, ಹಿಂಗ್ ಯಾಕೆ ಮಾಡತ್ತೀರಿ, ಏನ್ ಮಾಡತ್ತೀವಿ ಹೇಳ್ರಿ. ಬರಾದ್ರಿ, ಬೇಕು ಬೇಕು ಬ್ಯಾಡ್ರಿ, ಮತ್ತ ಅದನ್ನ ಸುಮ್ಮ ಕ್ಲಾಸ್ ಮುಗಿದ್ಕೂಲೇ ಒಂದ್ಸರಿ ನೋಡಿ ಮಕ್ಕಳು ಅಂದ್ರೆ, ಅಥವಾ ಮುಂಜಾನೆ ಅದಕ್ಕೂ ಒಂದ್ಸರಿ ನೋಡಿರಿ ಅಂದ್ರೆ ನಿಮ್ಗೆ ರಿವೈ ಕಳ್ಸೋದು ಅಷ್ಟ, ಮತ್ತೇನೆ ಹೆಚ್ಚಾಗಿ ಏನ್ ಕಳ್ಸಾಕತ್ತಿಲ್ಲ. ಓಕೆ ಫೈನ್, ಬಂತ ಅನ್ಕೊಳಕತ್ತನು, ಬರಾಕ ಇಲ್ಲೇ ಐತಿ, ಇಲ್ಲಿ ಮಗ್ಲೈತಿ, ನಿಮ್ ಮನಿ ಮಗ್ಲೈತಿ, ಈಗ ಡೋರಿನ ಅಂತೇಳಿ ಬಂದೈತಿ, ನೀವು ಕುತ್ತಲ್ಲಿ ಬರಾತೈತೆ, ಒಂದ್ ನಿಮಿಷ ತಿರು ಬತ್ತ ನೋಡ್ರಿ, ವೇಟ್ ಮಾಡ್ರಿ, ಬರ್ತೈತಿ ಬತ್ತ, ಬಂದಿರ್ಬೇಕು ನೋಡ್ರಿ ನಿಮ್ ಮೊಬೈಲ್ ಕ್ರಿ. ಹಾ ಬತ್ರಿ ನೋಡ್ರಿ, ಅದ್ರ ಅದ್ರ ಕೂಡ ಆಟ ಆಡ್ತಿರೋ ಏನ್ ಮಾಡ್ತಿರೋ ನಿಮ್ ಅರ್ಜಿ. ಸೊ ಮುಗ್ಸುನ್ರಿ ಇನ್ನ ಕ್ಲಾಸ್. ಮುಗ್ಸನು ಬೇಡ್ರಿ. ಓಕೆ ಫೈನ್, ಸೊ ಲೆಟ್ಸ್
end the class here. Let's end the class here. And tomorrow I'll be seeing you again. In the evening or whatever time it is. So I'll be seeing you with some more interesting topics. Is that okay, dear children? Yes, sir. Okay. Yes, sir. So I hope everybody enjoyed the class, and I'll be seeing you tomorrow at for one more hour with this beautiful concepts of moving charges and magnetism continued. Okay. Till then, take care. Have a good day. Bye bye. Thank you, sir. Bye, sir. Bye, sir. Thank you, sir. Bye, everyone. Good night. Bye.